हाय हेलो नमस्ते नसर मल्लिकार्जुन मोदलिगे नम्म स्पर्धा कर्नाटक अकाडमी यूट्यूब चानल गे निम्मेल्लरिगू स्वागत। नानु इवत्तिन क्लास अल्ली पोलीस कांस्टेबल परीक्षेयल्ली केळिरो मेंटल एबिलिटी प्रश्नेगळन्नु यावा रीति आंसर माडबहुदु अंत अनालिसिस माड्ता होग्तीनि। इवत्तिन क्लास पार्ट 3.0 ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತ ಎರಡು ವಿಡಿಯೋಗಳನ್ನು ಬಿಟ್ಟಿದ್ದೀನಿ, ಯಾರು ಅವೆರಡು ವಿಡಿಯೋಗಳನ್ನು ನೋಡಿಲ್ಲ ದಯವಿಟ್ಟು ಅವೆರಡು ವಿಡಿಯೋಗಳನ್ನು ನೋಡಿ ಪ್ಲೇಲಿಸ್ಟ್ ಗೆ ಹೋಗಿ ನಂತರ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಹೋಗ್ರಿ। ಇವತ್ತಿನ ಕ್ಲಾಸ್ ಅಲ್ಲೂ ಕೂಡ ನೆಕ್ಸ್ಟ್ 20 ಕ್ವೆಶ್ಚನ್ಸ್ ನ ಸಾಲ್ವ್ ಮಾಡೋದು ಹೇಳ್ಕೊಡ್ತೀನಿ। ಸೊ ಅದಕ್ಕಿಂತ ಮುಂಚಿತವಾಗಿ ನೀವು ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮ ವಿಡಿಯೋಸ್ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಎಲ್ಲ ಬರುತ್ತೆ। ಹಾಗೆ ಸ್ನೇಹಿತರೆ ಇವತ್ತಿನ ಕ್ಲಾಸ್ನ PDF ಬೇಕಂದ್ರೆ ಈ ಕ್ಲಾಸ್ನ ಕಂಟಿನ್ಯೂ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಈ ವಿಡಿಯೋದ ಕೆಳಗಡೆ ಬರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದರ PDF ಲಿಂಕ್ ಇರುತ್ತೆ, ಅದನ್ನ ಟಚ್ ಮಾಡಿದ್ರೆ ಎಲ್ಲಾ ಕ್ವೆಶ್ಚನ್ಸ್ನ PDF ಎಲ್ಲ ನಿಮಗೆ ಸಿಗುತ್ತೆ। ಸೋ ಹಾಗಾದ್ರೆ ಬನ್ನಿ ನೆಕ್ಸ್ಟ್ ಕ್ವೆಶ್ಚನ್ಸ್ನ ಹೆಂಗ್ ಸಾಲ್ವ್ ಮಾಡೋದು ಅಂತ ಹೇಳ್ಕೊಡ್ತೀನಿ। ಸೋ 41st ಕ್ವೆಶ್ಚನ್ ಈ ರೀತಿ ಇದೆ, ಕೆಳಗಿನ ಸರಣಿಯಲ್ಲಿ ಬಿಟ್ಟು ಹೋದ ಸಂಖ್ಯೆ ಯಾವುದು ಅಂತ ಫೈಂಡ್ ಔಟ್ ಮಾಡ್ತಾ ಬರಬೇಕು। ಇದು ನೋಡಿ ಸೀರೀಸ್ ಕಂಪ್ಲೀಷನ್ ಟೆಸ್ಟ್ ಅಂತ ಕರೀತೀವಿ, ಸರಣಿ ಪೂರ್ಣಗೊಳಿಸುವಿಕೆ ಅಂತ। ಇಲ್ಲಿ ಸಂಖ್ಯೆಗಳು ಯಾವಾಗ ಕೊಟ್ಟಿದ್ದಾರೆ ನೋಡ್ತಾ ಬರ್ರಿ, 23 ಇದೆ, 45 ಇದೆ, 49 ಇದೆ, 177 ಇದೆ। ಆ ನಂಬರ್ಸ್ ಬರೀತಾ ಬರೋಣ, ಫಸ್ಟು 23 ಇದೆ, ನೆಕ್ಸ್ಟು 45 ಇದೆ, ನೆಕ್ಸ್ಟು 89 ಇದೆ, 177 ಇದೆ, ನೆಕ್ಸ್ಟು ಕ್ವೆಶನ್ ಮಾರ್ಕ್ ಇದೆ। 23, 45, 89, 175 ದೆನ್ ಕ್ವೆಶನ್ ಮಾರ್ಕ್ ಇದೆ। ಈ ಕ್ವೆಶನ್ ಮಾರ್ಕ್ ಪ್ಲೇಸಲ್ಲಿ ಬರೋ ನಂಬರ್ ಯಾವುದು ಅಂತ ಫೈಂಡ್ ಔಟ್ ಮಾಡ್ತಾ ಬರಬೇಕು। ಫಸ್ಟ್ ನೋಡ್ರಿ, ಯಾವುದೇ ನಂಬರ್ ಸೀರೀಸ್ ಕೊಟ್ಟಾಗ ಇದು ಅಸೆಂಡಿಂಗ್ ಆರ್ಡ್ರಲ್ಲಿ ಇದೆಯೋ ಆರ್ ಡಿಸೆಂಡಿಂಗ್ ಆರ್ಡ್ರಲ್ಲಿ ಇದೆಯೋ ಚೆಕ್ ಮಾಡ್ಕೋಬೇಕು, ಅಂದರೆ ಏರಿಕೆ ಕ್ರಮದಲ್ಲಿದೆಯೋ ಇಳಿಕೆ ಕ್ರಮದಲ್ಲಿದೆಯೋ ಅಂತ ಚೆಕ್ ಮಾಡ್ಕೋಬೇಕು। ಇದು ನೋಡ್ರಿ 23 ಇರೋದು 45 ಆಗಿದೆ ಅಂದರೆ ಜಾಸ್ತಿ ಆಗಿದೆ, ಹೆಚ್ಚಾಗಿದೆ। 45 ಇರೋದು 89 ಆಗಿದೆ ಅಂದರೆ ಮತ್ತೆ ಇನ್ಕ್ರೀಸ್ ಆಗಿದೆ, 89 ಇರೋದು 177 ಆಗಿದೆ ಅಂದರೆ ಅಗೇನ್ ಇನ್ಕ್ರೀಸ್ ಆಗಿದೆ। ಹಾಗಾದ್ರೆ ನೆಕ್ಸ್ಟ್ ನಂಬರ್ ಫೈಂಡ್ ಔಟ್ ಮಾಡಬೇಕು, ಇದು ಅಸೆಂಡಿಂಗ್ ಆರ್ಡ್ರಲ್ಲಿದೆ ಅಂದರೆ ಇದನ್ನು ನಾವು ಆರೋಹಣ ಕ್ರಮದಲ್ಲಿದೆ ಅಂತ ಹೇಳ್ತೀವಿ। ಯಾವುದೇ ಸೀರೀಸು ಅಸೆಂಡಿಂಗ್ ಆರ್ಡ್ರಲ್ಲಿ ಇತ್ತು ಅಂದರೆ ಇದನ್ನು ಅಡಿಷನ್ ರೂಲ್ ಚೆಕ್ ಮಾಡಬೇಕು, ಅದರ್ವೈಸ್ ಮಲ್ಟಿಪ್ಲಿಕೇಶನ್ ರೂಲ್ ಇರುತ್ತೆ। ನೋಡಿ ಅಡಿಷನ್ ರೂಲ್ ಅಂದರೆ ಫಸ್ಟ್ ನಂಬರ್ 23 ಇದೆ, ನೆಕ್ಸ್ಟ್ ನಂಬರ್ 45 ಇದೆ, 23 ಇರೋದು 45 ಆಗಿದೆ ಅಂದರೆ 23ಗೆ ಎಷ್ಟು ಆ್ಯಡ್ ಮಾಡಿದರೆ 45 ಆಗುತ್ತೆ ಗೊತ್ತಿಲ್ಲ ಅಂದರೆ 45ಲ್ಲಿ 23 ಮೈನಸ್ ಮಾಡಿರಿ 22 ಬರುತ್ತೆ, 45ರಲ್ಲಿ 23 ಮೈನಸ್ ಮಾಡಿರಿ 22 ಬರುತ್ತೆ। ಇದರ ಮೀನಿಂಗ್ ಏನಂದರೆ ಈ 23ಗೆ ಈ 22ನ ಆ್ಯಡ್ ಮಾಡಿದರೆ ನೆಕ್ಸ್ಟ್ ನಂಬರ್ 45 ಬರುತ್ತೆ ಅಂತ। ನೆಕ್ಸ್ಟು 45 ಇರೋ ನಂಬರು 89 ಆಗಿದೆ ಅಂದರೆ ಈ 89ಲ್ಲಿ ಈ 45ನ ಮೈನಸ್ ಮಾಡಿರಿ, 89ಲ್ಲಿ 45 ಮೈನಸ್ ಮಾಡಿರಿ ಇನ್ನು 44 ಬರುತ್ತೆ, ಈ 45ಗೆ 44ನ ಅಡಿಷನ್ ಮಾಡಿದರೆ ನೆಕ್ಸ್ಟ್ ನಂಬರ್ 89 ಸಿಗುತ್ತೆ। ಇವಾಗ ಇವೆರಡು ನಂಬರ್ ಯಾವ ರೀತಿ ಇದಾವೆ ಅಂತ ಗೊತ್ತಾಗ್ತದೆ, 22, 22ನ ಡಬಲ್ ಮಾಡಿದ್ರೆ 44। ನೆಕ್ಸ್ಟ್ ನೋಡ್ರಿ, 89 ಇರೋದು 177 ಆಗಿದೆ ಅಂದರೆ 177ಲ್ಲಿ 89 ಮೈನಸ್ ಮಾಡಿರಿ ಎಷ್ಟು ಬರುತ್ತೆ, 88 ಬರುತ್ತೆ। ಇದರ ಮೀನಿಂಗು ಈ 88ಗೆ ಈ 89ಗೆ ಈ 88ನ ಅಡಿಷನ್ ಮಾಡಿದರೆ 177 ಬರುತ್ತೆ ಅಂತ, 89ಕ್ಕೆ 88 ಕೂಡಿದರೆ 177 ಆಗುತ್ತೆ ಅಂತ। ಸೊ ಕೆಳಗೆ ಬಂದಿರೋ ನಂಬರ್ ಪ್ಯಾಟರ್ನ್ ನೋಡಿರಿ, ಪ್ಲಸ್ 22 ಪ್ಲಸ್ 44 ಪ್ಲಸ್ 88 ಬಂದಿದೆ ಅಂದರೆ ಇಲ್ಲೂ ಕೂಡ ಪ್ಲಸ್ಸೇ ಹಾಕ್ಬೇಕು, 22 2 44 44 2 88 88 ಮಾಡಿರಿ 176 ಆಗುತ್ತೆ, 176 ಆಗುತ್ತೆ। ಹಾಗಾದ್ರೆ ಈ 177ಗೆ 176ನ ಅಡಿಷನ್ ಮಾಡಿದರೆ ನೆಕ್ಸ್ಟ್ ನಂಬರ್ ಸಿಗುತ್ತೆ ನೋಡ್ರಿ, ಆ 176ಗೆ ಆ 177 ಅಡಿಷನ್ ಮಾಡಿದ್ರೆ ಟೋಟಲ್ ಎಷ್ಟಾಗುತ್ತೆ ಅಂದರೆ 353 ಬರುತ್ತೆ, 353 ಬರುತ್ತೆ। ಆ 353 ನೋಡಿರಿ ಆಪ್ಷನ್ ಡಿನಲ್ಲಿದೆ, ಅದು ಕರೆಕ್ಟ್ ಆನ್ಸರ್ ಆಗುತ್ತೆ, ಓಕೆನಾ। ಸೊ ಇದು ಒಂದು ಮೆಥಡ್ಡು, ಇಲ್ಲ ಇನ್ನು ಅಡಿಷನ್ ರೂಲ್ ಬಿಟ್ಟು ಮಲ್ಟಿಪ್ಲಿಕೇಶನ್ ರೂಲಲ್ಲೂ ಚೆಕ್ ಮಾಡ್ಬೋದು, ಅನದರ್ ಮೆಥಡ್ ತೋರಿಸ್ಕೊಡ್ತೇನೆ ನಿಮಗೆ। ನೋಡ್ರಿ 23 ಇರೋ ನಂಬರು 45 ಆಗಿದೆ ಅಂದರೆ
23 ना इंटू टू मार 23 येरडले 46 आगत 46 आगत 23 इंटू टू अंदर 46 अदरले 1 माइनस मार 45 बरते इंटू टू माइनस 1 मार नेक्स्ट 45 नंबर 89 आगे अंदर 45 नो इंटू टू मार 45 इंटू टू अंदर 90 आगत माइनस 1 मार 89 नंबर सिगत नेक्स्ट नंबर 89 ಇರೋದ 177 ಆಗಿದೆ ಅಂದ್ರೆ 89 ಅನ್ನು ಇಂಟು 2 ನೇ ಮಾಡೋಣ 89 ಇಂಟು 2 ಅಂದ್ರೆ 178 ಆಗುತ್ತೆ 89 ಎರಡಲೇ 178 ಆಗುತ್ತೆ ಮೈನಸ್ 1 ಮಾಡಿದ್ರೆ 177 ನಂಬರ್ ಸಿಗುತ್ತೆ ನೆಕ್ಸ್ಟ್ ಆನ್ಸರ್ ಬೇಕಂದ್ರೆ ನೋಡಿ ಸೇಮ್ ಪ್ಯಾಟರ್ನ್ ಫಾಲೋ ಮಾಡ್ತಾ ಬರ್ರಿ ಇಂಟು 2 ಮೈನಸ್ 1 ಇಂಟು 2 ಮೈನಸ್ 1 ಇಂಟು 2 ಮೈನಸ್ 1 ಇಲ್ಲೂ ಇಂಟು 2 ಮೈನಸ್ 1 ಮಾಡೋಣ ಅಂದ್ರೆ 177 ಅನ್ನು 2 ರಿಂದ ಫಸ್ಟ್ ಗುಣಿಸಬೇಕು ನೋಡಿ 2 7 14 ಕ್ಯಾರಿ 1 2 7 14 1 15 5 ಕ್ಯಾರಿ 1 2 1 2 ಪ್ಲಸ್ 1 3 354 ಆಗುತ್ತೆ ಮೈನಸ್ 1 ಮಾಡಿದ್ರೆ 353 ಬರುತ್ತೆ 353 ಬರುತ್ತೆ ಆನ್ಸರ್ ಆಪ್ಷನ್ ಡಿ ನಲ್ಲಿ ಇದೆ 353 ದಟ್ ಇಸ್ ದ ರೈಟ್ ಆನ್ಸರ್ ಕ್ಲಿಯರ್ ಫಸ್ಟ್ ಕ್ವೆಶ್ಚನ್ ನೆಕ್ಸ್ಟ್ ಇಲ್ಲಿ ಸೆಕೆಂಡ್ ಕ್ವೆಶ್ಚನ್ ನೋಡ್ತಾ ಬರೋಣ ಒಂದು ಕೋಡಿಂಗ್ ಡಿಕೋಡಿಂಗ್ ಮೇಲಿದೆ ಎ ಬಿ ಸಿ ಡಿ ಈಕ್ವಲ್ ಟು 10 ಆದರೆ ಬಿ ಸಿ ಡಿ ಈಕ್ವಲ್ ಟು ಕ್ವೆಶನ್ ಮಾರ್ಕ್ ವೆರಿ ಸಿಂಪಲ್ ಕ್ವೆಶನ್ ನೋಡಿದ ತಕ್ಷಣ ಆನ್ಸರ್ ಮಾಡ್ಬೋದು ನೋಡ್ರಿ ನಾವು ಇಲ್ಲಿ ಆಲ್ಫಾಬೆಟ್ಸ್ ಬರ್ಕೋಬೇಕು ಇದು ಕೆ ಬಿ ಸಿ ಡಿ ಇ ಎಫ್ ಅಂಡ್ ಸೋ ಆನ್ ಅಪ್ ಟು ಝಡ್ ವರೆಗೂ ಬರೀತಾ ಹೋದ್ರೆ ಅಲ್ಲಿ ಕೊಟ್ಟಿರೋದು ನೋಡ್ರಿ ಎ ಬಿ ಸಿ ಡಿ ಈಕ್ವಲ್ ಟು 10 ಕೊಟ್ಟಿದ್ದಾನೆ ಅಗರ್ ಏನು ಕಂಡುಹಿಡಿಯಕ್ಕೆ ಕೇಳಿದಾನೆ ಬಿ ಸಿ ಡಿ ಇ ಈಕ್ವಲ್ ಟು ಕ್ವೆಶನ್ ಮಾರ್ಕ್ ಅಂತ ಹೇಳಿದಾನೆ ಎ ಬಿ ಸಿ ಡಿ ಈಕ್ವಲ್ ಟು 10 ಆದರೆ ಬಿ ಸಿ ಡಿ ಇ ಈಕ್ವಲ್ ಟು ಎಷ್ಟಾಗುತ್ತೆ ಈ ಎ ಬಿ ಸಿ ಡಿನ 10 ಅಂತ ಯಾವ ರೀತಿ ಬರೆದ್ರು ಅಂದರೆ ಆಲ್ಫಾಬೆಟ್ಸಲ್ಲಿ ನೋಡ್ರಿ ಎ ಅಂದರೆ ಫಸ್ಟ್ ಲೆಟ್ರಲ್ಲ 1 ಬರೀತೀನಿ ಬಿ ಅಂದರೆ ಸೆಕೆಂಡ್ ಲೆಟ್ರು ಸಿ ಅಂದರೆ ಥರ್ಡ್ ಲೆಟ್ರು ಡಿ ಅಂದರೆ ಫೋರ್ತ್ ಲೆಟ್ರು ಇ ಅಂದರೆ ಫಿಫ್ತ್ ಲೆಟ್ರು ಎಫ್ ಅಂದರೆ ಸಿಕ್ಸ್ತ್ ಲೆಟ್ರು ಈ ರೀತಿ ನಂಬರ್ಸ್ ಕೊಡ್ತಾ ಹೋದ್ರೆ ಆಲ್ಫಾಬೆಟ್ಸ್ಗೆ ಇಲ್ಲಿ ನೋಡ್ರಿ ಎ ಅನ್ನೋದು ಆಲ್ಫಾಬೆಟ್ಟಲ್ಲಿ ಫಸ್ಟ್ ಲೆಟ್ರಲ್ಲ 1 ಬರೀತೀನಿ ಬಿ ಅನ್ನೋದು ಆಲ್ಫಾಬೆಟ್ಟಲ್ಲಿ ಸೆಕೆಂಡ್ ಲೆಟ್ರು 2 ಬರೀತೀನಿ ಸಿ ಆಲ್ಫಾಬೆಟ್ಟಲ್ಲಿ ಥರ್ಡ್ ಲೆಟ್ರು 3 ಬರೀತೀನಿ ಡಿ ಆಲ್ಫಾಬೆಟ್ಟಲ್ಲಿ ಫೋರ್ತ್ ಲೆಟ್ರ್ 4 ಬರೀತೀನಿ 1+2+3+4 ಈ 4 ನಂಬರ್ನ ಅಡಿಷನ್ ಮಾಡೋಣ 4+3 7 7+2 9 9+1 ಅಂದರೆ 10 ಆಗುತ್ತೆ ಈ 10 ಯಾವ ರೀತಿ ಬಂದಿದೆ ಅಂತ ಗೊತ್ತಾಯ್ತೀನಿ ಇದೇ ಮೆಥಡ್ ಫಾಲೋ ಮಾಡಿ ಬಿ ಸಿ ಡಿಗೆ ನಂಬರ್ ಎಷ್ಟು ಬರುತ್ತೆ ಅಂತ ಫೈಂಡ್ ಔಟ್ ಮಾಡ್ತಾ ಬರ್ರಿ ಬಿ ಸಿ ಡಿ ಈಕ್ವಲ್ ಟು ಬಿ ಅಂದರೆ ಆಲ್ಫಾಬೆಟ್ಟಲ್ಲಿ ನೋಡ್ರಿ ಸೆಕೆಂಡ್ ಲೆಟ್ರ್ ಸಿ ಅನ್ನೋದು ಆಲ್ಫಾಬೆಟ್ಟಲ್ಲಿ ಥರ್ಡ್ ಲೆಟ್ರ್ ಡಿ ಅನ್ನೋದು ಆಲ್ಫಾಬೆಟ್ಟಲ್ಲಿ ಫೋರ್ತ್ ಲೆಟ್ರ್ ಇ ಅನ್ನೋದು ಆಲ್ಫಾಬೆಟ್ಟಲ್ಲಿ ಫಿಫ್ತ್ ಲೆಟ್ರ್ ಸಿಲಿ 5+4 9 9+3 12 12+2 ಅಂದರೆ 14 ಆಗುತ್ತೆ 2+3 5 5+4 9 9+5 ಅಂದರೆ 14 ಬರುತ್ತೆ ಅಲ್ಲಿ 14 ಆಪ್ಷನ್ ಸಿನಲ್ಲಿದೆ ದಟ್ ಈಸ್ ದ ರೈಟ್ ಆನ್ಸರ್ ಅರ್ಥ ಆಯ್ತಾ ನೆಕ್ಸ್ಟ್ 43rd ಕ್ವಶನ್ ನೋಡ್ತಾ ಬರೋಣ 43rd ಕ್ವಶನ್ ನೋಡ್ರಿ ಏಜ್ ರಿಲೇಟೆಡ್ ಪ್ರಾಬ್ಲಮ್ಸ್ ಈಗಾಗಲೇ ಏಜ್ ರಿಲೇಟೆಡ್ ಪ್ರಾಬ್ಲಮ್ಸ್ ಎರಡು ವೀಡಿಯೋಗಳಿದಾವೆ ಆ ಎರಡೂ ವೀಡಿಯೋಗಳನ್ನ ನೀವು ವಾಚ್ ಮಾಡಿದರೆ ಈ ಥರ ಪ್ರಶ್ನೆ ಕೊಟ್ಟರೆ ಸಿಂಪಲ್ಲಾಗಿ ಆನ್ಸರ್ ಮಾಡ್ತಾ ಬರ್ತೀವಿ ಪ್ರಶ್ನೆ ಓದ್ತಾ ಬರೀ ಗಿರೀಶನ ಈಗಿನ ವಯಸ್ಸು ಸತೀಶನ ವಯಸ್ಸಿಗಿಂತ 2 ಪಟ್ಟು ಇದೆ ಅಂತ ಕೊಟ್ಟಿದ್ದಾನೆ ಗಿರೀಶನ ವಯಸ್ಸು ಸತೀಶನ ವಯಸ್ಸಿಗಿಂತ 2 ಪಟ್ಟಿದೆ ಅಂತ ಕೊಟ್ಟಿದ್ದಾನೆ 3 ವರ್ಷಗಳ ಹಿಂದೆ ಗಿರೀಶನ ವಯಸ್ಸು ಸತೀಶನ ವಯಸ್ಸಿಗಿಂತ 3 ಪಟ್ಟು ಇದೆ ಅಂತ 3 ವರ್ಷಗಳ ಹಿಂದೆ ಗಿರೀಶನ ವಯಸ್ಸು ಸತೀಶನ ವಯಸ್ಸಿಗಿಂತ 3 ಪಟ್ಟಿದೆ ಅಂತ ಕೊಟ್ಟಿದ್ದಾನೆ ಹಾಗಾದರೆ ಗಿರೀಶನ ಈಗಿನ ವಯಸ್ಸು ಎಷ್ಟು ಅಂತ ಪ್ರೆಸೆಂಟ್ ಏಜ್ ಆಫ್ ಗಿರೀಶ್ ಕಂಡುಹಿಡಿಯಕ್ಕೆ ಕೇಳಿದ್ದಾನೆ ಸೊ ಅಲ್ಲಿ ಆಪ್ಷನಲ್ಲಿ 6 ಇಯರ್ಸು 7 ಇಯರ್ಸು 8 ಇಯರ್ಸು 12 ಇಯರ್ಸ್ ಅಂತ 4 ಆಪ್ಷನ್ಸ್ ಇದ್ದಾವೆ ಮೊದಲು ನೋಡ್ರಿ ಇದನ್ನು ನಾವು ರೇಷಿಯೋ ಮೆಥಡಲ್ಲಿ ಸಾಲ್ವ್ ಮಾಡ್ಬೋದು ನಿಮಗೆ ಏಜ್ ಪ್ರಾಬ್ಲಮ್ಸಲ್ಲಿ ಹೇಳ್ಕೊಟ್ಟಿದ್ದೀನಿ ಆ ವಿಡಿಯೋನ ವಾಚ್ ಮಾಡಿ ರೇಷಿಯೋ ಮೆಥಡಲ್ಲಿ ಸಾಲ್ವ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ಫಸ್ಟ್ ಕೊಟ್ಟಿರೋರು ಯಾರ್ಯಾರು ಗಿರೀಶ್ ಕೊಟ್ಟಿದ್ದಾನೆ ಇನ್ನೊಬ್ಬನ ಹೆಸರು ಸತೀಶ್ ಕೊಟ್ಟಿದ್ದಾನೆ ಸೊ ಗಿರೀಶನ ಈಗಿನ ವಯಸ್ಸು ಅಂತ ಹೇಳಿದ್ದಾನೆ ನೋಡ್ರಿ ಪ್ರೆಸೆಂಟ್ ಏಜ್ ಈಗಿನ ಅಂದರೆ ಪ್ರೆಸೆಂಟ್ ಟೈಮಿಂದ
ಗಿರೀಶನ ಈಗಿನ ವಯಸ್ಸು ಸತೀಶನ ವಯಸ್ಸಿಗಿಂತ ಎರಡು ಪಟ್ಟು ಅಂತಿದೆ ಅಂದರೆ ಆ ಎರಡು ಪಟ್ಟು ಅಂತ ಕೊಟ್ಟಾಗ ನಾವು ಎರಡು ಇಷ್ಟು ಒಂದು ಅಂತ ಬರ್ಕೋಬೇಕು. ಟೂ ಟೈಮ್ಸ್ ಅಂತ ಇದ್ದಾಗ ಟೂ ಇಷ್ಟು ಒನ್ ಅಂತ ಬರೀಬೇಕು. ನೆಕ್ಸ್ಟ್ ಮೂರು ವರ್ಷಗಳ ಹಿಂದೆ ಅಂತ ಇದೆ, ತ್ರೀ ಇಯರ್ಸ್ ಎಗೋ ಅಂತ. ಎಗೋ ಅಂದರೆ ಹಿಂದೆ ಅಂತ. ಮೂರು ವರ್ಷಗಳ ಹಿಂದೆ ಸತೀಶನ ಗಿರೀಶನ ವಯಸ್ಸು ಸತೀಶನ ವಯಸ್ಸಿಗಿಂತ ಮೂರು ಪಟ್ಟು ಅಂತ ಇದೆ. ಮೂರು ಪಟ್ಟು ತ್ರೀ ಟೈಮ್ಸ್ ಅಂತ ಹೇಳಿದಂಗೆ ಅದನ್ನ ತ್ರೀ ಇಷ್ಟು ಒನ್ ಅಂತ ಬರೀಬೇಕು. ಕ್ಲಿಯರ್? ಪ್ರಶ್ನೆಯಲ್ಲಿರೋದನ್ನ ಇಲ್ಲಿ ಬೋರ್ಡ್ ಮೇಲೆ ಬರ್ದನಷ್ಟೆ. ಸೊ ಯಾವುದೇ ಏಜ್ ಪ್ರಾಬ್ಲಮ್ಸಲ್ಲಿ ಈ ಥರ ಎರಡು ರೇಷೋ ಸಿಕ್ಕುವು ಅಂದರೆ ರೇಷೋ ಮೆಥಡಲ್ಲಿ ಸಾಲ್ವ್ ಮಾಡೋದು ನಿಮಗೆ ಹೇಳಿಕೊಟ್ಟಿದ್ದಾನೆ. ಇಲ್ಲಿ ಯಾರ ವಯಸ್ಸನ್ನು ಕಂಡುಹಿಡಿಬೇಕು ನಾವು ಅಂದರೆ ಈ ಗಿರೀಶನ ವಯಸ್ಸು ಕಂಡುಹಿಡಿಬೇಕು. ಗಿರೀಶನ ವಯಸ್ಸು ಕಂಡುಹಿಡಿತಾ ಇದೀವಿ ಅಂದರೆ ಯಾವ ರೀತಿ ಬರ್ಕೋಬೇಕು ಅಂತ ಹೇಳ್ಕೊಟ್ಟಿದ್ದೀನಿ, ನೋಡ್ತಾ ಬನ್ನಿ. ಗಿರೀಶನ ವಯಸ್ಸು ಕಂಡುಹಿಡಿಬೇಕಾದ್ರೆ ಫಸ್ಟ್ ರೇಷೋ ಆಫ್ ಗಿರೀಶ್ ಇಲ್ಲಿ ಟೂ ಇದೆ, ಟೂ ನಂಬರ್ ಬರೀಬೇಕು, ಇಂಟು ಹಾಕ್ಬಿಟ್ಟು. ನೆಕ್ಸ್ಟ್ ಏನು ಮಾಡಬೇಕು, ಡಿಫ್ರೆನ್ಸ್ ಆಫ್ ದ ಸೆಕೆಂಡ್ ರೇಷೋ. ಸೆಕೆಂಡ್ ರೇಷೋ ಕಂಪ್ಲೀಟ್ ನೋಡಿರಿ, ತ್ರೀ ಇಷ್ಟು ಒನ್ ಇದೆ. ಡಿಫ್ರೆನ್ಸ್ ಅಂದರೆ ದೊಡ್ಡದರಲ್ಲಿ ಚಿಕ್ಕದನ್ನು ಮೈನಸ್ ಮಾಡಬೇಕು. ತ್ರೀ ಮೈನಸ್ ಒನ್ ಅಂದರೆ ಟೂ ಬರುತ್ತೆ, ಟೂ ಬರುತ್ತೆ. ಗಿರೀಶನ ವಯಸ್ಸು ಕಂಡುಹಿಡಿಬೇಕಂದ್ರೆ ಗಿರೀಶನ್ ಫಸ್ಟ್ ರೇಷೋ ಟೂ ಇದೆ, ಟೂ ಬರ್ಕೊಂಡೆ. ನೆಕ್ಸ್ಟ್ ಈ ಟೂ ಹೆಂಗೆ ಬಂತು ಅಂದರೆ ಡಿಫ್ರೆನ್ಸ್ ಆಫ್ ದ ಸೆಕೆಂಡ್ ರೇಷೋ, ತ್ರೀನಲ್ಲಿ ಒನ್ ಮೈನಸ್ ಮಾಡಿದ್ರೆ ಟೂ ಬರುತ್ತೆ. ನೆಕ್ಸ್ಟ್ ಏನು ಬರೀಬೇಕಂದ್ರೆ ತ್ರೀ ಇಯರ್ಸ್ ಎಗೋ ಅಂತ ಇದೆ ನೋಡ್ರಿ, ಮೂರು ವರ್ಷಗಳ ಹಿಂದೆ ಅಂತ ಕೊಟ್ಟಿದ್ದೇನಲ್ಲ ಆ ಸಂಖ್ಯೆ ಮೂರು ಬರೀಬೇಕು. ನೆಕ್ಸ್ಟ್ ಡಿವೈಡ್ ಬೈ ಹಾಕ್ಕೊಂಡು ಇವೆರಡೂ ರೇಷನ್ನ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಬೇಕು, ಓರೇ ಗುಣಾಕಾರ ಮಾಡಬೇಕು. ಮೂರು ಒಂದಲೇ ಮೂರು, ಮೂರು ಒಂದಲೇ ಮೂರು, ಒಂದು ಎರಡಲೇ ಎರಡು ನೋಡ್ರಿ. ತ್ರೀ ಒನ್ಸ್ ಆಗ ತ್ರೀ, ಒನ್ ಇಂಟು ಟೂ ಅಂದರೆ ಟೂ, ತ್ರೀ ಮೈನಸ್ ಟೂ ಅಂದರೆ ಒನ್ ಬರುತ್ತೆ. ಇವೆರಡು ಕ್ರಾಸ್ ಮಲ್ಟಿಪ್ಲೈ ಮಾಡಿ ಕಳಿಬೇಕು. ಮೂರು ಒಂದಲೇ ಮೂರು, ಒಂದೆರಡು ಎರಡು, ಮೂರಲ್ಲಿ ಎರಡು ಕಳೆದ್ರೆ ಒಂದು ಬರುತ್ತೆ, ಕೆಳಗಡೆ ಒಂದು ಬರೀತಿ. ಕೆಳಗಡೆ ಒಂದಿದ್ದರೆ ನೆಸೆಸಿಟಿ ಇಲ್ಲ, ಮೇಲಿರೋ ಸಂಖ್ಯೆಗಳನ್ನು ಗುಣಿಸ್ತೀನಿ. ತ್ರೀ ಇಂಟು ಟೂ ಅಂದರೆ ಸಿಕ್ಸ್, ಸಿಕ್ಸ್ ಇಂಟು ಟೂ ಅಂದರೆ ಟ್ವೆಲ್, ತ್ರೀ ಟೂ ಝರ್ ಸಿಕ್ಸ್, ಸಿಕ್ಸ್ ಟೂ ಝರ್ ಟ್ವೆಲ್, ಮೂರೆರಡು ಆರು, ಆರೆರಡು ಹನ್ನೆರಡು ಅಂದರೆ ಗಿರೀಶನ ಈಗಿನ ವಯಸ್ಸು ಹನ್ನೆರಡು ವರ್ಷಗಳು ಅಂತ, ಟ್ವೆಲ್ ಇಯರ್ಸ್ ಬರುತ್ತೆ ನೋಡ್ರಿ. ಟ್ವೆಲ್ ಇಯರ್ಸ್ ಅನ್ನೋದು ಆಪ್ಷನ್ ಡಿನಲ್ಲಿದೆ, ಅದು ಕರೆಕ್ಟ್ ಆನ್ಸರ್ ಆಗುತ್ತೆ. ಸೊ ಇದು ಫಸ್ಟ್ ರೇಷೋ ಯಾವ ಟೈಮಲ್ಲಿದೆ, ಪ್ರೆಸೆಂಟ್ ಟೈಮಲ್ಲಿದೆ ಅಂದರೆ ಇದು ಪ್ರೆಸೆಂಟ್ ಏಜ್, ಈಗಿನ ವಯಸ್ಸು ಟ್ವೆಲ್ ಇಯರ್ಸ್ ಆಗುತ್ತೆ, ಆಪ್ಷನ್ ಡಿನಲ್ಲಿದೆ, ಅದು ಕರೆಕ್ಟ್ ಆನ್ಸರ್ ಆಗುತ್ತೆ. ಓಕೆನಾ? ನೆಕ್ಸ್ಟ್ 44th ಕ್ವೆಶನ್ ನೋಡ್ತಾ ಬರೋಣ. ಇಲ್ಲೊಂದು ಡಯಾಗ್ರಾಮ್ ಇದೆ, ಸರ್ಕಲ್ ಕೊಟ್ಟಿದ್ದೇನೆ. ಈ ಸರ್ಕಲಲ್ಲಿ ನಾಲ್ಕು ಕೋನಗಳನ್ನ ರೆಪ್ರೆಸೆಂಟ್ ಮಾಡಿದ್ದೇನೆ. ಮೇಲೆ 180 degree ಇದೆ, ಅದ್ರ ಕೆಳಗಡೆ ಲೆಫ್ಟ್ ಸೈಡಲ್ಲಿ 90 degree ಇದೆ, ಅದ್ರ ಪಕ್ಕದಲ್ಲಿ 55 degree ಇದೆ, ಇನ್ನೊಂದು ಅಲ್ಲಿ ತ್ರಿಜ್ಯ ಅಂತರ ಕಂಡ ಇದೆ, ಅದರ ಆ್ಯಂಗಲ್ ಎಷ್ಟಿದೆ ಅಂತ ಕಂಡುಹಿಡಿಬೇಕು. ವೆರಿ ಸಿಂಪಲ್ ಕ್ವೆಶನ್, ನೋಡಿದ ತಕ್ಷಣ ವಿತೌಟ್ ಕ್ಯಾಲ್ಕುಲೇಷನ್ ಆನ್ಸರ್ ಮಾಡ್ಬೋದು. ನೋಡಿ, ಫಸ್ಟ್ ಆಫ್ ಆಲ್ ಇದು ಸರ್ಕಲ್ ಕೊಟ್ಟಿದ್ದಾನೆ, ಒಂದು ವೃತ್ತ ಕೊಟ್ಟಿದ್ದಾನೆ ಅಂದರೆ ವೃತ್ತದಲ್ಲಿ ಉಂಟಾಗ್ತಕ್ಕಂಥ ಎಲ್ಲ ಕೋನಗಳ ಮೊತ್ತ 360 degree ಇರಬೇಕು, 360 degree ಇರಬೇಕು. ಸೊ ಆ 360 degree ಇದು 180 degree ಕೊಟ್ಟಿದ್ದಾನೆ ಅಂದರೆ ಕೆಳಗಡೆ ಭಾಗ ಸೇರಿ 180 degree ಇರಬೇಕು, ಕೆಳಗಿನ ಪೋರ್ಷನ್ 180 degree ಇರಬೇಕು. ಅದರಲ್ಲಿ ಒಂದು ಭಾಗ ಇದು 90 degree ಹೇಳಿದ್ದಾನೆ, ಒಂದು ಭಾಗ 90 degree ಇದೆ ಅಂದರೆ ಇದಿಷ್ಟು ಭಾಗ 90 ಆಗಬೇಕು. ಈ 90 ಅದರಲ್ಲಿ ಮತ್ತೆ ಒಂದು ಭಾಗ ಮಾಡಿದಾನೆ, 55 degree ಇದೆ ಅಂತ. ಹಾಗಾದ್ರೆ ಇದಿಷ್ಟು ಸೇರಿ 90 degree ಆಗಬೇಕಾಯ್ತು. 360 ಇಲ್ಲಿ 180 ಇದೆ ಅಂದರೆ ಕೆಳಗಿರೋದೆಲ್ಲ ಸೇರಿ 180 ಆಗಬೇಕು. ಈ ಭಾಗ 90 degree ಇದೆ ಅಂದರೆ ಈ ಕಡೆ ಭಾಗ ಇದಿಷ್ಟು ಸೇರಿ 90 ಆಗಬೇಕು. ಅದರಲ್ಲಿ ಒಂದು ಆ್ಯಂಗಲ್ 55 degree ಇದೆ ಅಂದರೆ ಈ ಆ್ಯಂಗಲ್ ಎಷ್ಟು ಡಿಗ್ರಿ ಇದೆ ಅಂತ ಕಂಡುಹಿಡಿಬೇಕು. ಸಿಂಪಲ್, ಟೋಟಲ್ ಇದಿಷ್ಟು ಸೇರಿ ಎಷ್ಟು ಡಿಗ್ರಿ ಆಗಬೇಕು ಅಂತ ಹೇಳಿದಾನೆ ಅಂದರೆ 90 degree ಬರಬೇಕು. ಈ ಲೈನು, ಈ ಲೈನು, ಇದೊಂದು ಕಂಸ ಸೇರಿ ಟೋಟಲ್ ಇದಿಷ್ಟು ಸೇರಿ 90 degree ಆಗಬೇಕು. ಆ 90 ಒಂದು ಆ್ಯಂಗಲ್ 55 degree ಇದೆಯಲ್ಲ, 55 ಮೈನಸ್ ಮಾಡಿರಿ. 90 degree 55 degree ಮೈನಸ್ ಮಾಡಿರಿ, ನೆಕ್ಸ್ಟ್ ಬರುತ್ತೆ 35 degree ಬರುತ್ತೆ. ಸೊ ಇಲ್ಲಿ ಕ್ವಶನ್ ಮಾರ್ಕ್ ಪ್ಲೇಸಲ್ಲಿ ಬರ್ತಕ್ಕಂಥ ಆ್ಯಂಗಲ್ 35 degree. ಅಲ್ಲಿ ಯಾವ ಆಪ್ಷನಲ್ಲಿದೆ ಅಂದರೆ ಸೆಕೆಂಡ್ ಆಪ್ಷನಲ್ಲಿದೆ, ಅದು ಕರೆಕ್ಟ್ ಆನ್ಸರ್ ಆಗುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್ 45th ಕ್ವಶನ್ ಓದ್ತಾ ಬರೋಣ. 45th ಕ್ವಶನ್ ಏನಿದೆ ಅಂದರೆ ಒಂದು ಅನಾಲಜಿ ಟೆಸ್ಟ್ ಇದೆ, ಸಾಮ್ಯತಾ ಪರೀಕ್ಷೆ ಅಂತ ಕರೀತೀವಿ. ಅನಾಲಜಿ ಟೆಸ್ಟ್ ಯಾವ ಥರ ಅಂದರೆ
ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದದಿಂದ ನಾಲ್ಕನೇ ಪದ ಕಂಡುಹಿಡಿಯಿರಿ ಅಂತ ಹೇಳಿದಂಗೆ ಇಲ್ಲಿ ಮೊದಲೆರಡು ಸಂಖ್ಯೆಗಳಿಗೆ ಯಾವ ರೀತಿ ರಿಲೇಶನ್ಶಿಪ್ ಇದೆಯೋ ಅದೇ ರೀತಿ ಥರ್ಡ್ ನಂಬರ್ ಇಂದ ಫೋರ್ತ್ ನಂಬರ್ ಕಂಡುಹಿಡಿಬೇಕು ಅಂತ ಸೊ ಇಲ್ಲಿ ಫಸ್ಟು 36:50 ಕೊಟ್ಟಿದ್ದಾನೆ ನೆಕ್ಸ್ಟು 64:00 ಕ್ವಶನ್ ಮಾರ್ಕ್ ಇದೆ ನೋಡ್ರಿ 36:50 ಇಸ್ ರಿಲೇಟೆಡ್ ಟು 64:00 ಕ್ವಶನ್ ಮಾರ್ಕ್ ಅಂತ ಇದೆ ಇದು ಅನಾಲಜಿ ಟೆಸ್ಟ್ ಅಷ್ಟೆ ಸಾಮ್ಯತಾ ಪರೀಕ್ಷೆ ಮೊದಲೆರಡು ಪದಗಳಿಗೆ ಯಾವ ರೀತಿ ರಿಲೇಷನ್ ಇರುತ್ತೋ ಅದೇ ರೀತಿ ಥರ್ಡ್ ಟರ್ಮಿಂದ ಫೋರ್ತ್ ಟರ್ಮನ್ನು ಕಂಡುಹಿಡಿಬೇಕು ಇದು ರೇಷ್ಯೋ ಪ್ರಪೋರ್ಷನ್ ಅಲ್ಲ ಅನಾಲಜಿ ಟೆಸ್ಟ್ ಇದು ಮೆಂಟಲ್ ಅಬಿಲಿಟಿಯಲ್ಲಿ ನೋಡ್ರಿ 36ನ ನಾವು ಏನು ಬರಿಬೋದು ಅಂದರೆ 6² ಅಂತ ತಗೋಬೋದು 6² ವ್ಯಾಲ್ಯೂ 36 ನೋಡಿದ ತಕ್ಷಣ ಗೊತ್ತಾಗುತ್ತೆ ಅದು 15 ಯಾವ ರೀತಿ ಬರ್ದಾರೆ ಅಂದರೆ ಇದಕ್ಕೆ ಲಿಂಕ್ ಮಾಡಿ 6 ಆದಮೇಲೆ ನೆಕ್ಸ್ಟ್ ನಂಬರ್ 7 ಸ್ಕ್ವೇರ್ ಮಾಡೋಣ 49 ಆಗುತ್ತೆ ಪ್ಲಸ್ 1 ಮಾಡಿದ್ವಿ ಅಂದರೆ 50 ಆಗುತ್ತೆ ಫಸ್ಟು 6² ವ್ಯಾಲ್ಯೂ 36 6ನ ನೆಕ್ಸ್ಟ್ ನಂಬರ್ 7 ಅಂದರೆ 49 ಅದಕ್ಕೆ ಪ್ಲಸ್ 1 ಆ್ಯಡ್ ಮಾಡಿದ್ರೆ 50 ಬರುತ್ತೆ 49 ಪ್ಲಸ್ 1 ಅಂದರೆ 50 ಇದೆ ಇದೇ ರಿಲೇಷನ್ ಪ್ರಕಾರ 64ಇಂದ ನೆಕ್ಸ್ಟ್ ನಂಬರ್ ಕಂಡುಹಿಡಿಯೋದ ಅಂದರೆ ಈ 64ನ್ನು ಏನು ಬರೀಬೋದು 8² ಅಂತ ಬರೀಬೋದು 8² ವ್ಯಾಲ್ಯೂ 64 ಇಲ್ಲಿ 6 ಆದಮೇಲೆ ನೆಕ್ಸ್ಟ್ ನಂಬರ್ 7 ಬಂದಿದೆ ಅಂದಮೇಲೆ ಇಲ್ಲಿ 8 ಆದಮೇಲೆ ನೆಕ್ಸ್ಟ್ ನಂಬರ್ ಯಾವ್ದು ಬರುತ್ತೆ 9 ಬರುತ್ತೆ 9² ಪ್ಲಸ್ 1 ಪ್ಯಾಟ್ರನ್ ಇಲ್ಲಿ 7² ಪ್ಲಸ್ 1 ಇದೆ ಅಂದರೆ ಇಲ್ಲೂ ನೆಕ್ಸ್ಟ್ ಟರ್ಮ್ಗೆ 9² ಪ್ಲಸ್ 1 ಹಾಕೋಬೇಕು 9² ವ್ಯಾಲ್ಯೂ ಗೊತ್ತಿದೆ 81 ಪ್ಲಸ್ 1 ಆ್ಯಡ್ ಮಾಡಿದರೆ 82 ಬರುತ್ತೆ 82ನಲ್ಲಿ ಆಪ್ಷನಲ್ಲಿ ನೋಡ್ತಾ ಬರ್ರಿ ಫಸ್ಟ್ ಆಪ್ಷನಲ್ಲಿದೆ ಅದು ಕರೆಕ್ಟ್ ಆನ್ಸರ್ ಆಗುತ್ತೆ ಕ್ಲಿಯರಾ ನೆಕ್ಸ್ಟ್ ಕ್ವೆಶನ್ ಓದ್ತಾ ಬನ್ನಿ ಏನಿದೆ ಅಂದರೆ ಇದು ವೆನ್ ಡಯಾಗ್ರಾಮ್ ರಿಲೇಟೆಡ್ ಇದೆ ವೆನ್ ಡಯಾಗ್ರಾಮ್ ಸಂಬಂಧಪಟ್ಟಂತೆ ಕೊಟ್ಟಿದ್ದಾನೆ 4 ಆಪ್ಷನ್ಸಲ್ಲಿ 4 ಡಿಫ್ರೆಂಟ್ ಡಯಾಗ್ರಾಮ್ಸ್ ಇದಾವೆ ಆ ಪ್ರಶ್ನೆಯಲ್ಲಿ 3 ಪದಗಳು ಕೊಟ್ಟಿದ್ದಾನೆ ಕೆಳಗಿನವುಗಳಲ್ಲಿ ಯಾವ ಚಿತ್ರವು ಭಾರತ ಪಾಕಿಸ್ತಾನ ಮತ್ತು ಏಷ್ಯಾಗಳ ಸಂಬಂಧವನ್ನು ಸೂಚಿಸುತ್ತದೆ ಅಂತಿದೆ ಭಾರತ ದೇಶ ಕೊಟ್ಟಿದ್ದಾನೆ ಪಾಕಿಸ್ತಾನ ಕೊಟ್ಟಿದ್ದಾನೆ ಮತ್ತು ಏಷ್ಯಾ ಖಂಡ ಕೊಟ್ಟಿದ್ದಾನೆ ಈ 3 ಪದಗಳ ಸಂಬಂಧ ಹೇಳ್ತಕ್ಕಂಥ ಸೂಟಬಲ್ ವೆನ್ ಡಯಾಗ್ರಾಮು ಈ 4 ಆಪ್ಷನ್ಸಲ್ಲಿ ಯಾವುದು ಅಂತ ಕೇಳಿದ್ದಾನೆ ನೋಡ್ರಿ ಆ 3 ಪದಗಳು ಯಾವ್ಯಾವ ಇದಾವೆ ಅಂದರೆ ಸೊ ಭಾರತ ಕೊಟ್ಟಿದ್ದಾನೆ ನೆಕ್ಸ್ಟು ಪಾಕಿಸ್ತಾನ ಅಂತ ಕೊಟ್ಟಿದ್ದಾನೆ ಸೊ ನೆಕ್ಸ್ಟು ಏಷ್ಯಾ ಅಂತ ಕೊಟ್ಟಿದ್ದಾನೆ ಇದು ಎಕ್ಸಾಮಲ್ಲಿ ಪ್ರೀವಿಯಸ್ ಎಕ್ಸಾಮಲ್ಲಿ ಕೇಳಿರೋ ಪ್ರಶ್ನೆ ಇದು ಭಾರತ ಪಾಕಿಸ್ತಾನ ಏಷ್ಯಾ ಈ 3 ಪದಗಳನ್ನ ನೋಡಿದ ತಕ್ಷಣ ಫಸ್ಟ್ ಐಡಿಯಾ ಏನು ಬರುತ್ತೆ ಇದರಲ್ಲಿ ಬಿಗ್ಗೆಸ್ಟ್ ಯಾವುದು ಅಂದರೆ ಏಷ್ಯಾ ಏಷ್ಯಾ ಅನ್ನೋದು ಒಂದು ಕಾಂಟಿನೆಂಟ್ ಖಂಡ ಆಗಿರೋದ್ರಿಂದ ಈ 3ರಲ್ಲಿ ಅದೇ ದೊಡ್ಡದಲ್ಲ ಮೊದಲು ಏಷ್ಯಾಕ್ಕೆ ಒಂದು ಸರ್ಕಲ್ ಆಗ್ತದೆ ಇದು ಏಷ್ಯಾ ಖಂಡ ಅಂತ ಯಾವುದು ಅಂದರೆ ಏಷ್ಯಾ ಖಂಡ ಏಷ್ಯಾ ಕಾಂಟಿನೆಂಟ್ ಏಷ್ಯಾ ಖಂಡದೊಳಗಡೆ ಭಾರತ ಅನ್ನೋದು ಒಂದು ದೇಶ ಪಾಕಿಸ್ತಾನ ಅನ್ನೋದು ಇನ್ನೊಂದು ದೇಶ ಅಷ್ಟೇ ಸೊ ಭಾರತ ಅನ್ನೋದು ಒಂದು ದೇಶ ಇಂಡಿಯಾ ನೆಕ್ಸ್ಟು ಪಾಕಿಸ್ತಾನ ಅದು ಏಷ್ಯಾ ಖಂಡದಲ್ಲಿ ಬರ್ತಕ್ಕಂಥ ಮತ್ತೊಂದು ದೇಶ ಆಗಿರುತ್ತೆ ಸೊ ಹಾಗಾಗಿ ಈ 3 ಪದಗಳ ಸಂಬಂಧ ಹೇಳ್ತಕ್ಕಂಥ ಸುಟಬಲ್ ವೆನ್ ಡಯಾಗ್ರಾಮ್ ಅಲ್ಲಿ ಯಾವ ಆಪ್ಷನ್ನಲ್ಲಿ ಇದೆ ಅಂದರೆ ಫಸ್ಟ್ ಆಪ್ಷನಲ್ಲಿ ಇದೆ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ 47th ಕ್ವಶನ್ ಓದ್ತಾ ಬರ್ರಿ 47th ಕ್ವಶನ್ ಏನಿದೆ ನೋಡ್ರಿ ಕೆಳಗಿನವುಗಳಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆ ಇಲ್ಲ ಅಂತ ವಿಚ್ ಆಫ್ ದ ಫಾಲೋಯಿಂಗ್ ಈಸ್ ನಾಟ್ ಎ ಪ್ರೈಮ್ ನಂಬರ್ ಅವಿಭಾಜ್ಯ ಸಂಖ್ಯೆ ಯಾವುದು ಆಗಿಲ್ಲ ಅಂತ ಕೇಳಿದ್ದಾರೆ ನೋಡ್ರಿ ಅದರಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆ ಇಲ್ಲ ಅಂತ 3 ಅವಿಭಾಜ್ಯ ಸಂಖ್ಯೆಗಳು ಇದ್ದಾವೆ ಅಲ್ಲಿ ಒಂದು ಅವಿಭಾಜ್ಯ ಸಂಖ್ಯೆ ಆಗಿಲ್ಲ ಅದು ಯಾವುದು ಅವಿಭಾಜ್ಯ ಸಂಖ್ಯೆ ಆಗಿಲ್ಲ ಅಂತ ಕೇಳಿದ್ದಾರೆ ಸೊ ಆಪ್ಷನ್ ಎ ನೋಡ್ರಿ ಎಷ್ಟಿದೆ ಅಂದರೆ 31 ಇದೆ ಆಪ್ಷನ್ ಬಿನಲ್ಲಿ 61 ಇದೆ 71 ಇದೆ 91 ಇದೆ 61 ಇದೆ 71 ಇದೆ 91 ಇದೆ ಈ 4ರಲ್ಲಿ ಅವಿಭಾಜ್ಯ ಸಂಖ್ಯೆ ಯಾವುದಲ್ಲ ಅಂದರೆ ಯಾವುದೇ ಸಂಯುಕ್ತ ಸಂಖ್ಯೆ ಅಂತ ಕೇಳಿದಂಗೆ ನಾವು ಹಂಗೆ ನೋಡೋದಾದರೆ ಡೈರೆಕ್ಟಾಗಿ ಮಾಡೋದು ತೋರಿಸ್ಕೊಡ್ತೀನಿ 31 ಅನ್ನೋದು ಅವಿಭಾಜ್ಯ ಸಂಖ್ಯೆ ಇದು ಅವಿಭಾಜ್ಯ ಸಂಖ್ಯೆ ಯಾಕಂದರೆ 31 ಅನ್ನೋದು ಯಾವ ಸಂಖ್ಯೆಯಿಂದನೂ ಡಿವೈಡ್ ಆಗಲ್ಲ ನೋಡ್ರಿ ಅವಿಭಾಜ್ಯ ಸಂಖ್ಯೆ ಅಂದರೆ ಏನು ಫಸ್ಟ್ ಆಫ್ ಆಲ್ ತಿಳ್ಕೊಳ್ರಿ
ಒಂದು ಮತ್ತು ಅದೇ ಸಂಖ್ಯೆಯನ್ನು ಹೊರತುಪಡಿಸಿ, ಒಂದು ಮತ್ತು ಅದೇ ಸಂಖ್ಯೆಯನ್ನು ಹೊರತುಪಡಿಸಿ ಬೇರೆ ಸಂಖ್ಯೆಯಿಂದ ಭಾಗ ಆಗದೇ ಇರೋ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಒಂದು ಮತ್ತು ಅದೇ ಸಂಖ್ಯೆಯನ್ನು ಹೊರತುಪಡಿಸಿ ಬೇರೆ ಸಂಖ್ಯೆಯಿಂದ ಭಾಗ ಆಗದೇ ಇರೋ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳ್ತೀವಿ. ದ ನಂಬರ್ಸ್ ವಿಚ್ ಆರ್ ನಾಟ್ ಡಿವಿಸಿಬಲ್ ಬೈ ಎನಿ ಅದರ್ ನಂಬರ್ಸ್ ಎಕ್ಸೆಪ್ಟ್ ಒನ್ ಆ್ಯಂಡ್ ಇಟ್ಸೆಲ್ಫ್ ಅಂತ, ದೋಸ್ ಆರ್ ಕಾಲ್ಡ್ ಪ್ರೈಮ್ ನಂಬರ್ಸ್. ಅದರಲ್ಲಿ ಒಂದರಿಂದ ಇದು ಡಿವೈಡ್ ಆಗುತ್ತೆ, 31 ಡಿವೈಡ್ ಆಗುತ್ತೆ. ಒಂದು ಮತ್ತು ಇದೇ ಸಂಖ್ಯೆಯನ್ನು ಹೊರತುಪಡಿಸಿ ಇದು ಬೇರೆ ಯಾವ ಸಂಖ್ಯೆಯಿಂದನೂ ಡಿವೈಡ್ ಆಗಲ್ಲ, ಅದಕ್ಕೋಸ್ಕರ 31 ಅನ್ನೋದು ಅವಿಭಾಜ್ಯ ಸಂಖ್ಯೆ. 61 ಅನ್ನೋದು ಒಂದರಿಂದ ಆಗುತ್ತೆ, ಮತ್ತೆ 61 ಆಗುತ್ತೆ ಅದೇ ಸಂಖ್ಯೆಯಿಂದ. ಬಟ್ ಒಂದು ಮತ್ತು ಇದೇ ಸಂಖ್ಯೆಯನ್ನು ಹೊರತುಪಡಿಸಿ ಇದು ಬೇರೆ ಯಾವ ಸಂಖ್ಯೆಯಿಂದನೂ ಡಿವೈಡ್ ಆಗಲ್ಲ, ಅದಕ್ಕೋಸ್ಕರ ಇದು ಕೂಡ ಅವಿಭಾಜ್ಯ ಸಂಖ್ಯೆ, ಪ್ರೈಮ್ ನಂಬರ್ 61. 71 ಕೂಡ ಇದು ಒಂದರಿಂದ ಆಗುತ್ತೆ, 71 ಇಂದ ಆಗುತ್ತೆ, ಬಟ್ ಬೇರೆ ಯಾವ ಸಂಖ್ಯೆಯಿಂದನೂ ಇದು ಡಿವೈಡ್ ಆಗಲ್ಲ, 71 ಕೂಡ ಏನಾಗುತ್ತೆ ಅವಿಭಾಜ್ಯ ಸಂಖ್ಯೆ ಆಗುತ್ತೆ. 31, 61, 71 ಈ ಮೂರು ಅವಿಭಾಜ್ಯ ಸಂಖ್ಯೆಗಳೇ. ಆದರೆ 91 ಅನ್ನೋದು ಅವಿಭಾಜ್ಯ ಸಂಖ್ಯೆಯಲ್ಲ, 91 ಅನ್ನೋದು ಅವಿಭಾಜ್ಯ ಸಂಖ್ಯೆಯಲ್ಲ, ಇದು ಸಂಯುಕ್ತ ಸಂಖ್ಯೆ. ಯಾಕೆ ಅವಿಭಾಜ್ಯ ಸಂಖ್ಯೆ ಇಲ್ಲ ಅಂದರೆ ಇದು ಒಂದು ಮತ್ತು 91 ಹೊರತುಪಡಿಸಿ ಬೇರೆ ಸಂಖ್ಯೆಯಿಂದ ಡಿವೈಡ್ ಆಗುತ್ತೆ. ಬೇರೆ ಯಾವ ಸಂಖ್ಯೆಯಿಂದ ಡಿವೈಡ್ ಆಗುತ್ತೆ ಅಂದರೆ ಇದು 7 ಆಗುತ್ತೆ, 7 ಮಗಿಂದ 91 ಡಿವೈಡ್ ಆಗುತ್ತೆ. 7 2 ಉಳಿಯುತ್ತೆ 21 ಆಗುತ್ತೆ, 7 3 21, 7 ಡಿವೈಡ್ ಆಗುತ್ತೆ, 13 ಡಿವೈಡ್ ಆಗುತ್ತೆ, 13 91, 7 ಡಿವೈಡ್ ಆಗುತ್ತೆ, ಆಮೇಲೆ 13 ಡಿವೈಡ್ ಆಗುತ್ತೆ. ಯಾವುದು ಅವಿಭಾಜ್ಯ ಸಂಖ್ಯೆ ಇಲ್ಲ ಅಂದರೆ ಆನ್ಸರ್ 91 ಬರಿಬೇಕು. ಇದು ಒನ್ ಮೆಥಡ್. ಅದರ್ವೈಸ್ ಅನದರ್ ವೇ ಅಂದರೆ ಅವಿಭಾಜ್ಯ ಸಂಖ್ಯೆ ಯಾವುದಾಗಿಲ್ಲ ಅಂತ ಕಂಡುಹಿಡಿಬೇಕಂದ್ರೆ 31, 61, 71, 91 ಇದು ಈ ಕೊಟ್ಟಿರೋ 4 ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಯಾವುದು 91. 91ಗಿಂತ ಕೆಳಗಡೆ ಬರ್ತಕ್ಕಂಥ ವರ್ಗ ಸಂಖ್ಯೆಗಳು ಯಾವ್ಯಾವ ನೋಡ್ರಿ, 81 ಬರುತ್ತೆ. 81 ಅನ್ನೋದು 9 ವರ್ಗ ಸಂಖ್ಯೆ. 81ಗಿಂತ ಕೆಳಗಿರೋದು 64. 64 ಅನ್ನೋದು 8 ವರ್ಗ ಸಂಖ್ಯೆ. 64ಗಿಂತ ಕೆಳ ಬರೋ ವರ್ಗ ಸಂಖ್ಯೆ 49, ಅದು 7 ವರ್ಗ ಸಂಖ್ಯೆ. 49ಗಿಂತ ಕೆಳ ಬರೋದು 36, ಅದು 6 ವರ್ಗ ಸಂಖ್ಯೆ. ಆಮೇಲೆ 25 ಬರುತ್ತೆ, ಅದು 5 ವರ್ಗ ಸಂಖ್ಯೆ. ಆಮೇಲೆ ನೆಕ್ಸ್ಟ್ 16 ಬರುತ್ತೆ, ಅದು 4 ವರ್ಗ ಸಂಖ್ಯೆ. 9 ಬರುತ್ತೆ, ಅದು 3 ವರ್ಗ ಸಂಖ್ಯೆ. ನೆಕ್ಸ್ಟ್ 4 ಬರುತ್ತೆ, ಅದು 2 ವರ್ಗ ಸಂಖ್ಯೆ. 1 ಬರುತ್ತೆ, 1 ಬರೆಯೋ ನೆಸೆಸಿಟಿ ಇಲ್ಲ ಅಲ್ಲಿ ನೋಡ್ರಿ. 91ಕ್ಕಿಂತ ಕಡಿಮೆ ಇರೋ ವರ್ಗ ಸಂಖ್ಯೆಗಳು ನೋಡ್ಕೊಂಡು ಅವುಗಳ ವರ್ಗ ಮೂಲಗಳನ್ನು ಬರ್ತೇನೆ. ಸ್ಕ್ವೇರ್ ರೂಟ್ 9, 8, 7, 6, 5, 4, 3, 2 ಎಕ್ಸೆಪ್ಟ್ 1 ಹೊರತುಪಡಿಸಿ. ಇವಾಗ ಫಸ್ಟ್ ನಂಬರ್ ಚೆಕ್ ಮಾಡ್ತಾ ಬರೋಣ. 31 9 ಡಿವೈಡ್ ಆಗಲ್ಲ, 8 ಆಗಲ್ಲ, 7 ಆಗಲ್ಲ, 6 ಆಗಲ್ಲ, 5 ಆಗಲ್ಲ, 4 ಮಗ್ಗಿಂದನೂ ಆಗಲ್ಲ, 3 ಮಗ್ಗಿಂದನೂ ಆಗಲ್ಲ, 2 ಮಗ್ಗಿಂದ ಆಗಲ್ಲ ಅಂದರೆ ಇದು ಅವಿಭಾಜ್ಯ ಸಂಖ್ಯೆ ಅಂತ. ಇಲ್ಲಿರೋ ಯಾವ ಸಂಖ್ಯೆಯಿಂದನೂ ಇದು ಡಿವೈಡ್ ಆಗಲ್ಲ, ಹಾಗಾಗಿ ಅವಿಭಾಜ್ಯ ಸಂಖ್ಯೆ. 61 ನೋಡ್ರಿ, 61 ಈ 9 ಆಗಲ್ಲ, 8 ಡಿವೈಡ್ ಆಗಲ್ಲ, 7 ಆಗಲ್ಲ, 6 ಆಗಲ್ಲ, 5 ಆಗಲ್ಲ, 4 ಆಗಲ್ಲ, 3 ಡಿವೈಡ್ ಆಗಲ್ಲ, ಇದು 7 ಡಿವೈಡ್ ಆಗಲ್ಲ, ಆದ್ದರಿಂದ ಇದು ಅವಿಭಾಜ್ಯ ಸಂಖ್ಯೆ. 71 ನೋಡ್ರಿ, 9 ಮಗ್ಗಿಂದ ಆಗಲ್ಲ, 8 ಮಗ್ಗಿಂದ ಡಿವೈಡ್ ಆಗಲ್ಲ, 7 ಡಿವೈಡ್ ಆಗಲ್ಲ, 6 ಆಗಲ್ಲ, 5 ಆಗಲ್ಲ, 4 ಆಗಲ್ಲ, 3 ಆಗಲ್ಲ, 7 ಆಗಲ್ಲ ಅಂದರೆ ಇದು ಕೂಡ ಅವಿಭಾಜ್ಯ ಸಂಖ್ಯೆ 71. ನೆಕ್ಸ್ಟ್ 91 ಅನ್ನೋದು 9 ಡಿವೈಡ್ ಆಗಲ್ಲ, 8 ಡಿವೈಡ್ ಆಗಲ್ಲ, 7 ಚೆಕ್ ಮಾಡ್ರಿ, 7 1 7 2 ಉಳಿಯುತ್ತೆ, 7 3 21, 7 ಡಿವೈಡ್ ಆಗುತ್ತೆ. 7 ಇದು 91 ಡಿವೈಡ್ ಆಗುತ್ತೆ ಅಂದರೆ ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಇಟ್ ಈಸ್ ನಾಟ್ ಎ ಪ್ರೈಮ್ ನಂಬರ್, ಅವಿಭಾಜ್ಯ ಸಂಖ್ಯೆ ಅಲ್ಲ. ಇದು ಇವಿಷ್ಟರಲ್ಲಿ ಯಾವ್ದಾರು ಒಂದು ಸಂಖ್ಯೆಯಿಂದ ಡಿವೈಡ್ ಆದರೆ ಸಾಕು, ಅದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಅದು ಕಾಂಪೋಸಿಟ್ ನಂಬರ್, ಸಂಯುಕ್ತ ಸಂಖ್ಯೆ ಆಗುತ್ತೆ. ಕ್ಲಿಯರ್? ಈ ಥರನೂ ಆನ್ಸರ್ ಮಾಡ್ಬೋದು ಅದಕ್ಕೆ. ಸೊ ಯಾವುದು ಅವಿಭಾಜ್ಯ ಸಂಖ್ಯೆ ಅಲ್ಲ ಅಂದರೆ ಆಪ್ಷನ್ ಡಿನಲ್ಲಿದೆಯಲ್ಲ 91, ಇಟ್ ಈಸ್ ನಾಟ್ ಎ ಪ್ರೈಮ್ ನಂಬರ್. ನೆಕ್ಸ್ಟು 48 ಕ್ವಶನ್ಗೆ ಹೋಗೋಣ. ಏನಿದೆ ಅಂದರೆ ಕೆಳಗಿನ ಸರಣಿಯಲ್ಲಿ ಬಿಟ್ಟು ಹೋದ ಸಂಖ್ಯೆಯನ್ನು ಕಂಡುಹಿಡಿರಿ ಅಂತ ಪ್ರಶ್ನೆ ಇದೆ. ನೋಡಿ, ನಂಬರ್ ಸೀರೀಸ್ ಇದೆ, ಆ ನಂಬರ್ ಸೀರೀಸಲ್ಲಿ ಯಾವ ನಂಬರ್ ಮಿಸ್ ಆಗಿದೆ ಅದನ್ನು ಫೈಂಡ್ ಔಟ್ ಮಾಡ್ತಾ ಬರಬೇಕು. ಸೊ ಅಲ್ಲಿ ಮಿಸ್ ಆಗಿರೋ ನಂಬರ್ ನೋಡ್ತಾ ಬನ್ನಿ, ಕೊಟ್ಟಿರೋ ಸೀರೀಸು 7,
10 next to 8 kottidane next to 11 ide next to 9 ide next to 12 ide next number yavudu anta kandidibeku very simple number series nodra 7 irudu 10 agide increase agide matte decrease agide matte increase agide matte decrease agide matte increase agide ಸೀ ಇದು ಯಾವ ಆರ್ಡ್ರಲ್ಲಿದೆ ಅಂತ ಹೇಳಲಿಕ್ಕಾಗಲ್ಲ ಇದನ್ನು ನಾವು ಮಿಕ್ಸ್ಡ್ ಸೀರೀಸ್ ಅಂತ ಕರಿತೀವಿ ಮಿಶ್ರ ಸರಣಿ ಅಂತ ಈ ಮಿಕ್ಸ್ಡ್ ಸೀರೀಸ್ ಮೇಲೆ ಸಂಖ್ಯೆಗಳು ಕೊಟ್ಟಾಗ ಒಂದು ಲಾಜಿಕ್ ಏನು ಅಂದರೆ ಫಸ್ಟ್ ನಂಬರು ನೆಕ್ಸ್ಟ್ ಅದರ ಆಲ್ಟರ್ನೇಟ್ ನಂಬರು ಒನ್ ನಂಬರ್ ಗ್ಯಾಪ್ ಕೊಟ್ಟು ಮತ್ತೊಂದು ನಂಬರ್ ಗ್ಯಾಪ್ ಕೊಟ್ಟು ಅದರ ಆಲ್ಟರ್ನೇಟ್ ನಂಬರು ಮತ್ತೊಂದು ನಂಬರ್ ಗ್ಯಾಪ್ ಕೊಟ್ಟು ಅದರ ಆಲ್ಟರ್ನೇಟ್ ನಂಬರ್ಸ್ ಅಷ್ಟೇ ನೋಡ್ತಾ ಬರಬೇಕು ಮಿಕ್ಸ್ಡ್ ಸೀರೀಸ್ ಕೊಟ್ಟಾಗ ಆಲ್ಟರ್ನೇಟ್ ನಂಬರ್ಸ್ ಸೆವೆನ್ ಆದಮೇಲೆ ಒನ್ ನಂಬರ್ ಗ್ಯಾಪ್ ಕೊಟ್ಟು ಏಯ್ಟು ಒನ್ ನಂಬರ್ ಗ್ಯಾಪ್ ಕೊಟ್ಟು ನೈನು ನೆಕ್ಸ್ಟ್ ಒನ್ ನಂಬರ್ ಗ್ಯಾಪ್ ಕೊಟ್ಟು ಕ್ವಶನ್ ಮಾರ್ಕ್ ಪ್ಲೇಸಲ್ಲಿ ಬರೋ ನಂಬರು ಇವಾಗ ಇವನು ನೋಡ್ತಾ ಬಂದರೆ ವೆರಿ ಸಿಂಪಲ್ ಏಳು ಇರೋದು ಎಂಟು ಎಂಟು ಇರೋದು ಒಂಬತ್ತು ಒಂಬತ್ತು ಆದಮೇಲೆ ಯಾವ್ದು ಬರುತ್ತೆ ಹತ್ತು ಬರುತ್ತೆ ಅದೇ ಆನ್ಸರು ಟೆನ್ ಈಸ್ ದ ರೈಟ್ ಆನ್ಸರು ಆ ಟೆನ್ ಅನ್ನೋದು ಆಪ್ಷನ್ ಬಿನಲ್ಲಿ ಕಾಣುತ್ತಲ್ಲ ಅದೇ ಕರೆಕ್ಟ್ ಆನ್ಸರ್ ಓಕೆನಾ ನೆಕ್ಸ್ಟ್ 49th ಕ್ವಶನ್ ಓದ್ತಾ ಬನ್ನಿ ಏನಿದೆ ಅಂತ ಇದು ಲಾಸ್ಟ್ ವಿಡಿಯೋದಲ್ಲಿ ಈ ಥರ ಒಂದು ಪ್ರಾಬ್ಲಮ್ ಬಂದಿತ್ತು ಆಲ್ರೆಡಿ ಹೇಳ್ಕೊಟ್ಟದನ್ನೇ ಇಲ್ಲಿ 60 ವಿದ್ಯಾರ್ಥಿಗಳ ಒಂದು ವಿದಾಯ ಕೂಟದಲ್ಲಿ ಒಂದು ಸೆಂಡಪ್ ಪಾರ್ಟಿ ಇದೆ ಅದರಲ್ಲಿ 60 ಜನ ಭಾಗವಹಿಸಿದರೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ಪ್ರತಿಯೊಬ್ಬ ವಿದ್ಯಾರ್ಥಿಯೊಂದಿಗೆ ಪರಸ್ಪರ ಕೈ ಕುಲುಕುತ್ತಾನೆ ಅಂತಿದೆ ಶೇಕ್ ಹ್ಯಾಂಡ್ ಮಾಡ್ತಾರೆ ಅಂತ ಅದರ ಕೈ ಕುಲುಕುಗಳ ಸಂಖ್ಯೆ ಎಷ್ಟು ಅಂತ ಟೋಟಲ್ ಶೇಕ್ ಹ್ಯಾಂಡ್ಸ್ ಎಷ್ಟು ಉಂಟಾದವು ಅಂತ ಕಂಡುಹಿಡಿಬೇಕು ನೋಡ್ರಿ 60 ಜನ ಒಂದು ಸೆಂಡಪ್ ಪಾರ್ಟಿ ಆರ್ಗನೈಸ್ ಮಾಡಿದ್ದಾರೆ ಪ್ರತಿಯೊಬ್ಬರು ಶೇಕ್ ಹ್ಯಾಂಡ್ ಮಾಡ್ತಿದ್ದಾರೆ ಈಚ್ ಒನ್ ಆಫ್ ದೆಮ್ ಶೇಕ್ ಹ್ಯಾಂಡ್ಸ್ ಟು ಅನದರ್ ಒನ್ ಅಂತ ಅಗರ್ ಆ ಪಾರ್ಟಿಲಿ ಉಂಟಾಗಿರೋ ಟೋಟಲ್ ಶೇಕ್ ಹ್ಯಾಂಡ್ಸ್ ಎಷ್ಟು ಇದಕ್ಕೆ ಅಸ್ತಲಾಗವ ಅಂತಲೂ ಕರೀತಾರೆ ಶೇಕ್ ಹ್ಯಾಂಡ್ಗೆ ಸೊ ಸಿಂಪಲ್ ವೆರಿ ಸಿಂಪಲ್ಲು ನಾನು ಸೆಕೆಂಡ್ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ ಈ ಥರ ಹೆಂಗೆ ಮಾಡೋದು ಅಂತ ಇಲ್ಲಿ ನಂಬರ್ ಚೇಂಜ್ ಇದೆ ಅಷ್ಟೇ ಟೋಟಲ್ ಭಾಗವಹಿಸಿರೋ ವಿದ್ಯಾರ್ಥಿಗಳ ಸಂಖ್ಯೆ ನೋಡ್ಕೋಬೇಕು ಈ ಶೇಕ್ ಹ್ಯಾಂಡ್ಸ್ ಮೇಲೆ ಪ್ರಶ್ನೆ ಕೇಳಿದ್ರು ನೆಕ್ಸ್ಟ್ ಏನಾದ್ರು ಎಕ್ಸಾಮಲ್ಲಿ ಅಂದರೆ ವೆರಿ ಸಿಂಪಲ್ ಮೆಥಡ್ ನೋಡಿರಿ ಕೊಟ್ಟಿರೋ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ ಅದರಲ್ಲಿ 60 ಇದೆ 60 ಬರಿಬೇಕು 60 ಇಲ್ಲಿ ಎಷ್ಟು ವಿದ್ಯಾರ್ಥಿಗಳ ಸಂಖ್ಯೆ ಕೊಟ್ಟಿರ್ತಾರೋ ಅದರ ಹಿಂದಿನ ಸಂಖ್ಯೆ 60 ಬರೆದ್ರೆ ಅಂದರೆ 60 ಹಿಂದಿನ ಸಂಖ್ಯೆ ಪ್ರೀವಿಯಸ್ ನಂಬರ್ ಯಾವುದು 59 ಬರಿಬೇಕು ನಂಬರ್ಸಲ್ಲಿ ಡಿವೈಡ್ ಬೈ 2 ಹಾಕೊಂಡು ಸಿಂಪ್ಲಿಫೈ ಮಾಡಿದ್ರೆ ಆನ್ಸರ್ ಬರುತ್ತೆ ಅದರ್ವೈಸ್ ಇದು ಕಾಂಬಿನೇಷನ್ ಕಾನ್ಸೆಪ್ಟಲ್ಲಿ ವಿಕಲ್ಪಕ್ಕೆ ಸಂಬಂಧಪಟ್ಟಂತೆ ಎನ್ ಸಿ 2 ಅಂತ ಫಾರ್ಮುಲಾ ಹಾಕ್ಕೊಂಡು ಸಾಲ್ವ್ ಮಾಡ್ಬೋದು ಬಟ್ ನಾನು ಡೈರೆಕ್ಟ್ ಮೆಥಡ್ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಟೋಟಲ್ 60 ಸ್ಟೂಡೆಂಟ್ಸ್ ಪಾರ್ಟಿಸಿಪೇಟ್ ಮಾಡಿದ್ರೆಲ್ಲ 60 ಬರೀತೀನಿ ಇಂಟು ಇಟ್ಸ್ ಪ್ರೀವಿಯಸ್ ನಂಬರ್ ಅಂದರೆ 59 ಡಿವೈಡ್ ಬೈ 2 ಟೂ ಇಂದ ಯಾವಾಗ ಕ್ಯಾನ್ಸಲ್ ಆಗ್ತಾವೆ ಅಂದರೆ ಕ್ಯಾನ್ಸಲ್ ಆಗುತ್ತೆ 2 1 2 3 6 0 ಪಕ್ಕ ಬರೀತೀನಿ 59 ಇಂಟು 30 ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟಾಗುತ್ತೆ ಅಂದರೆ ನಾವು ಜಸ್ಟ್ 3 ಗುಣಿಸೋಣ 3 9 27 ಕ್ಯಾರಿ 2 ಇರುತ್ತೆ 3 5 15 ಪ್ಲಸ್ 2 ಅಂದರೆ 17 ಆಗುತ್ತೆ ಈ 0 ಮಲ್ಟಿಪ್ಲೈ ಮಾಡಿಲ್ಲ ಇದನ್ನ ಲಾಸ್ಟ್ ಪ್ಲೇಸಲ್ಲಿ ಬರ್ರಿ 1770 ಬರುತ್ತೆ 1770 ಶೇಕ್ ಹ್ಯಾಂಡ್ಸ್ ಉಂಟಾದವು ಅಂತ ಅಲ್ಲಿ ಆಪ್ಷನ್ ಬಿನಲ್ಲಿದೆ 1770 ಅಂತ ದಟ್ ಈಸ್ ದ ರೈಟ್ ಆನ್ಸರ್ ಕ್ಲಿಯರ ನೆಕ್ಸ್ಟ್ 49th ಆಯಿತು 50th ಕ್ವಶನ್ ನೋಡ್ತಾ ಬರೋಣ 50ನೇ ಪ್ರಶ್ನೆ ಏನಿದೆ ಅಂದರೆ ಇದೊಂದು ಕೋಡಿಂಗ್ ಡಿಕೋಡಿಂಗ್ ಇದೆ ಒಂದು ವೇಳೆ ಇಂಡಿಯಾ ಅನ್ನೋ ಪದವನ್ನು 9549 ಎಂದು ಬರೆದರೆ ಡೆಲ್ಲಿ ಎಂಬುದನ್ನು ಹೇಗೆ ಬರೆಯಬಹುದು ಅಂತ ಪ್ರಶ್ನೆ ಕೇಳಿದ್ದಾನೆ ಸೊ ಇದು ಕೋಡಿಂಗ್ ಡಿಕೋಡಿಂಗ್ ಮೇಲೆ ನೋಡ್ರಿ ಇಂಡಿಯಾ ಹೈ ಎನ್ ಡಿ ಹೈ ಎ ಅಂತ ಇಂಡಿಯಾ ಅನ್ನೋ ಪದವನ್ನು ಯಾವ ಥರ ಬರೀಬೋದು ಅಂತ ಹೇಳಿದಾನೆ 9549 ಅಂತ ಕೊಟ್ಟಿದ್ದಾನೆ 9549 ಅಂತ ಬರ್ತಾನೆ ಅದರ ಕೊಟ್ಟಿರೋದಲ್ಲಿ ಡೆಲ್ಲಿ ಎಂಬ ಪದವನ್ನು ಹೇಗೆ ಬರೀಬೋದು ಅಂತ ಪ್ರಶ್ನೆ ಕೇಳಿದ್ದಾನೆ ಡೆಲ್ಲಿ ಎಂಬ ಪದವನ್ನು ಹೇಗೆ ಬರೀಬೋದು ಅಂತ ಸೊ ನೋಡ್ರಿ ವೆರಿ ಸಿಂಪಲ್ ಕ್ವಶನ್ ಇದು ಇಲ್ಲಿ ಐ ಅನ್ನೋ ಅಕ್ಷರಕ್ಕೆ 9 ಇದೆ ಅಂದರೆ ಇಲ್ಲೂ ಐ ಅನ್ನೋ ಅಕ್ಷರಕ್ಕೆ 9 ಬರುತ್ತೆ ಹೌದಾ 9 ಲಾಸ್ಟ್ ಪ್ಲೇಸಲ್ಲಿರೋದು ಫಸ್ಟ್ ಆಪ್ಷನಲ್ಲಿದೆ ಆ್ಯಂಡ್ ದೆನ್ ಸೆಕೆಂಡ್ ಆಪ್ಷನಲ್ಲಿ ಇದೆ ಫಸ್ಟ್ ಅಥವಾ ಸೆಕೆಂಡ್ ರೈಟ್ ಆನ್ಸರ್ ಇರ್ಬೋದು ಅದರ್ವೈಸ್ ಕಂಪ್ಲೀಟ್ ಬೇಕಂದರೆ ನಾವು ಆಲ್ಫಾಬೆಟ್ಸ್ ಬರ್ಕೊಳ್ಳೋದಾದ್ರೆ ನೋಡ್ರಿ ಆಲ್ಫಾಬೆಟ್ಸ್ ಬರೀತೀನಿ ನಾನು ಎ ಬಿ ಸಿ ಡಿ ಇ ಎಫ್ ಜಿ ಹೆಚ್ ಐ ಜೆ
KLMNOPQRSTUVWXYZ ನಾನು ಆಲ್ಫಾಬೆಟ್ಸ್ ಈ ಥರ ಯಾಕೆ ಬರ್ಕೊಂಡಾದ್ರೆ ಅದರಲ್ಲೂ ಒಂದು ಟ್ರಿಕ್ಸ್ ಇದೆ. ಟೋಟಲ್ 26 ಅಕ್ಷರಗಳು. ನಾವು ಒಂದೇ ಲೈನಲ್ಲಿ ಬರ್ಕೊಂಡು ಮೇಲ್ಗಡೆ ನಂಬರ್ಸ್ ಬರ್ಕೊಂತ ಕೂತ್ಕೊಳ್ಳೋದಕ್ಕಿಂತ ಡೈರೆಕ್ಟಾಗಿ ಕೌಂಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಒಂದೊಂದು ರೋನಲ್ಲಿ 5 ಲೆಟರ್ಸ್ ಬರೋ ಥರ ಬರ್ದೇನೆ. 5, 10, 15, 20, 25 ಇದೊಂದು 26 ಅಕ್ಷರ. ಅದು ಇ ಅನ್ನೋದು 5ನೇ ಅಕ್ಷರ, ಜೆ 10ನೇ ಅಕ್ಷರ, ಒ 15ನೇ ಅಕ್ಷರ, ಟಿ 20ನೇ ಅಕ್ಷರ, ವೈ 25ನೇ ಅಕ್ಷರ. ಇದು 5 ಅಂದಮೇಲೆ ಇದು 6ನೇ ಅಕ್ಷರ, ಇದು 10ನೇ ಅಕ್ಷರ ಅಂದಮೇಲೆ ಇದು 11ನೇ ಅಕ್ಷರ, ಇದು 15ನೇ ಅಕ್ಷರ ಅಂದಮೇಲೆ ಇದು 16 ಆಗುತ್ತೆ, ಇದು 20 ಅಂದಮೇಲೆ ಇದು 21 ಆಗುತ್ತೆ, ಇದು 25ನೇ ಅಕ್ಷರ ಅಂದಮೇಲೆ ಇದು 26ನೇ ಆಗುತ್ತೆ. ಕೌಂಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಆಗರ ಫಸ್ಟ್ ಇಲ್ಲಿ ಐ ಏನದು 9 ಬರ್ಕೊಂಡಿವಿ ಅಂದರೆ ನೋಡ್ರಿ, ಇದು 10 ಅಂದಮೇಲೆ ಐ ಏನದು ಆಲ್ಫಾಬೆಟ್ಟಲ್ಲಿ ಇದು 9ನೇ ಅಕ್ಷರ ಆಗುತ್ತೆ. 5, 6, 7, 8, 9. ಎನ್ಗೆ 5 ಬರ್ಕೊಂಡಾರ ಅನ್ನೋದ್ರೆ ಎನ್ ಎಷ್ಟನೇ ಅಕ್ಷರ ನೋಡ್ರಿ, ಇದು 15ನೇ ಅಕ್ಷರ ಅಂದಮೇಲೆ ಅದ್ರ ಹಿಂದಿಂದಿದ್ದು 14ನೇ ಅಕ್ಷರ ಆಗುತ್ತೆ. ಎನ್ 14ನೇ ಅಕ್ಷರ ಅಲ್ಲ, ಬಟ್ ಇಲ್ಲಿರೋ 5 ಕೊಟ್ಟಿದ್ದಾರೆ ಅಂದರೆ ಈ 1, 4 ಕೂಡ್ರೆ 5 ಆಗುತ್ತೆ. ಡಬಲ್ ಡಿಜಿಟ್ ಬಂದಾಗ ಇವೆರಡಕ್ಕೆ ಕೂಡ್ತಾರೆ, ಸಿಂಗಲ್ ಡಿಜಿಟ್ ಬಂದಾಗ ಏನು ಕೊಡಲ್ಲ, ಡೈರೆಕ್ಟಾಗಿ ಬರ್ತಾರೆ. 9 ಅನ್ನೋ ಸಿಂಗಲ್ ಡಿಜಿಟ್, 9 ಡೈರೆಕ್ಟ್ ಬರ್ತಾರೆ. ಎನ್ 14ನೇ ಅಕ್ಷರ ಆಗಿರೋದ್ರಿಂದ ಡಬಲ್ ಡಿಜಿಟ್ ಬಂದಾಗ ಕೂಡಿ 1+4 5 ಆಗುತ್ತಲ್ಲ, ಆ 5 ಇಲ್ಲಿ ಬರ್ತಾರೆ. ಗೊತ್ತಾ ಹೆಂಗಾಯಿತು ಅಂತ? ನೆಕ್ಸ್ಟ್ ಡಿ ಅನ್ನೋದು 4ನೇ ಅಕ್ಷರ ಆಲ್ಫಾಬೆಟ್ಟಲ್ಲಿ, ಸಿಂಗಲ್ ಡಿಜಿಟ್ ಎಲ್ಲ ಡೈರೆಕ್ಟ್ ಬರ್ಕೊಂಡಲ್ಲ. ಐ ಅನ್ನೋದು 9ನೇ ಅಕ್ಷರ ಆಲ್ಫಾಬೆಟ್ಟಲ್ಲಿ ಸಿಂಗಲ್ ಡಿಜಿಟ್ ಹಾಗೆ ಬರ್ಕೊಂಡಲ್ಲ. ಎ ಅನ್ನೋದು 1ನೇ ಅಕ್ಷರ ಎಲ್ಲ ಸಿಂಗಲ್ ಡಿಜಿಟ್ 1 ಬರ್ಕೊಂಡಲ್ಲ. ಸೇಮ್ ಮೆಥಡ್ ಡಿ ಅನ್ನೋದು ಆಲ್ಫಾಬೆಟ್ಟಲ್ಲಿ 4ನೇ ಅಕ್ಷರ, ಇ ಅನ್ನೋದು ಆಲ್ಫಾಬೆಟ್ಟಲ್ಲಿ 5ನೇ ಅಕ್ಷರ, ಎಲ್ ಅನ್ನೋದು ಆಲ್ಫಾಬೆಟ್ಟಲ್ಲಿ ನೋಡ್ರಿ ಎಷ್ಟನೇ ಅಕ್ಷರ ಆಗುತ್ತೆ ಅಂದರೆ ಇದು 10, 11, 12ನೇ ಅಕ್ಷರ ಆಗುತ್ತೆ. ಎಲ್ 12ನೇ ಅಕ್ಷರ ಆಗೋದ್ರಿಂದ 1+2 ಕೂಡ್ರೆ 3 ಬರುತ್ತೆ, ಇಲ್ಲಿ 3 ಬರೀಬೇಕು. ಎಚ್ ಅನ್ನೋದು ಆಲ್ಫಾಬೆಟ್ಟಲ್ಲಿ ನೋಡ್ರಿ ಇಲ್ಲಿಗೆ 5, 6, 7, 8ನೇ ಅಕ್ಷರ, 8 ಬರುತ್ತೀನಿ. 4, 5, 3, 8, 9 ಬರುತ್ತೆ. 4, 5, 3, 8, 9 4, 5, 3, 8, 9 ಅನ್ನೋದು ಫಸ್ಟ್ ಆಪ್ಷನಲ್ಲಿದೆ, ಅದು ಕರೆಕ್ಟ್ ಆನ್ಸರ್ ಆಗುತ್ತೆ. ಇದಕ್ಕೆ ಅರ್ಥ ಆಯ್ತಾ? ನೆಕ್ಸ್ಟ್ 51ನೇ ಪ್ರಶ್ನೆ ಓದ್ತಾ ಬರೋಣ. ಇದು ಸಿಲೋಲಿಸಂ ಮೇಲೆ ಪ್ರಶ್ನೆ ಇದೆ, ಹೇಳಿಕೆಗಳು ಮತ್ತು ತೀರ್ಮಾನಗಳು ಅಂತ ಇದೆ. ಸಿಲೋಲಿಸಂ ಮೇಲೆ ಪ್ರಶ್ನೆ ಕೊಟ್ಟಾಗ ಹೆಂಗೆ ಸಾಲ್ವ್ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲು ಕೊಟ್ಟಿರೋ ಹೇಳಿಕೆಗಳನ್ನ ನಾವು ನಿಜ ಅಂತ ಭಾವಿಸ್ಬೇಕು. ಅಸ್ಯೂಮ್ ದ ಗಿವನ್ ಸ್ಟೇಟ್ಮೆಂಟ್ಸ್ ಟು ಬಿ ಟ್ರೂ ಅಂತ. ಕೊಟ್ಟಿರೋ ಹೇಳಿಕೆಗಳು ನಿಜ ಅಂತ ಭಾವಿಸ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಕನ್ಕ್ಲೂಸನ್ಸ್ ತೀರ್ಮಾನಗಳು ರೈಟ್ ಆರ್ ರಾಂಗ್ ಅಂತ ಹೇಳ್ತಾ ಬರಬೇಕು. ಅದರ ಸ್ಟೇಟ್ಮೆಂಟ್ಸ್ ಏನೇನು ಕೊಟ್ಟಿದ್ದಾನೆ? ಮೊದಲನೇ ಹೇಳಿಕೆ ಏನಿದೆ, ಎಲ್ಲ ಹೂವುಗಳು ಮುಳ್ಳುಗಳು ಅಂತ ಕೊಟ್ಟಿದ್ದಾನೆ. ಎರಡನೇ ಸ್ಟೇಟ್ಮೆಂಟ್ ಹೋದರೆ ಎಲ್ಲ ಮುಳ್ಳುಗಳು ಎಲೆಗಳು ಅಂತಿದೆ, ಎಲ್ಲ ಮುಳ್ಳುಗಳು ಎಲೆಗಳು ಅಂತಿದೆ ಎರಡನೇ ಸ್ಟೇಟ್ಮೆಂಟ್. ಕೊಟ್ಟಿರೋ ಸ್ಟೇಟ್ಮೆಂಟ್ಸ್ಗೆ ನಾವು ವೆನ್ ಡಯಾಗ್ರಾಮ್ ಹಾಕೋಬೇಕು. ಯಾವ ರೀತಿ ಹಾಕೋಬೇಕು ಅಂತ ತೋರಿಸ್ತೀನಿ. ಮೊದಲನೇದು ಎಲ್ಲ ಹೂವುಗಳು ಮುಳ್ಳುಗಳು ಅಂತ ಇದೆ. ಸೊ ನೋಡ್ರಿ, ಮೊದಲನೇ ಸ್ಟೇಟ್ಮೆಂಟ್ಗೆ ನಾನು ವೆನ್ ಡಯಾಗ್ರಾಮ್ ಹಾಕ್ತೀನಿ, ಎಲ್ಲ ಹೂವುಗಳು ಅಂತ. ಎಲ್ಲ ಅಂತ ಪದ ಇದ್ದರೆ ಯಾವುದೇ ಸ್ಟೇಟ್ಮೆಂಟಲ್ಲಿ ಎಲ್ಲ, ಇಂಗ್ಲೀಷಲ್ಲಿ ಆಲ್ ಅಂತ ಇರುತ್ತೆ, ಎಲ್ಲ ಅಂತ ಪದ ಇದ್ದರೆ ನಾವು ಕಾನ್ಸೆಂಟ್ರಿಕ್ ಸರ್ಕಲ್ಸ್ ಬರೀಬೇಕು, ಏಕಕೇಂದ್ರೀಯ ವೃತ್ತಗಳು ಅಂತ. ಫಸ್ಟ್ ವರ್ಡ್ ಏನಿದೆ, ಎಲ್ಲ ಹೂವುಗಳು ಅಂತಿದೆಯಲ್ಲ, ಮೊದಲಿಗೆ ಒಳಗಿನ ಸರ್ಕಲ್ಲು ಹೂವುಗಳು ಅಂತ. ಎಲ್ಲ ಹೂವುಗಳು ಏನಂತ ಕೊಟ್ಟಿದ್ದಾನೆ, ಮುಳ್ಳುಗಳು ಅಂತ ಕೊಟ್ಟಿದ್ದಾನಲ್ಲ, ಹೊರಗಿನ ಸರ್ಕಲ್ಲು ಮುಳ್ಳುಗಳು. ಎಲ್ಲ ಅಂತ ಕೊಟ್ಟಾಗ ಮೊದಲು ಹೂವುಗಳ ಸರ್ಕಲ್ ಬರೆದು ಎಲ್ಲ ಅಂತಿದ್ರೆ ಅವ್ರ ಮೇಲ್ಗಡೆ ಕಾನ್ಸೆಂಟ್ರಿಕ್ ಸರ್ಕಲ್ ಬರೀಬೇಕು ಮುಳ್ಳುಗಳು ಅಂತ. ಮೊದಲನೇ ಸ್ಟೇಟ್ಮೆಂಟ್ಗೆ ವೆನ್ ಡಯಾಗ್ರಾಮ್. ಸೆಕೆಂಡ್ ಸ್ಟೇಟ್ಮೆಂಟ್ ಹೋಗ್ರಿ, ಹೇಳಿಕೆ 2 ಅಂತ ಏನಿದೆ, ಎಲ್ಲ ಮುಳ್ಳುಗಳು ಎಲೆಗಳು ಅಂತ ಇದೆ. ಆಲ್ರೆಡಿ ಮುಳ್ಳುಗಳಿಗೆ ಸರ್ಕಲ್ ಬರೆದಿವಿ, ಎಲೆಗಳಿಗೆ ಮಾತ್ರ ಸರ್ಕಲ್ ಬರೀಬೇಕು. ಯಾವ ಪದ ಇದೆ ಸ್ಟಾರ್ಟಿಂಗು, ಎಲ್ಲ ಅಂತಿರೋದ್ರಿಂದ ಇದ್ರ ಮೇಲ್ಗಡೆ ಮತ್ತೆ ಕಾನ್ಸೆಂಟ್ರಿಕ್ ಸರ್ಕಲ್ ಬರೀಬೇಕು. ಎಲ್ಲ ಅಂತಿರೋದ್ರಿಂದ ಎಲ್ಲ ಮುಳ್ಳುಗಳು ಏನಂತ ಇದೆ, ಎಲೆಗಳು ಅಂತ ಇದೆಯಲ್ಲ, ಎಲೆಗಳು ಅಂತ ತಗೊಂತೀನಿ. ಕೊಟ್ಟಿರೋ ಎರಡು ಸ್ಟೇಟ್ಮೆಂಟ್ಸ್ಗೆ ಅದು ಒಂದು ವೆನ್ ಡಯಾಗ್ರಾಮ್ ಆಯಿತು. ಸೊ ವೆನ್ ಡಯಾಗ್ರಾಮ್ ಹಾಕಿದಾದ್ಮೇಲೆ ತೀರ್ಮಾನಗಳು 1 by 1 ನೋಡ್ತಾ ಹೋಗಲ್ಲ, ಯಾವ್ದು ರೈಟು ಯಾವ್ದು ರಾಂಗು ಅಂತ ನೋಡ್ರಿ. ಆ ತೀರ್ಮಾನಗಳು ನೋಡೋಕ್ಕಿಂತ ಮುಂಚೆ ಒಂದು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ರಿ. ಮೊದಲನೇ ಕಂಡೀಷನ್ನು,
ಇನ್ಸೈಡ್ ಸರ್ಕಲ್ ನೇಮಿಂದ ಔಟ್ಸೈಡ್ ಸರ್ಕಲ್ ನೇಮ್ ಕೊಟ್ಟ ಅಂದರೆ, ಇನ್ಸೈಡ್ ಸರ್ಕಲಿಂದ ಹಿಂಗೆ ಔಟ್ಸೈಡ್ ಸರ್ಕಲ್ ನೇಮ್ಸ್ ಕೊಟ್ಟ ಅಂದರೆ, ಇನ್ಸೈಡ್ ಸರ್ಕಲಿಂದ ಒಳಗಿರೋ ವೃತ್ತದಿಂದ ಹೊರಗಿರೋ ವೃತ್ತದ ಹೆಸರು ಕೊಟ್ಟ ಕನ್ಕ್ಲೂಷನಲ್ಲಿ ಅಂದರೆ, ಅದರಲ್ಲಿ ಮೊದಲಿಗೆ ಎಲ್ಲ ಆಲ್ ಅಂತ ಪದ ಇತ್ತು ಅಂದರೆ ಆ ತೀರ್ಮಾನ ಸರಿ ಇರುತ್ತೆ ಅಂತ. ಇನ್ಸೈಡ್ ಸರ್ಕಲ್ ನೇಮ್ ಫಸ್ಟ್ ಇದ್ದು ಆಮೇಲೆ ಔಟ್ಸೈಡ್ ಸರ್ಕಲ್ ಇದಾಗಿರ್ಬೋದು ಇದಾಗಿರ್ಬೋದು, ಔಟ್ಸೈಡ್ ಸರ್ಕಲ್ ನೇಮ್ ಕೊಟ್ಟಾಗ ಇನ್ಸೈಡ್ ಟು ಔಟ್ಸೈಡ್ ಇದ್ದಾಗ ಆ ಕನ್ಕ್ಲೂಷನಲ್ಲಿ ತೀರ್ಮಾನದಲ್ಲಿ ಎಲ್ಲ ಅಂತ ಪದ ಇರಬೇಕು ಸ್ಟಾರ್ಟಿಂಗ್. ಇಂಗ್ಲೀಷಲ್ಲಿ ಆಲ್ ಅಂತ ಇರುತ್ತೆ, ಆ ವರ್ಡ್ ಇದ್ದರೆ ಆ ಕನ್ಕ್ಲೂಷನ್ನು ರೈಟ್ ಆಗಿರುತ್ತೆ. ಸೆಕೆಂಡ್ ಒಂದು ನೋಡ್ರಿ, ಮೊದಲಿಗೆ ಔಟ್ಸೈಡ್ ಸರ್ಕಲ್ ನೇಮ್ ಕೊಟ್ಟು ಹೊರಗಿರೋ ವೃತ್ತದ ಹೆಸರು ಕೊಟ್ಟು ಆಮೇಲೆ ಇನ್ಸೈಡ್ ಸರ್ಕಲ್ ನೇಮ್ ಕೊಟ್ಟ ಅಂದರೆ, ನೋಡ್ರಿ ಫಸ್ಟು ಔಟ್ಸೈಡ್ ಸರ್ಕಲ್ ನೇಮ್ ಕೊಟ್ಟು ನೆಕ್ಸ್ಟು ಇನ್ಸೈಡ್ ಸರ್ಕಲ್ ನೇಮ್ ಕೊಟ್ಟ ಅಂದರೆ ಆ ತೀರ್ಮಾನದಲ್ಲಿ ಸ್ಟಾರ್ಟಿಂಗ್ ಕೆಲವು ಅಂತ ಪದ ಇರಬೇಕು, ಇಂಗ್ಲೀಷಲ್ಲಿ ಸಮ್ ಅಂತ ಇರುತ್ತೆ. ಸೊ ಕೆಲವು ಅಂತ ಪದ ಇದ್ದರೆ ಆ ತೀರ್ಮಾನ ಸರಿ ಇರುತ್ತೆ, ಇಲ್ಲ ಅಂದರೆ ಅದು ರಾಂಗ್ ಅಂತ ತಗೋಬೇಕು. ಸೊ ಇದಿಷ್ಟು ಅರ್ಥ ಆದರೆ ಮಾತ್ರ ಅವು ನಾಲ್ಕು ಯಾವ ರೈಟ್ ಯಾವ ರಾಂಗ್ ಅಂತ ಹೇಳ್ತಾ ಬರ್ಬೋದು. ಮೊದಲನೇ ನೋಡ್ರಿ, ಎಲ್ಲ ಹೂವುಗಳು ಎಲೆಗಳು ಅಂತ ಇದೆ. ನೋಡ್ರಿ ಎಲ್ಲ ಹೂವುಗಳು ಫಸ್ಟ್ ಹೂವುಗಳು ಇದೆ, ಹೂವುಗಳು ಅನ್ನೋದು ಇನ್ಸೈಡ್ ಸರ್ಕಲ್ ಒಳಗಿನ ವೃತ್ತ. ಎಲ್ಲ ಹೂವುಗಳು ಎಲೆಗಳು ಅಂತ ಕೊಟ್ಟಿದ್ದಾನೆ, ಎಲೆಗಳು ಅನ್ನೋದು ಹೊರಗಿನ ವೃತ್ತ. ಇನ್ಸೈಡ್ ಸರ್ಕಲ್ ಫಸ್ಟ್ ನೇಮ್ ಕೊಟ್ಟು ಎಲೆಗಳು ಅನ್ನೋದು ಔಟ್ಸೈಡ್ ಸರ್ಕಲ್ ಆಯ್ತು. ಮೊದಲಿಗೆ ಹೂವುಗಳು ಇದೆ ಅಂದರೆ ಅದು ಇನ್ಸೈಡ್ ಸರ್ಕಲ್, ನೆಕ್ಸ್ಟ್ ಎಲೆಗಳಿದೆ ಅಂದರೆ ಅದು ಔಟ್ಸೈಡ್ ಸರ್ಕಲ್ ಎಲೆಗಳು. ಇನ್ಸೈಡ್ ಸರ್ಕಲ್ ನೇಮಿಂದ ಔಟ್ಸೈಡ್ ಸರ್ಕಲ್ ನೇಮ್ ಕೊಟ್ಟ, ಇನ್ಸೈಡ್ ಸರ್ಕಲ್ ನೇಮಿಂದ ಔಟ್ಸೈಡ್ ಸರ್ಕಲ್ ನೇಮ್ ಕೊಟ್ಟಂದರೆ ಆ ಕನ್ಕ್ಲೂಷನಲ್ಲಿ ಸ್ಟಾರ್ಟಿಂಗ್ ಎಲ್ಲ ಅಂತ ಪದ ಇರಬೇಕು, ಎಲ್ಲ ಅಂತ ಅಲ್ಲಿ ಇದೆಯಾ. ಸೊ ಅಲ್ಲಿರೋದ್ರಿಂದ ಮೊದಲನೇ ತೀರ್ಮಾನ ಏನಾಗಿದೆ ಅಂದರೆ ಸರಿಯಾಗಿದೆ ಅಂತ. ದ ಫಸ್ಟ್ ಸ್ಟೇಟ್ಮೆಂಟ್ ಈಸ್ ಟ್ರೂ, ಸರಿ ದ ಫಸ್ಟ್ ಕನ್ಕ್ಲೂಷನ್ ಈಸ್ ಟ್ರೂ ಅಂತ, ಮೊದಲನೇ ತೀರ್ಮಾನ ಸರಿ ಇದೆ ಅಂತ. ಎರಡನೇದು ಬರೋಣ, ಏನಿದೆ, ಎಲ್ಲ ಎಲೆಗಳು ಮುಳ್ಳುಗಳು ಅಂತಿದೆ. ಎಲೆಗಳನ್ನೋದು ಔಟ್ಸೈಡ್ ಸರ್ಕಲ್, ಇದು ಇದು ಎಲೆಗಳ ಸರ್ಕಲ್, ಇದು ಔಟ್ಸೈಡ್ ಸರ್ಕಲ್ಲು. ಎಲ್ಲ ಎಲೆಗಳು ಮುಳ್ಳುಗಳಂದರೆ ಔಟ್ಸೈಡ್ ಸರ್ಕಲ್ ನೇಮಿಂದ ಇನ್ಸೈಡ್ ಸರ್ಕಲ್ ನೇಮ್ ಕೊಟ್ಟ, ಔಟ್ಸೈಡಿಂದ ಇನ್ಸೈಡ್ ಕೊಟ್ಟ ಅಂದರೆ ಆ ಕನ್ಕ್ಲೂಷನಲ್ಲಿ ಕೆಲವು ಅಂತ ಪದ ಇರಬೇಕು, ಬಟ್ ಅಲ್ಲಿ ಎಲ್ಲ ಅಂತ ಇರೋದ್ರಿಂದ ಎರಡನೇದು ಕನ್ಕ್ಲೂಷನ್ನು ರಾಂಗ್ ಅಂತ. ನೆಕ್ಸ್ಟು ಎ ಆಯಿತು, ಬಿ ಆಯಿತು, ಸಿ ಆಯಿತು, ಮೂರನೇ ನೋಡ್ತಾ ಬರ್ರಿ, ಎಲ್ಲ ಎಲೆಗಳು ಹೂವುಗಳು ಅಂತ ಇದೆ. ಎಲ್ಲ ಎಲೆಗಳು ಹೂವುಗಳು, ಅಗೇನ್ ಎಲೆಗಳು ಅನ್ನೋದು ಔಟ್ಸೈಡ್ ಸರ್ಕಲ್ಲು. ಎಲ್ಲ ಎಲೆಗಳು ಹೂವುಗಳು ಅಂದರೆ ಔಟ್ಸೈಡ್ ಟು ಇನ್ಸೈಡ್ ಕೊಟ್ಟಿದ್ದಾನೆ ಅಂತ. ಔಟ್ಸೈಡ್ ಟು ಇನ್ಸೈಡ್ ಕೊಟ್ಟಾಗ ಅಲ್ಲಿ ಏನಿರಬೇಕು, ಕೆಲವು ಇರಬೇಕು, ಹಂಗಿದ್ರೆ ಸರಿ, ಬಟ್ ಅಲ್ಲಿ ಎಲ್ಲ ಅಂತಿರೋದ್ರಿಂದ ಅದು ರಾಂಗ್ ಅಂತ. ಫೋರ್ತ್ ಒನ್ ಬರೋಣ, ಏನಿದೆ ಫೋರ್ತ್ ಒನ್ ಅನ್ನು, ಎಲ್ಲ ಮುಳ್ಳುಗಳು ಹೂವುಗಳು ಅಂತಿದೆ ನೋಡ್ರಿ. ಎಲ್ಲ ಮುಳ್ಳುಗಳು, ಮುಳ್ಳುಗಳು ಅನ್ನೋದು ಇಲ್ಲಿದೆ, ಹೂವುಗಳು ಅನ್ನೋದು ಅದ್ರ ಒಳಗಡೆ ಇದೆ, ಮುಳ್ಳುಗಳು ಅನ್ನೋದು ಔಟ್ಸೈಡು, ಹೂವುಗಳು ಅನ್ನೋದು ಇನ್ಸೈಡು. ಅಗೇನ್ ಔಟ್ಸೈಡ್ ಟು ಇನ್ಸೈಡ್ ಕೊಟ್ಟಿದ್ದಾನಂದರೆ ಆ ಕನ್ಕ್ಲೂಷನಲ್ಲಿ ಕೆಲವು ಪದ ಇರಬೇಕು, ಬಟ್ ಅಲ್ಲಿ ಎಲ್ಲ ಇರೋದ್ರಿಂದ ಅದು ರಾಂಗ್. ನೋಡ್ರಿ ಎ ಮಾತ್ರ ಸರಿ ಇದೆ, ಫಸ್ಟ್ ಆಪ್ಷನ್ ಏನಿದೆಲ್ಲ ಅದು ಕರೆಕ್ಟ್ ಇದೆ ಅಂತ ಹೇಳ್ತೀವಿ ಈ ಕ್ವಶನ್ಗೆ, ದಟ್ ಈಸ್ ದ ರೈಟ್ ಆನ್ಸರ್. ನೆಕ್ಸ್ಟ್ 52nd ಕ್ವಶನ್ ಓದ್ತಾ ಬರೋಣ. ರಾಮನಿಗಿಂತ ಹರೀಶನು ದೊಡ್ಡವನು, ಅಶೋಕನು ರಾಮನಿಗಿಂತ ಸಣ್ಣವನು, ಅಶೋಕನಿಗಿಂತ ಸುರೇಶನು ದೊಡ್ಡವನು ಅಲ್ಲ ಅಂತ ಇದೆ. ಹಾಗಾದರೆ ಯಾವುದು ಸತ್ಯ ಅಂತ, ಕೊಟ್ಟಿರೋ ನಾಲ್ಕು ಸ್ಟೇಟ್ಮೆಂಟ್ಸಲ್ಲಿ ಯಾವುದು ಕರೆಕ್ಟ್ ಇದೆ ಅಂತ ಹೇಳ್ತಾ ಬರಬೇಕು. ಇದು ರ್ಯಾಂಕಿಂಗ್ ಟೆಸ್ಟಿಗೆ ಸಂಬಂಧಪಟ್ಟಂಥ ಪ್ರಶ್ನೆ. ನೋಡ್ರಿ ಫಸ್ಟ್ ಬರೆಯೋದಾದ್ರೆ ನಾವು ರಾಮನಿಗಿಂತ ಹರೀಶನು ದೊಡ್ಡವನು ಅಂತ ಇದೆ, ಹಾಗಾಗಿ ಫಸ್ಟ್ ನಾನು ರಾಮ ಬರೀತಾ ಇದ್ದೀನಿ. ರಾಮನಿಗಿಂತ ಯಾರು ದೊಡ್ಡವನು ಅಂತಿದೆ, ಹರೀಶ್ ದೊಡ್ಡವನು ಅಂತ ಇದೆಯಲ್ಲ. ಸೊ ನಾನು ಅಲ್ಲಿ ಹರೀಶ್ ಬರೀತಾ ಈ ಲೈನಲ್ಲಿ ಹರೀಶ್, ರಾಮನಿಗಿಂತ ನೋಡ್ರಿ ಹರೀಶ್ ದೊಡ್ಡವನು ಅಂತ ತೋರಿಸ್ತು. ನೆಕ್ಸ್ಟ್ ಸೆಂಟೆನ್ಸ್ ನೋಡಿದ್ರೆ ಅಶೋಕನು ರಾಮನಿಗಿಂತ ಸಣ್ಣವನು. ನೋಡ್ರಿ ಅಶೋಕ ಇದೆಯನ್ನಲ್ಲ, ಅವನು ಈ ರಾಮನಿಗಿಂತ ಚಿಕ್ಕವನು ಅಂತ, ರಾಮನಿಗಿಂತ ಅಶೋಕನು ಸಣ್ಣವನು ಅಂತ ಇದೆಯಲ್ಲ, ರಾಮನ ಕೆಳಗಡೆ ಅಶೋಕ ಬರೀಬೇಕು. ರಾಮನಿಗಿಂತ ಅಶೋಕ್ ಸಣ್ಣವನು ಅಂತ, ಅಶೋಕ್ ನೋಡ್ರಿ ರಾಮನಿಗಿಂತ ಸಣ್ಣವನು ಅಂತಿದೆಯಲ್ಲ, ಈ ಥರ ಬರ್ತದೆ. ನೆಕ್ಸ್ಟ್ ಸೆಂಟೆನ್ಸ್ ಹೋದರೆ ಅಶೋಕನಿಗಿಂತ ಸುರೇಶನು ಸಣ್ಣವನು, ಸಾರಿ ದೊಡ್ಡವನಲ್ಲ ಅಂತ, ಅಶೋಕನಿಗಿಂತ ಸುರೇಶನು ದೊಡ್ಡವನ ಅಲ್ಲ ಅಂತ ಕೊಟ್ಟಿದ್ದಾನೆ. ಅಶೋಕನಿಗಿಂತ ಸುರೇಶನು ದೊಡ್ಡವನ ಅಲ್ಲ ಅಂತ ಕೊಟ್ಟಿದ್ದಾನೆ ಅಂದರೆ ನಾನು ಸುರೇಶ ಇಲ್ಲಿ ಬರೀತೀನಿ. ಅಶೋಕನಿಗಿಂತ ಸುರೇಶ್ ದೊಡ್ಡವನಲ್ಲ ಅಂದರೆ ಅವನು ಸಣ್ಣನು ಅಂತ ಅರ್ಥ.
ನೋಡ್ರಿ, ಅಶೋಕನಿಗಿಂತ ಸುರೇಶ್ ದೊಡ್ಡವನಲ್ಲ ಅಂದರೆ ಅಶೋಕನಿಗಿಂತ ಸುರೇಶ್ ಏನು ಸಣ್ಣವನು ಅಂತ ಅರ್ಥ. ದೊಡ್ಡವನಲ್ಲ ಅಂದರೆ ಸಣ್ಣವನಾಗಿರ್ಬೋದು. ಹಾಗಾದ್ರೆ ಈ ನಾಲ್ಕು ಹೆಸರುಗಳ ಈ ಥರ ಬರ್ಕೊಂಡಿದ್ದೀನಿ. ಮೊದಲನೇ ಸ್ಟೇಟ್ಮೆಂಟ್ ಹೋದ್ರಿ, ಹರೀಶ್ ಮತ್ತು ಅಶೋಕ ಒಂದೇ ಪ್ರಾಯದವರು ಅಂತಿದೆ. ಹರೀಶ್ ಮತ್ತು ಅಶೋಕ ಒಂದೇ ಪ್ರಾಯದವರು, ಅದು ರಾಂಗ್ ಆನ್ಸರ್. ಹರೀಶ್ ದೊಡ್ಡವನು, ಅಶೋಕ ಚಿಕ್ಕವನು ಅಂತ. ಎರಡನೇ ನೋಡ್ರಿ, ಸುರೇಶ್ ಮತ್ತು ರಾಮ ಒಂದೇ ಪ್ರಾಯದವರು ಅಂತಿದೆ. ಸುರೇಶ್ ಮತ್ತು ರಾಮ ಒಂದೇ ಏಜ್ನವರು ಅಂತೂ ಅಲ್ಲ, ಅದು ರಾಂಗ್. ಥರ್ಡ್ ಒನ್ ನೋಡ್ರಿ, ಸುರೇಶನು ಸಣ್ಣವನು ಅಂತಿದ್ದೆ, ಅದು ಕರೆಕ್ಟ್ ಆನ್ಸರ್. ನೋಡ್ರಿ, ಎಲ್ಲರಿಗಿಂತ ಸಣ್ಣವನು ಯಾರು ಅಂದರೆ ಸುರೇಶನು ಅಂತ. ನೆಕ್ಸ್ಟ್ ಫೋರ್ತ್ ಆಪ್ಷನ್ ಹೋದ್ರೆ, ಅಶೋಕನು ಹರೀಶ್ನಿಗಿಂತ ದೊಡ್ಡವನು ಅಂತ. ಅಶೋಕನು ಹರೀಶ್ಗಿಂತ ದೊಡ್ಡವನಲ್ಲ, ಅವನು ಚಿಕ್ಕವನು. ಹಾಗಾಗಿ ಫೋರ್ತ್ ಒನ್ನು ರಾಂಗ್ ಇದೆ ಅಲ್ಲಿ. ಸೊ ಅಲ್ಲಿ ಥರ್ಡ್ ಆಪ್ಷನಲ್ಲಿ ಏನಿದೆ ಅಂದರೆ ಸುರೇಶನು ಸಣ್ಣವನು ಅಂತ ಇದೆಯಲ್ಲ, ಇದೇ ಕರೆಕ್ಟ್ ಆನ್ಸರ್ ಆಪ್ಷನ್ ಥರ್ಡ್, ಇದಕ್ಕೆ ರೈಟ್ ಆನ್ಸರ್. ನೆಕ್ಸ್ಟ್ 53rd ಕ್ವಶನ್ ಓದ್ತಾ ಬರೋಣ. ಕೆಳಗೆ ಕೊಟ್ಟಿರುವ ಅಕ್ಷರಗಳ ವ್ಯವಸ್ಥಾ ಕ್ರಮದಲ್ಲಿ ಬರತಕ್ಕ ಶಬ್ದ ಯಾವುದು ಮುಂದಿಂದು ಅಂತ ಕೇಳಿದ್ದಾನೆ. ಅಲ್ಲಿ ಕೊಟ್ಟಿರೋ ಅಕ್ಷರಗಳು ನೋಡ್ತಾ ಬರ್ರಿ, ವೈ ಇ ಬಿ ಅಂತ ಫಸ್ಟ್ ಕೊಟ್ಟಿದ್ದಾನೆ. ಮೊದಲಿಗೆ ಕೊಟ್ಟಿರೋದು ವೈ ಇ ಬಿ ಅಂತ ಕೊಟ್ಟಿದ್ದಾನೆ. ನೆಕ್ಸ್ಟ್ ಪ್ಲೇಸಲ್ಲಿ ಯಾವ್ದು ಕೊಟ್ಟಿದ್ದಾನೆ? ಡಬ್ಲ್ಯೂ ಜಿ ಡಿ ಅಂತ ಕೊಟ್ಟಿದ್ದಾನೆ. ಡಬ್ಲ್ಯೂ ಜಿ ಡಿ ಅಂತ ನೆಕ್ಸ್ಟ್ ವರ್ಡ್ ಕೊಟ್ಟಿದ್ದಾನೆ. ನೆಕ್ಸ್ಟ್ ಮೂರನೇ ವರ್ಡ್ ಏನು ಕೊಟ್ಟಿದ್ದಾನೆ? ಯು ಐ ಜಿ ಅಂತ ಕೊಟ್ಟಿದ್ದಾನೆ. ಯು ಐ ಜಿ ಅಂತ ಕೊಟ್ಟಿದ್ದಾನೆ. ನಾಲ್ಕನೇ ವರ್ಡ್ ಏನು ಕೊಟ್ಟಿದ್ದಾನೆ? ಎಸ್ ಕೆ ಕೆ ಅಂತ ಕೊಟ್ಟಿದ್ದಾನೆ. ಎಸ್ ಕೆ ಕೆ ಅಂತ ಕೊಟ್ಟಿದ್ದಾನೆ. ನೆಕ್ಸ್ಟ್ ಬರ್ತಕ್ಕಂಥ ವರ್ಡ್ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾನೆ. ಅಲ್ಲಿ ನಾಲ್ಕು ಆಪ್ಷನ್ಸ್ ಇದೆ ನೋಡ್ರಿ. ಇದಕ್ಕೆ ಆಲ್ಫಾಬೆಟ್ಸ್ ಬರ್ಕೊಂಡ್ರೆ ಏನು ಕ್ಲಾರಿಟಿ ಸಿಗುತ್ತೆ? ಆಲ್ಫಾಬೆಟ್ಸ್ ನಾವು ಬರ್ಕೊಂತ ಬಂದರೆ ಇದಕ್ಕೆ ಕ್ಲಾರಿಟಿ ಸಿಗುತ್ತೆ. ಸೊ ಆಲ್ಫಾಬೆಟ್ಸ್ ಬರ್ಕೊಂಡಾದ್ಮೇಲೆ ಒನ್ ಬೈ ಒನ್ ನೋಡ್ತಾ ಬನ್ನಿ. ಮೊದಲನೇ ಅಕ್ಷರ ವೈ ಇದೆ, ಈ ಗ್ರೂಪಲ್ಲಿ ಮೊದಲನೇ ಅಕ್ಷರ ಡಬ್ಲ್ಯೂ ಇದೆ. ಆಲ್ಫಾಬೆಟ್ಸಲ್ಲಿ ವೈಯಿಂದ ಹಿಂದ್ಗಡೆ ಒಂದು ಅಕ್ಷರ ಗ್ಯಾಪ್ ಡಬ್ಲ್ಯೂ ಬರ್ತಾನೆ, ಮೈನಸ್ ಒನ್. ಡಬ್ಲ್ಯೂಯಿಂದ ಇಲ್ಲಿ ಮೊದಲನೇ ಅಕ್ಷರ, ಪ್ರತಿ ಗುಂಪಲ್ಲಿರೋ ಫಸ್ಟ್ ಲೆಟರ್ ಮಾತ್ರ ನೋಡ್ಕೊಂತ ಹೋಗ್ತೀನಿ. ಡಬ್ಲ್ಯೂಯಿಂದ ಯು ಅಂದರೆ ಡಬ್ಲ್ಯೂಯಿಂದ ಹಿಂದ್ಗಡೆ ಪ್ರೀವಿಯಸ್ ಬ್ಯಾಕ್ವರ್ಡ್ ಡೈರೆಕ್ಷನಲ್ಲಿ ಒಂದು ಲೆಟರ್ ಗ್ಯಾಪ್ ಕೊಟ್ಟು ಯು ಬರ್ಕೊಂಡ. ಯುವಿಂದ ಇಲ್ಲಿ ಎಸ್ ಇದೆ ಅಂದರೆ ಯುವಿನಿಂದ ಹಿಂದ್ಗಡೆಗೆ ಒಂದು ಲೆಟರ್ ಗ್ಯಾಪ್ ಕೊಟ್ಟು ಎಸ್ ಇದೆ. ಎಲ್ಲದರಲ್ಲೂ ಫಸ್ಟ್ ಅಕ್ಷರ ಯಾವ ಪ್ಯಾಟ್ರನಲ್ಲಿದೆ ಗೊತ್ತಾಯ್ತಾ? ಇದೇ ಪ್ಯಾಟ್ರನಲ್ಲಿ ಎಸ್ ಇಂದ ಹಿಂದ್ಗಡೆಗೆ ಒಂದು ಅಕ್ಷರ ಗ್ಯಾಪ್ ಇಟ್ಟು ಬರೋದ್ರೆ ಕ್ಯೂ ಬರುತ್ತೆ ಈ ಪ್ಲೇಸಲ್ಲಿ. ನೋಡ್ರಿ, ಕ್ಯೂ ಅನ್ನೋದು ಯಾವ ಆಪ್ಷನಲ್ಲಿದೆ ಅಂದರೆ ಫಸ್ಟ್ ಒನ್ನಲ್ಲಿದೆ, ಸೆಕೆಂಡ್ ಒನ್ನಲ್ಲಿದೆ, ಆಮೇಲೆ ಲಾಸ್ಟ್ ಆಪ್ಷನಲ್ಲೇ ಇದೆ. ಸೊ ಈ ಮೂರಲ್ಲಿ ಯಾವುದಂತ ಗೊತ್ತಾಗಲ್ಲ, ಇನ್ನು ಕಂಟಿನ್ಯೂ ಮಾಡ್ತಾ ಬನ್ನಿ. ನೆಕ್ಸ್ಟ್ ಇವಾಗ ಸೆಕೆಂಡ್ ಲೆಟ್ರಿಗೆ ಬರೋಣ. ಇವಾಗ ಸೆಕೆಂಡ್ ಲೆಟ್ರ್ ಅಂದರೆ ವೈ ಇ ಇದೆ, ಅಲ್ಲಿ ಜಿ ಇದೆ. ಇನಿಂದ ಮುಂದ್ಗಡೆಗೆ ಒಂದು ಅಕ್ಷರ ಗ್ಯಾಪ್ ಕೊಟ್ಟು ಜಿ ಇದೆ, ಪ್ಲಸ್ ಒನ್ ಬರೀತೀನಿ. ನೆಕ್ಸ್ಟು ಜಿನಿಂದ ಇಲ್ಲಿ ಐ ಇದೆ ಅಂದರೆ ಜಿನಿಂದ ಮುಂದ್ಗಡೆಗೆ ಒಂದು ಅಕ್ಷರ ಗ್ಯಾಪ್ ಕೊಟ್ಟು ಐ ಇದೆ, ಪ್ಲಸ್ ಒನ್ ಬರೀತೀನಿ. ಐಯಿಂದ ನೆಕ್ಸ್ಟ್ ಇಲ್ಲಿ ಕೆ ಇದೆ ಅಂದರೆ ಐನಿಂದ ಮುಂದ್ಗಡೆ ಒಂದು ಅಕ್ಷರ ಗ್ಯಾಪ್ ಕೊಟ್ಟು ಕೆ ಇದೆ. ಸೊ ನೆಕ್ಸ್ಟ್ ನಾವು ಕೆನಿಂದ ಒಂದು ಅಕ್ಷರ ಗ್ಯಾಪ್ ಇಟ್ಟು ಬರೆಯೋಣ. ಯಾವ್ದು ಬರುತ್ತೆ ಅಂದರೆ ಎಂ ಅಕ್ಷರ ಬರುತ್ತೆ. ಕೆನಿಂದ ಒಂದು ಅಕ್ಷರ ಗ್ಯಾಪ್ ಇಟ್ಟು ಬರೋಣ, ಎಂ ಬರುತ್ತೆ. ಕ್ಯೂ ಎಂ ಬಂತು. ಕ್ಯೂ ಎಂ ಯಾವ ಆಪ್ಷನಲ್ಲಿದೆ ನೋಡ್ರಿ? ಫಸ್ಟ್ ಆಪ್ಷನಲ್ಲಿ ಕ್ಯೂ ಜಿ ಇದೆ, ಸೆಕೆಂಡ್ ಆಪ್ಷನಲ್ಲಿ ಕ್ಯೂ ಒ ಇದೆ, ಲಾಸ್ಟ್ ಆಪ್ಷನಲ್ಲಿ ಮಾತ್ರ ಕ್ಯೂ ಎಂ ಇದೆ ಅಂದರೆ ಸೊ ಅದಕ್ಕೆ ಆನ್ಸರು ಕ್ಯೂ ಎಂ ಪಿನೇ ಆಗಿರುತ್ತೆ. ಮುಂದಿನ ಅಕ್ಷರ ನೋಡೋ ಅವಶ್ಯಕತೆಯೇ ಇಲ್ಲ. ಆಪ್ಷನ್ ಡಿ ಇದು ಕರೆಕ್ಟ್ ಆನ್ಸರ್. ಅರ್ಥ ಆಯ್ತಾ? ನೆಕ್ಸ್ಟ್ ಕ್ವಶನ್ ಓದ್ತಾ ಬನ್ನಿ. 54th. ಒಂದು ವೇಳೆ ಬುಧನಿಗಿಂತ ಶುಕ್ರನು ಪ್ರಕಾಶಮಾನವಾಗಿದ್ದು, ಒಂದು ವೇಳೆ ಬುಧನಿಗಿಂತ ಶುಕ್ರನು ಪ್ರಕಾಶಮಾನವಾಗಿದ್ದು ಗುರುವಿಗಿಂತ ಬುಧನು ಪ್ರಕಾಶಮಾನವಾಗಿಲ್ಲ ಅಂತ ಕೊಟ್ಟಿದ್ದಾನೆ. ನೆಕ್ಸ್ಟ್ ಸೆಂಟೆನ್ಸು, ಶುಕ್ರನಿಗಿಂತ ಗುರುವು ಪ್ರಕಾಶಮಾನವಾಗಿದ್ದಾನೆ ಅಂತಿದೆ. ಶುಕ್ರನಿಗಿಂತ ಗುರುವು ಪ್ರಕಾಶಮಾನವಾಗಿದ್ದಾನೆ ಅಂತ ಕೊಟ್ಟಿದ್ದಾನೆ. ಹಾಗಾದರೆ ಪ್ಲೂಟೋನಿಗಿಂತ ಪ್ರಕಾಶಮಾನವಲ್ಲ ಅಂತ ಸೆಂಟೆನ್ಸ್ ಕೊಟ್ಟಿದ್ದಾನೆ. ಇವುಗಳಲ್ಲಿ ಯಾವುದು ಅತಿ ಹೆಚ್ಚು ಪ್ರಕಾಶಮಾನವಾಗಿದೆ ಅಂತ ಕೊಟ್ಟಿರೋದು. ಸೊ ಇಲ್ಲಿ ಕೊಟ್ಟಿರೋ ಇನ್ಫಾರ್ಮೇಷನ್ ಹೊತ್ಕೊಂಡು ಅದಕ್ಕೊಂದು ಬ್ಲಾಕ್ ಡಯಾಗ್ರಾಮ್ ಆಗ್ತಾ ಬರೋದಾದ್ರೆ, ಒಂದು ವೇಳೆ ಬುಧನಿಗಿಂತ ಶುಕ್ರನು ಪ್ರಕಾಶಮಾನವಾಗಿದ್ದು ಅಂತಿದೆ. ನೋಡ್ರಿ, ಬುಧನಿಗಿಂತ ಫಸ್ಟ್ ಯಾವ್ದು ಬರಿತೀನಿ? ಇಲ್ಲಿ ಬುಧ ಬರೀತಾವನೆ. ಬುಧನಿಗಿಂತ ಯಾವುದು ಪ್ರಕಾಶಮಾನವಾಗಿದೆ ಅಂದರೆ ಶುಕ್ರ ಅಂತೇಳಿದರೆ ಇಲ್ಲಿ ಶುಕ್ರ ಬರೀತಾವೆ.
ಬುಧನಿಗಿಂತ ಶುಕ್ರನ ಪ್ರಕಾಶಮಾನವಾಗಿದ್ದು ದೊಡ್ಡದು ಬರ್ತೀನಿ ಅಂದ್ರೆ ಬುಧನಿಗಿಂತ ಶುಕ್ರ ಪ್ರಕಾಶಮಾನವಾಗಿದೆ ಅಂತ ಗುರುವಿಗಿಂತ ಬುಧನು ಪ್ರಕಾಶಮಾನವಾಗಿಲ್ಲ ಅಂತ ನೋಡ್ರಿ ಗುರುವಿಗಿಂತ ಬುಧನು ಪ್ರಕಾಶಮಾನವಾಗಿಲ್ಲ ಅಂದ್ರೆ ಗುರುನ ಇಲ್ಲಿ ಬರಿಬೋದು ಇಲ್ಲ ಇಲ್ಲಿ ಬರಿಬೋದು ಎಲ್ಲಿ ಅಂತ ಪ್ಲೇಸ್ ಗೊತ್ತಾಗಲ್ಲ ಅದು ಅಂಡರ್ ಪೆಂಡಿಂಗ್ ಅಲ್ಲಿ ಇಲ್ಲ ಸೆಕೆಂಡ್ ಸೆಂಟೆನ್ಸ್ ನೆಕ್ಸ್ಟ್ ಸೆಂಟೆನ್ಸ್ ಹೋದ್ರೆ ಏನಿದೆ ಅಂದ್ರೆ ಶುಕ್ರನಿಗಿಂತ ಗುರುವು ಪ್ರಕಾಶಮಾನವಾಗಿದ್ದಾನೆ ಅಂತಿದೆ ಶುಕ್ರನಿಗಿಂತ ಗುರುವು ಪ್ರಕಾಶಮಾನವಾಗಿದ್ದಾನೆ ಅಂದ್ರೆ ಶುಕ್ರನಿಗಿಂತ ಗುರುವು ಪ್ರಕಾಶಮಾನವಾಗಿದೆ ಅಂದ್ರೆ ಇಲ್ಲಿ ಗುರು ಬರ್ಕಂತಾನೆ ಇದು ಬರ್ಕಂಡ ಆಮೇಲೆ ಅಲ್ಲಿ ಪೆಂಡಿಂಗ್ ಬಿಟ್ಟಿದ್ದಿಲ್ಲ ಅದಕ್ಕೆ ಸೊಲ್ಯೂಷನ್ ಸಿಕ್ಕಂಗಾಯ್ತು ನೋಡ್ರಿ ಏನ್ ಬಿಟ್ಟಿದೀವಿ ಅಂದ್ರೆ ಗುರುವಿಗಿಂತ ಬುಧನು ಪ್ರಕಾಶಮಾನವಾಗಿಲ್ಲ ನೋಡ್ರಿ ಗುರುವಿಗಿಂತ ಬುಧ ಚಿಕ್ಕದಿ ಅಂದ್ರೆ ಪ್ರಕಾಶಮಾನವಾಗಿಲ್ಲ ಅಂತ ಅರ್ಥ ಕ್ಲಿಯರ್ ಇದು ಮೆಂಟಲ್ ಅಬಿಲಿಟಿ ಪ್ರಶ್ನೆ ಅಷ್ಟೇ ಇದು ಸೈನ್ಸ್ ರಿಲೇಟೆಡ್ ಅಲ್ಲ ಅದಕ್ಕೆ ಇದಕ್ಕೆ ಲಿಂಕ್ ಇಲ್ಲ ಜಸ್ಟ್ ಈ ಲಾಜಿಕ್ ಯೂಸ್ ಮಾಡ್ಕೊಂಡು ಕಂಡುಹಿಡಿಯೋದಷ್ಟೇ ಮುಂದೆ ಹೋದ್ರೆ ಏನಿದೆ ಅಂದರೆ ಆದರೆ ಫ್ಲೋಟೋನಿಗಿಂತ ಪ್ರಕಾಶಮಾನವಲ್ಲ ಅಂತ ನೋಡ್ರಿ ಶುಕ್ರನಿಗಿಂತ ಗುರು ಪ್ರಕಾಶಮಾನವಾಗಿದ್ದಾನೆ ಆದರೆ ಈ ಗುರು ಫ್ಲೋಟನಿಗಿಂತ ಪ್ರಕಾಶಮಾನವಲ್ಲ ಅಂದರೆ ಫ್ಲೋಟನ್ನು ಗುರುನಿಂದ ಈ ಕಡೆ ಬರೀಬೇಕು ಇದು ಫ್ಲೋಟೋ ಆಗುತ್ತೆ ನೋಡ್ರಿ ಗುರುವು ಶುಕ್ರನಿಗಿಂತ ಪ್ರಕಾಶಮಾನವಾಗಿದ್ದಾನೆ ಆದರೆ ಫ್ಲೋಟನಿಗಿಂತ ಪ್ರಕಾಶಮಾನವಲ್ಲ ಅಂದರೆ ಫ್ಲೋಟನೇ ಗುರುವಿಗಿಂತ ದೊಡ್ಡದು ಬರಿಬೇಕು ಹಾಗಾದ್ರೆ ಇವುಗಳಲ್ಲಿ ಯಾವುದು ಅತಿ ಹೆಚ್ಚು ಪ್ರಕಾಶಮಾನವಾಗಿದೆ ಅಂದರೆ ಫ್ಲೋಟೋ ಅಂತ ಬರೀತೀವಿ ಆನ್ಸರ್ ಫ್ಲೋಟೋ ಅನ್ನೋದು ಆಪ್ಷನ್ ಡಿನಲ್ಲಿದೆ ಅದು ಕರೆಕ್ಟ್ ಆನ್ಸರ್ ಆಗುತ್ತೆ ಯಾವುದು ಅತಿ ಕಡಿಮೆ ಪ್ರಕಾಶಮಾನವಾಗಿದೆ ಅಂತ ಕೊಟ್ಟರೆ ಬುಧ ಬರೀತೀವಿ ಕ್ಲಿಯರ ಅತಿ ಹೆಚ್ಚು ಪ್ರಕಾಶಮಾನವಾಗಿರೋದು ಫ್ಲೋಟೋ ಅತಿ ಕಡಿಮೆ ಪ್ರಕಾಶಮಾನವಾಗಿರೋದು ಯಾವುದು ಅಂದರೆ ಬುಧ ಅಂತ ಆನ್ಸರ್ ಹೇಳ್ಬೋದು ನೆಕ್ಸ್ಟ್ ಕ್ವಶನ್ ನೋಡ್ತಾ ಬರೋಣ 55th ಕ್ವಶನ್ನು ನೋಡ್ರಿ ಒಂದು ಇಂಪಾರ್ಟೆಂಟ್ ಕ್ವಶನ್ ಏನಿದೆ ಅಂದರೆ ಗ್ರಾಮದ ಒಟ್ಟು ಜನಸಂಖ್ಯೆ ಅಂತಿದೆ ಗ್ರಾಮದ ಒಟ್ಟು ಜನಸಂಖ್ಯೆ 5000 ಗ್ರಾಮದ ಒಟ್ಟು ಜನಸಂಖ್ಯೆ 5000 ಇದೆ ಅದರಲ್ಲಿ ಗಂಡಸರು 10% ಮತ್ತು 15% ಮಹಿಳೆಯರು ಜಾಸ್ತಿ ಆಗಿದ್ದು 5000 ಜನಸಂಖ್ಯೆ ಇದೆ 10% ಗಂಡಸರು ಹೆಚ್ಚಾಗ್ತಾರೆ 15% ಹೆಂಗಸರು ಹೆಚ್ಚಾಗ್ತಾ ಇದ್ದಾರೆ ಹೀಗಾಗಿ 1 ವರ್ಷದಲ್ಲಿ ಒಟ್ಟು ಜನಸಂಖ್ಯೆ 5600 ಆಗಿದೆ ಅಂತ ಈ ವರ್ಷ 5000 ಇದೆ ಅಂದರೆ ಪುರುಷರ ಸಂಖ್ಯೆ 10% ಹೆಚ್ಚಾಗುತ್ತೆ ಮಹಿಳೆಯರ ಸಂಖ್ಯೆ 15% ಹೆಚ್ಚಾದರೆ 1 ವರ್ಷ ಆದಮೇಲೆ ಆ ಗ್ರಾಮದ ಜನಸಂಖ್ಯೆ 5600 ಆಗುತ್ತೆ ಅಂತ ಕೊಟ್ಟಿದ್ದಾನೆ ಹಾಗಾದರೆ ಗಂಡಸರ ಸಂಖ್ಯೆ ಎಷ್ಟಿತ್ತು ಅಂತ ಪ್ರಶ್ನೆ ಕಂಡುಹಿಡಿಬೇಕು ಆಪ್ಷನ್ ಎನಲ್ಲಿ 2000 ಇದೆ ಆಪ್ಷನ್ ಬಿನಲ್ಲಿ 3000 ಇದೆ ನೆಕ್ಸ್ಟ್ 4000 ಇದೆ 2500 ಇದೆ ಗಂಡಸರ ಸಂಖ್ಯೆ ಎಷ್ಟಿತ್ತು ಅಂತ ಕಂಡುಹಿಡಿಯೋದಾರೆ 5000 ಪುರುಷರ ಸಂಖ್ಯೆ ಎಷ್ಟಿತ್ತು ಅಂತ ಫೈಂಡ್ ಔಟ್ ಮಾಡಬೇಕು ಅದನ್ನು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಮಾಡ್ಬೋದು ಅದರ್ವೈಸ್ ಇನ್ನೊಂದು ಬೇರೆ ಮೆಥಡ್ ಮಾಡ್ಬೋದು ಎರಡೂ ಮೆಥಡ್ ಹೇಳ್ಕೊಡ್ತೀನಿ ಫಸ್ಟು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಅಂದರೆ ಆಪ್ಷನ್ ಯೂಸ್ ಮಾಡ್ಕೊಂಡು ಕಂಡುಹಿಡಿಯೋದು ಟೋಟಲ್ ಜನಸಂಖ್ಯೆ 5000 ಇದೆ ಎಷ್ಟಿದೆ 5000 ಇನಿಷಿಯಲ್ ಆಗಿ 5000 ಇದೆ 5000 ಪುರುಷರ ಸಂಖ್ಯೆ 10% ಜಾಸ್ತಿ ಆಗುತ್ತೆ ಮಹಿಳೆಯರ ಸಂಖ್ಯೆ 15% ಜಾಸ್ತಿ ಆಗುತ್ತೆ 1 ವರ್ಷ ಆಮೇಲೆ ಟೋಟಲ್ 5600 ಆಗುತ್ತೆ ಜನಸಂಖ್ಯೆ ಹಾಗಾದರೆ ಪುರುಷರ ಸಂಖ್ಯೆ ಕಂಡುಹಿಡಿಬೇಕಾದ್ರೆ ಆಪ್ಷನ್ ಏನಲ್ಲಿ ಎಷ್ಟಿದೆ ನೋಡ್ರಿ 2000 ಇದೆ ಅಂದರೆ 5000 2000 ಜನ ಪುರುಷರು ಇದ್ದಾರೆ ಅಂದರೆ ಇನ್ನು ಮಹಿಳೆಯರು ಎಷ್ಟಿದ್ದಂಗೆ ಅಂದರೆ ಇನ್ನು 3000 ಜನ ಇದ್ದಂಗೆ ಅಂತ ಮೊದಲನೇ ಆಪ್ಷನ್ ಯೂಸ್ ಮಾಡ್ಕಂತದನ್ನಿ ಮೊದಲನೇ ಆಪ್ಷನಲ್ಲಿ 2000 ಇದೆ ಅಂದರೆ ಪುರುಷರ ಸಂಖ್ಯೆ 2000 ಬರ್ಕೊಂಡಿದ್ದಾನೆ ಅಂದರೆ ಟೋಟಲ್ 5000 2000 ಜನ ಪುರುಷರು ಇದ್ದರೆ ಇನ್ನು 3000 ಜನ ಮಹಿಳೆಯರು ಇದ್ದಂಗೆ ಅದು ಆಟೋಮೆಟಿಕಲಿ 3000 ಬರ್ಕೋಬೇಕು ಮತ್ತು ಇದು ಆಪ್ಷನ್ ಸೆಕೆಂಡ್ ಒನ್ನಲ್ಲಿರೋ 3000 ಅಲ್ಲ ಆಪ್ಷನ್ ಫಸ್ಟಲ್ಲಿ ಪುರುಷರ ಸಂಖ್ಯೆ 2000 ತಗೊಂಡ್ರೆ ಟೋಟಲ್ 5000 2000 ಪುರುಷರು ಇದ್ದರೆ ಇನ್ನು 3000 ಮಹಿಳೆಯರು ಇದ್ದಂಗೆ ಅದು ಅಂಡರ್ಸ್ಟುಡ್ ಅದು ಪುರುಷರ ಸಂಖ್ಯೆ ಹೆಚ್ಚಾಗಿರೋದು 10% ಮಹಿಳೆಯರ ಸಂಖ್ಯೆ ಎಷ್ಟು ಹೆಚ್ಚಾಗಿದೆ 15% 10% ಅಂದರೆ ನೋಡ್ರಿ 2 0 ಡಿಲೀಟ್ ಮಾಡ್ಕೊಂಡ್ರೆ ಪರ್ಸೆಂಟೇಜ್ ಇರೋದ್ರಿಂದ 20 × 10 ಅಂದರೆ 200 ಜನ ಪುರುಷರು ಹೆಚ್ಚಾಗಿರ್ತಾರೆ ಮಹಿಳೆಯರ ಸಂಖ್ಯೆ ಕಂಡುಹಿಡಿಯಬೇಕಾದ್ರೆ 15% ಎಲ್ಲ 2 0 ಡಿಲೀಟ್ ಮಾಡ್ಕೊಳ್ರಿ ಪರ್ಸೆಂಟೇಜ್ ಸಿಂಬಲ್ ಇರೋದ್ರಿಂದ 15 × 30 ಮಲ್ಟಿಪ್ಲೈ ಮಾಡ್ರಿ 15 × 30 = 45 0 ಲಾಸ್ಟಿಗೆ ಬರ್ಕೊಂಡ್ರೆ 450 ಇವಾಗ ನೋಡ್ರಿ ಟೋಟಲ್ ಪುರುಷರು ಮಹಿಳೆಯರ ಸೇರಿ ಎಷ್ಟು ಹೆಚ್ಚಾಗ್ತಾರೆ ಅಂದರೆ 200 + 450 ಅಂದರೆ 650 ಆಗ್ತಾರೆ ಮೊದಲಿದ್ದು 5000 ಈಗ 650 ಜಾಸ್ತಿ ಆದರೆ ಟೋಟಲ್ ಜನಸಂಖ್ಯೆ ಎಷ್ಟಾಗುತ್ತೆ ಅಂದರೆ 5650 ಆಗುತ್ತೆ ಪ್ರಶ್ನೆಯಲ್ಲಿರೋದಲ್ಲಿ 5600 ಮಾತ್ರ ಇಲ್ಲಿ ಬಂದಿದ್ದು 5650 ಬಂತು ಬಟ್ ಹಾಗಾಗಿ ಈ 2000 ಆಪ್ಷನ್ ಏನೆಲ್ಲ ಹಾಕ್ಕೊಂಡಿದ್ವಲ್ಲ ಇದು ರಾಂಗ್ ಆನ್ಸರ್ ಅಂತ
ಸೊ ಇದು ರಾಂಗ್ ಆದಮೇಲೆ ಸೆಕೆಂಡ್ ಆಪ್ಷನ್ಗೆ ಬರೋಣ, ಆಪ್ಷನ್ ಬಿ. ಆಪ್ಷನ್ ಬಿನಲ್ಲಿ ಎಷ್ಟಿದೆ ಅಂದರೆ 3000 ಇದೆ. ಸೊ ಪುರುಷರ ಸಂಖ್ಯೆ ನಾವು 3000 ಬರ್ಕೊಂಡ್ವಿ ಅಂದರೆ ಮಹಿಳೆಯರ ಸಂಖ್ಯೆನ ಎಷ್ಟು ಬರೀಬೇಕು? 2000 ಬರೀಬೇಕು. ಯಾಕಂದರೆ ಟೋಟಲ್ 5000 3000 ಪುರುಷರು ಅಂದರೆ 2000 ಮಹಿಳೆಯರು ಆಗ್ತಾರೆ. 3000 2000 ಸೇರಿ 5000 ಆಯಿತು. ಪುರುಷರ ಸಂಖ್ಯೆ ಹೆಚ್ಚಾಗೋದು 10%, ಮಹಿಳೆಯರ ಸಂಖ್ಯೆ ಹೆಚ್ಚಾಗೋದು 15%. ನೋಡ್ರಿ 10% ಅವ್ರು ಎಷ್ಟು ಜಾಸ್ತಿ ಆಗ್ತಾರೆ ಅಂದರೆ ಪರ್ಸೆಂಟೇಜ್ ಸಿಂಬಲ್ ಇರೋದ್ರಿಂದ 2000 ಡಿಲೀಟ್ ಮಾಡ್ಕೊಳ್ರಿ, 30x10 ಅಂದರೆ 300 ಜನ ಪುರುಷರು ಹೆಚ್ಚಾಗ್ತಾರೆ ಒಂದು ವರ್ಷಕ್ಕೆ. ಇಲ್ಲಿ 2000 ಡಿಲೀಟ್ ಮಾಡ್ಕೊಂಡು 15x20 ಗುಣಿಸ್ರಿ, 15x2 30, 0 ಲಾಸ್ಟಿಗೆ ಬರ್ಕೊಂಡ್ರೆ 300 ಜನ ಮಹಿಳೆಯರು ಜಾಸ್ತಿ ಆಗ್ತಾರೆ. 300 ಜನ ಪುರುಷರು 300 ಜನ ಮಹಿಳೆಯರು ಸೇರಿ ಟೋಟಲ್ 600 ಜನ ಹೆಚ್ಚಾದರು. ಇನಿಷಿಯಲ್ ಆಗಿದ್ದದ್ದು 5000, ಈಗ ಜಾಸ್ತಿ ಆಗಿದ್ದು 600, ಎರಡೂ ಸೇರಿ 5600 ಕರೆಕ್ಟ್ ಆಗುತ್ತೆ. 5600 ಆಪ್ಷನ್ ಪ್ರಶ್ನೆಯಲ್ಲಿ ಇದೆ. ಹಾಗಾದರೆ ಎರಡನೇ ಆಪ್ಷನ್ ಇದು ಕರೆಕ್ಟ್ ಆನ್ಸರ್. ಪುರುಷರ ಸಂಖ್ಯೆ ಎಷ್ಟಿದೆ ಅಂದರೆ 3000 ಇತ್ತು ಅಂತ. ಆಪ್ಷನ್ ಬಿ ಇದು ಕರೆಕ್ಟ್ ಆನ್ಸರು. ಆಪ್ಷನ್ ಸಿ ಮತ್ತು ಡಿನ ನೀವು ಚೆಕ್ ಮಾಡೋ ನೆಸೆಸಿಟಿನೇ ಇಲ್ಲ. ಇದು ಟ್ರಯಲ್ ಆ್ಯಂಡ್ ಎರರ್ ಮೆಥಡು ಸರ್, ಇದೆಲ್ಲ ಬೇಡ. ನಾವು ಡೈರೆಕ್ಟಾಗಿ ಮಾಡಬೇಕು ಅಂದರೆ ಇನ್ನೊಂದು ಲಾಜಿಕ್ ಕೇಳ್ಕೊಡ್ತಾನೆ, ಅದನ್ನು ಫಾಲೋ ಮಾಡ್ತಾ ಬರ್ರಿ. ನೋಡ್ರಿ, ಇನಿಷಿಯಲ್ಲಾಗಿ ಅಲ್ಲಿ ಜನಸಂಖ್ಯೆ ಎಷ್ಟಿತ್ತು ಅನ್ನೋದು ಬೇಕು. ಸ್ಟಾರ್ಟಿಂಗಲ್ಲಿ ಜನಸಂಖ್ಯೆ ಎಷ್ಟಿತ್ತು? 5000 ಇತ್ತು. ಜಾಸ್ತಿ ಆಗಿದ್ದು 5600 ಆಗಿದ್ದು ಒಂದು ವರ್ಷಕ್ಕೆ, ಅಂದರೆ ಹೆಚ್ಚಾಗಿರೋ ಜನಸಂಖ್ಯೆ ಎಷ್ಟು? 600 ಜನ ಹೆಚ್ಚಾದರು. 5000 ಇದ್ದದ್ದು 5600 ಆಗಿದ್ದಾರೆ, 600 ಜನ ಹೆಚ್ಚಾದರು. ಇನಿಷಿಯಲ್ ಆಗಿದ್ದದ್ದು 5000, 5000 ಜನಸಂಖ್ಯೆಗೆ ಜಾಸ್ತಿ ಆಗಿರೋದು 600, 5000 600 ಜನ ಹೆಚ್ಚಾದರೆ 100 ಎಷ್ಟು ಜಾಸ್ತಿ ಆದಂಗೆ ಅಂತ ಪರ್ಸೆಂಟೇಜಲ್ಲಿ ಕಂಡುಹಿಡಿಯಲಿ. 5000 600 ಹೆಚ್ಚಾದರೆ 100 ಎಷ್ಟು, 100 ಎಷ್ಟು ಜಾಸ್ತಿ ಅನ್ನೋದು ಕಂಡುಹಿಡ್ಕೊಳ್ಳೋಣ. ನೋಡ್ರಿ, 2 0 ಈ 2 0 ಕ್ಯಾನ್ಸಲ್, ನೆಕ್ಸ್ಟು ಈ 0 ಕ್ಯಾನ್ಸಲ್. ಇಲ್ಲ 5 ಉಳೀತು, ಇಲ್ಲ 60 ಉಳೀತು. 5 1 5 12 60 ಕ್ಯಾನ್ಸಲ್ ಆಗಿ 12% ಹೆಚ್ಚಾಗುತ್ತೆ. ಓವರ್ಆಲ್ ಹೆಚ್ಚಾಗಿರೋದು 12%. ಇವಾಗ ನೋಡ್ರಿ, ಪುರುಷರ ಸಂಖ್ಯೆ ಮಹಿಳೆಯರ ಸಂಖ್ಯೆ, ಪುರುಷರು 10% ಜಾಸ್ತಿ ಆಗ್ತಾರೆ, ಮಹಿಳೆಯರು 15% ಜಾಸ್ತಿ ಆಗ್ತಾರೆ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ಅವೆರಡು ಬರ್ಕೊಂಡು ಓವರ್ಆಲ್ ಆಗಿ ಜನಸಂಖ್ಯೆ ಹೆಚ್ಚಾಗಿರೋದು 12%, ಅದನ್ನು ಮಧ್ಯದಲ್ಲಿ ಬರೀತೀನಿ. ಈ ರೀತಿ ಪುರುಷರ ಜನಸಂಖ್ಯೆ 10% ಹೆಚ್ಚಾಗಿರುತ್ತೆ, ಮಹಿಳೆಯರ ಜನಸಂಖ್ಯೆ 15% ಅಂತ ಪ್ರಶ್ನೆಯಲ್ಲಿದೆ. ಓವರ್ಆಲಾಗಿ ಹೆಚ್ಚಾಗಿದ್ದು 12% ಅಂತ ಬರ್ಕೊಂಡು ಇವೆರಡು ನಾವು ಏನು ಮಾಡ್ತೀನಿ ಅಂದರೆ ಕ್ರಾಸ್ ಸಬ್ಟ್ರಾಕ್ಷನ್ ಮಾಡ್ತೀನಿ. ಊರೇ ವ್ಯವಕಲನ ಅಂತ, ಊರೇ ವ್ಯವಕಲನ. ಈ 15 ರಲ್ಲಿ 12 ಕಳೀರಿ 3 ಬರುತ್ತೆ, ಇದು ಉಲ್ಟ 12 ರಲ್ಲಿ 10 ಕಳೀರಿ 2 ಬರುತ್ತೆ. ಅಂದರೆ ಪುರುಷರ ಸಂಖ್ಯೆ ಮಹಿಳೆಯರ ಸಂಖ್ಯೆಯಲ್ಲಿ 3:2 ಅನುಪಾತದಲ್ಲಿ ಇತ್ತು ಅಂತ. ಟೋಟಲ್ 5000 ಜನಸಂಖ್ಯೆಯಲ್ಲಿ ಪುರುಷರು ಮಹಿಳೆಯರು 3:2 ರೇಷೋ ಪ್ರಕಾರ ಇದ್ದರು ಅಂತ. ನೋಡಿರಿ, 3 ಈ 2 ಆ್ಯಡ್ ಮಾಡಿದ್ರೆ ಟೋಟಲ್ 5 ಆಗುತ್ತೆ. ಟೋಟಲ್ ರೇಷೋ 5 ಟೋಟಲ್ ಜನಸಂಖ್ಯೆ 5000 ಅಂತ. ಈ 3:2 ಕೂಡ್ರಿ, 3+2 5, ಟೋಟಲ್ ರೇಷೋ 5 ಟೋಟಲ್ ಪಾಪ್ಯುಲೇಷನ್ 5000 ಆದರೆ ಪುರುಷರ ಸಂಖ್ಯೆ ಬೇಕಾದ್ರೆ ನೋಡಿರಿ, ಪುರುಷರ ಕೆಳಗಡೆ ಎಷ್ಟಿದೆ ರೇಷೋ? ಇಲ್ಲಿ 3 ಇದೆ. ಇದು ಪುರುಷರ ಕೆಳಗಡೆ ರೇಷೋ 3 ಇದೆ ಅಂದರೆ 3 ಹಾಕೊಂಡ್ರೆ ಪುರುಷರ ಸಂಖ್ಯೆ ಸಿಗುತ್ತೆ. ನೋಡ್ರಿ, 5 1 5 ಈ 3 0 ಪಕ್ಕ ಬರ್ಕೊಂಡ್ರೆ 1000 ಆಗುತ್ತೆ. 1000 × 3 ಅಂದರೆ 3000 ಆಗುತ್ತೆ. ಅಲ್ಲಿರೋ ಪುರುಷರ ಜನಸಂಖ್ಯೆ 3000 ಇತ್ತು, 3000 ಇತ್ತು ಅಂತ. 3000 ಆಪ್ಷನ್ ಬಿನಲ್ಲಿದೆ, ಅದು ಕರೆಕ್ಟ್ ಆನ್ಸರ್. ಈ ಥರನೂ ಆನ್ಸರ್ ಮಾಡ್ಬೋದು. ನೆಕ್ಸ್ಟ್ 56th ಕ್ವೆಶನ್ ನೋಡಿದ್ರೆ, ಪೇಪರನ್ನು QCSIW ಎಂದು ಸಂಕೇತಿಸಿದರೆ ಎಕ್ಸಾಂಪಲನ್ನು ಹೇಗೆ ಬರೆಯಬಹುದು ಅಂತ ಪ್ರಶ್ನೆ ಕೇಳಿದ್ದಾನೆ. ಕೋಡಿಂಗ್ ಡಿಕೋಡಿಂಗ್ ಮೇಲೆ ಪ್ರಶ್ನೆಯಲ್ಲಿ ಕೊಟ್ಟಿರೋ ವರ್ಡು ಪೇಪರ್ PAPER ಅಂತ ಇದೆ, ಅದನ್ನು QCSIW ಅಂತ ಕೋಡ್ ಮಾಡಿದ್ದಾನೆ, QCSIW. ಹಾಗಾದ್ರೆ ಕೊಟ್ಟಿರೋದಲ್ಲಿ ಎಕ್ಸಾಂಪಲ್ ಎಂಬ ಪದವನ್ನು ಯಾವ ರೀತಿ ಕೋಡ್ ಮಾಡ್ಬೋದು ಅಂತ ಪ್ರಶ್ನೆ ಕೇಳಿದ್ದಾನೆ, ಎಕ್ಸಾಂಪಲ್ ಎಂಬ ಪದವನ್ನು. ಸೊ ಇದಕ್ಕೆ ಅಲ್ಫಾಬೆಟ್ಸ್ ಬರ್ಕೊಂಡ್ರೆ ಬೆಟರು, ABCD EFGHIJKLMNOPQRSTUVWXYZ ಅಲ್ಫಾಬೆಟ್ಸ್ ಒಂದು ಲೈನಲ್ಲಿ, ಸಿಂಗಲ್ ಲೈನಲ್ಲಿ ಬರ್ಕೊಂಡು ನೋಡ್ತಾ ಬರೋಣ. ಪಿಗೆ ಕ್ಯೂ ಬರ್ಕೊಂಡನಂದರೆ ಪಿನ ನೆಕ್ಸ್ಟ್ ಲೆಟ್ರ್ ಕ್ಯೂ ಇದೆ. ಇಲ್ಲಿ ಇಗೆ ಅದೇ ರೀತಿ ಇನ ನೆಕ್ಸ್ಟ್ ಲೆಟ್ರ್, ಇಲ್ಲಿ ನೋಡ್ರಿ ಯಾವುದು ಎಫ್ ಬರೀತೀನಿ. ಎಗೆ ಸಿ ಬರ್ಕೊಂಡನೆ ಅಂದರೆ ಏನಿಂದ ಮುಂದಕ್ಕೆ ಒಂದು ಅಕ್ಷರ ಗ್ಯಾಪ್ ಇಟ್ಟು ಸಿ ಬರ್ದನೆ, ಸೊ +1 ಗ್ಯಾಪಲ್ಲಿ. ನಾವು ಅದೇ ರೀತಿ ಎಕ್ಸಿಂದ ಮುಂದಕ್ಕೆ ಒಂದು ಅಕ್ಷರ ಗ್ಯಾಪ್ ಇಟ್ಟು ಬರೋ ಝಡ್ ಬರುತ್ತೆ, ಎಫ್ ಝಡ್ ಆಗ್ತದೆ.
ಎಫ್ ಝಡ್ ಯಾವ ಆಪ್ಷನಲ್ಲಿದೆ ಅಲ್ಲಿ ನೋಡ್ತಾ ಬನ್ನಿ. ಫಸ್ಟ್ ಒನ್ನಲ್ಲಿದೆ, ಸೆಕೆಂಡ್ ಒನ್ನಲ್ಲಿದೆ, ಥರ್ಡ್ ಒನ್ನಲ್ಲಿದೆ, ಲಾಸ್ಟ್ ಒನ್ನಲ್ಲಿದೆ, ಎಲ್ಲದರಲ್ಲೂ ಎಫ್ ಝಡ್ ಇದೆ. ಮುಂದೆ ಕಂಟಿನ್ಯೂ ಮಾಡ್ರಿ. ಹಾಗಾದ್ರೆ ಪಿಗೆ ಎಸ್ ಬರ್ಕೊಂಡು ಏನಂದರೆ ಪಿನಿಂದ ಮುಂದಕ್ಕೆ ಎರಡು ಅಕ್ಷರ ಗ್ಯಾಪ್ ಕೊಟ್ಟು ಬರ್ದನ್ ಪ್ಲಸ್ ಟು. ಅದೇ ರೀತಿ ಏನಿಂದ ಮುಂದಕ್ಕೆ ಟೂ ಲೆಟರ್ಸ್ ಗ್ಯಾಪ್ ಕೊಟ್ಟು ಬರೆಯೋಣ. ಏನಿಂದ ಮುಂದಕ್ಕೆ ಟೂ ಲೆಟರ್ಸ್ ಗ್ಯಾಪ್ ಇಟ್ಟು ಬರೋ ಯಾವ್ದು ಬರುತ್ತೆ? ಡಿ ಬರುತ್ತೆ. ಡಿ ಬರೀತೀನಿ ಎಫ್ ಝಡ್ ಡಿ. ಎಫ್ ಝಡ್ ಡಿ ಅಂತ ಆಪ್ಷನ್ ಏನಿಲ್ಲಿದೆ? ಆಪ್ಷನ್ ಬಿನಲ್ಲಿ ಇದೆ. ಸೊ ಆಪ್ಷನ್ ಸಿನಲ್ಲಿ ಇದೆ. ಡಿ ಅಂತ ಆನ್ಸರ್ ಅಲ್ಲ ಅಂತ ಗೊತ್ತಾಯಿತು. ಈಗ ಐ ಬರ್ಕೊಂಡು ಅನ್ನೋದ್ರೆ ಈನಿಂದ ಮುಂದಕ್ಕೆ ನೋಡ್ರಿ, ತ್ರೀ ಲೆಟರ್ಸ್ ಗ್ಯಾಪ್ ಇಟ್ಟಿದ್ದಾನೆ ಪ್ಲಸ್ ತ್ರೀ. ಇಲ್ಲಿ ಏನಲ್ಲ, ಇಲ್ಲಿ ಸೊನ್ನೆ ಇದೆ. ಆರ್ಗೆ ಡಬ್ಲ್ಯೂ ಬರ್ಕೊಂಡಿದೆ ಅಂದರೆ ಆರಿಂದ ಮುಂದಕ್ಕೆ ಒಂದು ಎರಡು ಮೂರು ನಾಲ್ಕು ಫೋರ್ ಲೆಟರ್ಸ್ ಗ್ಯಾಪ್ ಬಿಟ್ಟು. ಯಾವ ಪ್ಯಾಟರ್ನಲ್ಲಿ ಗೊತ್ತಾಯ್ತಾ? ಪ್ಲಸ್ ಜೀರೋ, ಪ್ಲಸ್ ಒನ್, ಪ್ಲಸ್ ಟು, ಪ್ಲಸ್ ತ್ರೀ, ಪ್ಲಸ್ ಫೋರ್, ಪ್ಲಸ್ ಫೈವ್ ಆ್ಯಂಡ್ ಸೋ ಆನ್. ಇದೇ ಪ್ಯಾಟರ್ನಲ್ಲಿ ಬರೀತಾ ಹೋದರೆ ಎಮ್ಮಿಂದ ನೆಕ್ಸ್ಟ್ ಮೂರು ಅಕ್ಷರ ಗ್ಯಾಪ್ ಇಟ್ಟು ಬರೋ ಒಂದು ಎರಡು ಮೂರು ಬಿಟ್ಟರೆ ಕ್ಯೂ ಬರುತ್ತೆ. ಪಿನಿಂದ ನಾಲ್ಕು ಅಕ್ಷರ ಬಿಟ್ಟು ಬರ್ಕೊಂಡ್ರೆ ಒಂದು ಎರಡು ಮೂರು ನಾಲ್ಕು ಬಿಟ್ಟು ಬರ್ಕೊಂಡ್ರೆ ಯು ಬರುತ್ತೆ. ಒಂದು ಎರಡು ಮೂರು ನಾಲ್ಕು ಬಿಟ್ಟರೆ ಯು ಬರುತ್ತೆ. ಎಲ್ಲಿಂದ ನೆಕ್ಸ್ಟ್ ಐದು ಅಕ್ಷರ ಗ್ಯಾಪ್ ಇಟ್ಟು ಬರ್ಕೊಳ್ರಿ, ಒನ್ ಟೂ ತ್ರೀ ಫೋರ್ ಫೈವ್ ಬಿಟ್ಟರೆ ಆರ್ ಬರುತ್ತೆ. ನೆಕ್ಸ್ಟ್ ಈ ಅಕ್ಷರಕ್ಕೆ ಸಿಕ್ಸ್ ಲೆಟರ್ಸ್ ಗ್ಯಾಪ್ ಇಟ್ಟು ಬರ್ಕೊಳ್ರಿ, ಈನಿಂದ ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಲೆಟರ್ ಗ್ಯಾಪ್ ಇಟ್ಟು ಬರೋ ಎಲ್ ಬರುತ್ತೆ. ಎಫ್ ಝಡ್ ಡಿ ಕ್ಯೂ ಯು ಆರ್ ಎಲ್ ಬರುತ್ತೆ. ಎಫ್ ಝಡ್ ಡಿ ಕ್ಯೂ ಯು ಆರ್ ಎಲ್ ನೋಡಿ, ಎಫ್ ಝಡ್ ಡಿ ಕ್ಯೂ ಯು ಆರ್ ಎಲ್ ಅಂತ ಯಾವ ಆಪ್ಷನಲ್ಲಿದೆ ಅಂದರೆ ಆಪ್ಷನ್ ಸಿನಲ್ಲಿದೆ. ಅದು ಕರೆಕ್ಟ್ ಆನ್ಸರ್ ಆಗುತ್ತೆ. ಕೋಡಿಂಗ್ ಡಿ ಕೋಡಿಂಗ್ ಮೇಲೆ ಪ್ರಶ್ನೆ. ನೆಕ್ಸ್ಟ್ ಫಿಫ್ಟಿ ಸೆವೆಂತ್ ಕ್ವಶನ್ ನೋಡ್ತಾ ಬರೋಣ. ಬ್ಲಡ್ ರಿಲೇಷನ್ಶಿಪ್ ಮೇಲೆ ಇದೆ. ಇದು ಕೋಡೆಡ್ ಬ್ಲಡ್ ರಿಲೇಷನ್ಶಿಪ್. ಸೊ ನೋಡ್ರಿ, ಕೋಡೆಡ್ ಬ್ಲಡ್ ರಿಲೇಷನ್ಶಿಪ್ ಮೇಲಿದೆ. ಅಲ್ಲಿ ಪ್ಲಸ್ ಇದೆ. ಎ ಪ್ಲಸ್ ಬಿ ಎಂದರೆ ಎ ಯು ಬಿ ಯ ಮಗಳು ಅಂತ. ಪ್ಲಸ್ ಸಿಂಬಲ್ ಇತ್ತಂದರೆ ಎ ಅನ್ನೋರು ಬಿಗೆ ಮಗಳು ಅಂತ. ಇಂಟು ಸಿಂಬಲ್ ಇತ್ತಂದರೆ ಎ ಇಂಟು ಬಿ ಅಂದರೆ ಎ ಯು ಬಿ ಯ ಮಗ. ಇಂಟು ಇದ್ದರೆ ಎ ಅನ್ನೋರು ಬಿ ಯ ಮಗ ಆಗ್ತಾರೆ ಅಂತ. ಮೈನಸ್ ಇದೆ. ಎ ಮೈನಸ್ ಬಿ ಎಂದರೆ ಎ ಯು ಬಿ ಯ ಹೆಂಡತಿ. ಮೈನಸ್ ಇತ್ತಂದರೆ ಎ ಅನ್ನೋರು ಬಿ ಯ ಹೆಂಡತಿ ಆಗ್ತಾರೆ ಅಂತ. ಅವರ ಕೆಳಗಡೆ ಒಂದು ಸಮೀಕರಣ ಕೊಟ್ಟಿದ್ದಾನೆ. ಏನಂದರೆ ಪಿ ಇಂಟು ಕ್ಯೂ ಮೈನಸ್ ಎಸ್ ಅಂದರೆ ಏನಾಗುತ್ತೆ ಅಂತ. ಅಲ್ಲಿ ನಾಲ್ಕು ಆಪ್ಷನ್ಸ್ ಇದ್ದಾವೆ, ಅದು ಯಾವ್ದು ಕರೆಕ್ಟು ಅಂತ. ಇಲ್ಲಿ ಸಮೀಕರಣ ಮಾತ್ರ ಬರ್ಕೊಳ್ಳೋಣ. ಪಿ ಇಂಟು ಕ್ಯೂ ಮೈನಸ್ ಎಸ್ ಕೊಟ್ಟಿದ್ದಾನೆ. ಅಲ್ಲಿ ಎ ಬಿ ಕೊಟ್ಟು ಇಲ್ಲಿ ಪಿ ಕ್ಯೂ ಎಸ್ ಕೊಟ್ಟಿದ್ದಂದರೆ ಇದು ರಾಂಗ್ ಅಂತೇನಲ್ಲ, ಕರೆಕ್ಟ್ ಆನ್ಸರೇ. ನಮಗೆ ಸಿಂಬಲ್ಸ್ ಮಾತ್ರ ಮುಖ್ಯ ಅಷ್ಟೆ. ನೋಡಿ, ಇದು ಯಾವ ಥರ ಸಮೀಕರಣ ಬಿಡಿಸೋದು ಕೋಡೆಡ್ ಬ್ಲಡ್ ರಿಲೇಷನ್ಶಿಪ್ಪಲ್ಲಿ ಅಂದರೆ, ಪಿ ಮತ್ತು ಕ್ಯೂ ಮಧ್ಯದಲ್ಲಿ ಇಂಟು ಸಿಂಬಲ್ ಇದೆ. ಇಂಟು ಸಿಂಬಲ್ ಏನು ಹೇಳುತ್ತೆ ಅಂತ ನೋಡ್ರಲ್ಲಿ, ಇಂಟು ಸಿಂಬಲ್ ಸೆಕೆಂಡ್ ಸೆಂಟೆನ್ಸು, ಎ ಇಂಟು ಬಿ ಅಂದರೆ ಎ ಯು ಬಿ ಯ ಮಗ ಅಂತ ಇದೆಯಲ್ಲ. ಇಲ್ಲಿ ಪಿ ಇಂಟು ಕ್ಯೂ ಅಂದರೆ ಪಿ ಯು ಕ್ಯೂ ಯ ಮಗ ಆಗ್ತಾರೆ ಅಂತ. ಪಿ ಅನ್ನೋರು ಕ್ಯೂರ ಮಗ ಆಗ್ತಾರೆ ಅಂತ. ಸೊ ಅದರ ಕ್ಯೂ ಮೇಲೆ ಬರ್ಕೊಂಡು ನಾನು ಪಿ ಕೆಳಗಡೆ ಬರೀತಾನೆ. ಪಿ ಅನ್ನೋರು ಕ್ಯೂಗೆ ಮಗ. ಮಗ ಅಂದರೆ ಅವನು ಪುರುಷ ಅಲ್ಲ, ಪ್ಲಸ್ ಬರೀತೀನಿ. ಪ್ಲಸ್ ಅಂದರೆ ಮೇಲ್ ಇವನು ಪುರುಷ ಅಂತ. ನೋಡ್ರಿ, ಇಂಟು ಸಿಂಬಲ್ ಇದ್ದರೆ ಎ ಇಂಟು ಬಿ ಎಂದರೆ ಎ ಯು ಬಿ ಯ ಮಗ ಅಂತ ಇದೆ ಅಂದರೆ ಇಲ್ಲಿ ಪಿ ಯು ಕ್ಯೂರ ಮಗ. ಪಿ ಅನ್ನೋರು ಕ್ಯೂಗೆ ಮಗ. ಮಕ್ಕಳನ್ನ ಕೆಳಗೆ ಬರೀಬೇಕು, ತಂದೆ ತಾಯಿನ ಮೇಲೆ ಬರೀಬೇಕು. ಗೊತ್ತಾಯ್ತಾ? ನೆಕ್ಸ್ಟ್ ಇಲ್ಲಿ ಮೈನಸ್ ಇದೆ. ಯಾವ ಅಕ್ಷರ ನಡುವೆ ಮೈನಸ್ ಇದೆ? ಕ್ಯೂ ಮತ್ತು ಎಸ್ ನಡುವೆ ಮೈನಸ್ ಇದೆ. ಮೈನಸ್ ಸಿಂಬಲ್ ಇದ್ದರೆ ಏನು ಸಂಬಂಧ ಹೇಳುತ್ತೆ ನೋಡ್ರಿ. ಥರ್ಡ್ ಸೆಂಟೆನ್ಸು, ಎ ಮೈನಸ್ ಬಿ ಎಂದರೆ ಎ ಯು ಬಿ ಯ ಹೆಂಡತಿ. ನೋಡ್ರಿ, ಮೈನಸ್ ಇದೆ ಅಂದರೆ ಎ ಯು ಬಿ ಯ ಹೆಂಡತಿ ಅಂತ ಹೇಳುತ್ತೆ ಅಂದರೆ ಇಲ್ಲಿ ಏನು ಹೇಳುತ್ತೆ? ಕ್ಯೂ ಎಸ್ರ ಹೆಂಡತಿ ಅಂತ. ಕ್ಯೂ ಅನ್ನೋರು ಯಾರ ಹೆಂಡತಿ ಅಂದರೆ ಎಸ್ಗೆ ಹೆಂಡತಿ ಅಂತ ಹೇಳಿದಾರೆ ಅಂದಮೇಲೆ ಹೆಂಡತಿ ಅಂದರೆ ಅವ್ರು ಮಹಿಳೆ. ಮೈನಸ್ ಬರೀತಾರೆ. ಕ್ಯೂ ಹೆಂಡತಿ ಅಂದಮೇಲೆ ಎಸ್ ಏನಾಗಿರ್ತಾರೆ? ಗಂಡ ಆಗಿರ್ತಾರೆ. ಡಬಲ್ ನೈನ್ ಹಾಕಿ ಆರೋ ಮಾರ್ಕ್ ಹಾಕಿದೆ ಅಂದರೆ ಇವರು ಗಂಡ ಹೆಂಡತಿ ದಂಪತಿಗಳು, ಕಪಲ್ಸ್ ಅಂತ ಅರ್ಥ. ಸೊ ಅದ್ರ ಜೊತೆಗೆ ರೆಕ್ಟ್ಯಾಂಗಲ್ ಬಾಕ್ಸ್ ಹಾಕ್ತೇನೆ. ಕ್ಯೂ ಮತ್ತು ಎಸ್ ದಂಪತಿಗಳು, ಅವರಿಬ್ಬರಿಗೂ ಮಗ ಯಾರಾಗ್ತಾರೆ? ಪಿ ಆಗ್ತಾರೆ. ಇದು ಅಲ್ಲಿ ಕೊಟ್ಟಿರೋ ಸಮೀಕರಣದ ಪ್ರಕಾರ ಒಂದು ಫ್ಯಾಮಿಲಿ ಟ್ರೀ ಆತ್, ವಂಶವೃಕ್ಷ. ಆಪ್ಷನ್ಸ್ ನೋಡ್ತಾ ಬನ್ನಿ, ನಾಲ್ಕು ಆಪ್ಷನ್ಸ್ ಇದೆ. ಮೊದಲನೇದು ಎಸ್ ಅನ್ನು ಪಿಯ ತಂದೆ ಅಂತಿದೆ. ಎಸ್ ಅನ್ನು ಪಿಯ ತಂದೆ, ಅಬ್ಸಲ್ಯೂಟ್ಲಿ ರೈಟ್, ಕರೆಕ್ಟ್ ಆನ್ಸರ್ ಅದೇ ಆಪ್ಷನ್ ಎ. ಎಸ್ ಅನ್ನು ಪಿಗೆ ತಂದೆ ಆಗ್ತಾನೆ. ಕ್ಯೂ ತಾಯಿ, ಎಸ್ ತಂದೆ ಆಗ್ತಾರೆ. ಎಸ್ ಅನ್ನು ಪಿಯ ತಂದೆ, ಅದು ಕರೆಕ್ಟ್ ಆನ್ಸರ್. ಹಾಗೆ ಆಪ್ಷನ್ ಬಿ ನೋಡ್ರಿ, ಏನಿದೆ? ಕ್ಯೂ ಅಳು ಎಸ್ನ ಮಗಳು. ಕ್ಯೂ ಅನ್ನೋರು ಎಸ್ನ ಮಗಳಲ್ಲ, ಕ್ಯೂ ಅನ್ನೋರು ಎಸ್ಗೆ ಹೆಂಡತಿ. ಹಾಗಾಗಿ ರಾಂಗ್. ಆಪ್ಷನ್ ಸಿ ನೋಡ್ರಿ, ಕ್ಯೂ ಅನ್ನು ಪಿಯ ತಂದೆ. ಕ್ಯೂ ಅನ್ನೋರು ಪಿಗೆ ತಂದೆ ಅಲ್ಲ, ಅವರ ತಾಯಿ. ಹಾಗಾಗಿ ಅದು ಕೂಡ ರಾಂಗ್, ಆಪ್ಷನ್ ಸಿ. ಆಪ್ಷನ್ ಡಿ ಮೇನಿನ ಯಾವುದೂ ಅಲ್ಲ ಅಂತ ಇದೆ. ಆಪ್ಷನ್ ಏನೇ ಕರೆಕ್ಟ್ ಆನ್ಸರ್, ಅದು ಎಸ್ ಅನ್ನು ಪಿಯ ತಂದೆ ಕರೆಕ್ಟ್ ಇದೆ. ಕ್ಲಿಯರಾ?
ನೆಕ್ಸ್ಟ್ 58 ಕ್ವೆಶನ್ ಓದ್ತಾ ಬನ್ನಿ. ಇದು ಟೈಮ್ ಆ್ಯಂಡ್ ವರ್ಕ್ ಮೇಲಿದೆ. ಇದೇ ಪ್ರಶ್ನೆ ನಾನು ಟೈಮ್ ಆ್ಯಂಡ್ ವರ್ಕ್ ಟಾಪಿಕಲ್ಲಿ ಟೈಮ್ ಆ್ಯಂಡ್ ವರ್ಕ್ 5.0 ಆ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಈ ಥರದ ಸಾಕಷ್ಟು ಲೆಕ್ಕಗಳು ಹೇಳ್ಕೊಟ್ಟಿದ್ದೀನಿ. ಯಾರು ಆ ವಿಡಿಯೋ ನೋಡಿಲ್ಲ ದಯವಿಟ್ಟು ಪ್ಲೇ ಲಿಸ್ಟಿಗೆ ಹೋಗಿ ಆ ವಿಡಿಯೋ ವಾಚ್ ಮಾಡ್ತಾ ಬರ್ಬೋದು. ನೋಡಿರಿ, ಈ ಪ್ರಾಬ್ಲಮ್ ಸಾಲ್ವ್ ಮಾಡೋದು ತೋರಿಸ್ತೀನಿ. ಒಂದು ವೇಳೆ ಎಕ್ಸ್ ವೈ ಝಡ್ನವರು ಕ್ರಮವಾಗಿ 10, 12, 15 ದಿನಗಳಲ್ಲಿ ಕೆಲಸವನ್ನು ಮಾಡಬಲ್ಲರು. ಎಕ್ಸ್ ಒಬ್ಬನೇ ಒಂದು ಕೆಲಸ ಮಾಡಿದ್ರೆ 10 ದಿನ ಬೇಕು, ವೈ ಮಾಡಿದ್ರೆ 12 ದಿನ ಬೇಕು, ಝಡ್ ಮಾಡಿದ್ರೆ 15 ದಿನ ಬೇಕು. ಹಾಗಾದ್ರೆ ಎಕ್ಸ್ ವೈ ಝಡ್ ಒಟ್ಟಿಗೆ ಸೇರಿ ಆ ಕೆಲಸ ಮಾಡಲಿಕ್ಕೆ ಎಷ್ಟು ದಿನ ಬೇಕು ಅಂತ ಕೇಳಿದಂಗೆ. ನೋಡ್ರಿ, ಎಕ್ಸ್ ಒಂದು ಕೆಲಸ ಮಾಡ್ತಾ ಹೋದ್ರೆ 10 ಡೇಸ್ ಬೇಕು, ವೈ ಅದೇ ಕೆಲಸ ಮಾಡಿದ್ರೆ 12 ಡೇಸ್ ಬೇಕು, ಝಡ್ ಅದೇ ಕೆಲಸ ಮಾಡಿದ್ರೆ 15 ಡೇಸ್ ಬೇಕು. ಹಾಗಾದ್ರೆ 3 ಜನ ಸೇರಿ ಆ ಕೆಲಸ ಮಾಡಿದ್ರೆ ಎಷ್ಟು ದಿನ ಬೇಕು ಅಂತ ಪ್ರಶ್ನೆ ಕೇಳಿದ್ದಾರೆ. ಇದನ್ನ ಎಲ್ ಸಿ ಎಮ್ ಮೆಥಡಲ್ಲೂ ಮಾಡ್ಬೋದು ಅಥವಾ ಡೈರೆಕ್ಟ್ ಮೆಥಡಲ್ಲೂ ಮಾಡ್ಬೋದು. ಎಲ್ ಸಿ ಎಮ್ ಮೆಥಡ್ ಬೇಕಂದರೆ ಆ ವಿಡಿಯೋ ವಾಚ್ ಮಾಡಿ, ಟೈಮ್ ಆ್ಯಂಡ್ ವರ್ಕ್ ಟಾಪಿಕಲ್ಲಿ 5.0 ವಿಡಿಯೋ. ಬಟ್ ನಾನು ಇಲ್ಲಿ ಡೈರೆಕ್ಟಾಗಿ ಹೇಳ್ಕೊಡ್ತೇನೆ ಹೆಂಗೆ ಅಂದರೆ, ನೋಡಿ, 3 ಜನರ ಕೆಲಸ ಮಾಡೋ ದಿನಗಳ ಸಂಖ್ಯೆ ಕೊಟ್ಟು 3 ಜನ ಸೇರಿ ಅದೇ ಕೆಲಸ ಮಾಡಲಿಕ್ಕೆ ಎಷ್ಟು ದಿನ ಬೇಕು ಅಂತ ಕ್ಯಾಲ್ಕುಲೇಟ್ ಮಾಡಬೇಕು ಅಂದರೆ, ಈ 10, 12, 15 ಮೇಲ್ಗಡೆ 10 × 12 × 15 ಅಂತ ಇಂಟು ಆಗಿ ಬರ್ಕೊಂಡ್ರೆ ಸಾಕು. 10 ಡೇಸ್, 12 ಡೇಸ್, 15 ಡೇಸ್ನ ನ್ಯೂಮರೇಟರ್ ಇಂಟು ಆಗಿ ಬರ್ಕೊಂಡು ಕೆಳಗಡೆ ಏನು ಮಾಡಿರಿ ಅಂದರೆ, ಫಸ್ಟ್ ನಂಬರು ಸೆಕೆಂಡ್ ನಂಬರ್ ಮಲ್ಟಿಪ್ಲೈ ಮಾಡಿರಿ. 10 × 12 ಅಂದರೆ 120 ಆಗುತ್ತೆ. ನೆಕ್ಸ್ಟು ಸೆಕೆಂಡ್ ನಂಬರು ಥರ್ಡ್ ನಂಬರ್ ಮಲ್ಟಿಪ್ಲೈ ಮಾಡಿರಿ. 12 × 15 ಮಲ್ಟಿಪ್ಲೈ ಮಾಡಿದ್ರೆ, ಗುಣಾಕಾರ ಮಾಡಿದ್ರೆ 180 ಬರುತ್ತೆ. ಚೆಕ್ ಮಾಡಿ ನೋಡಿರಿ, ಫಸ್ಟು ಸೆಕೆಂಡ್ ಆಯಿತು, ಸೆಕೆಂಡು ಥರ್ಡ್ ಆಯಿತು, ಇವಾಗ ಥರ್ಡ್ ನಂಬರು ಫಸ್ಟ್ ನಂಬರ್ ಮಲ್ಟಿಪ್ಲೈ ಮಾಡಿರಿ. 15 × 10 ಅಂದರೆ 150 ಆಗುತ್ತೆ. ಸೊ ಮೇಲಿಲ್ಲ 10 × 12 × 15 ಹಾಗೇ ಇರಲಿ, ಕೆಳಗಡೆ ಎಲ್ಲ ಸಂಖ್ಯೆ ಕೂಡ್ರಿ, 120, 180, 300 ಆಗುತ್ತೆ. ಪ್ಲಸ್ 150 ಅಂದರೆ ಟೋಟಲ್ 450 ಆಗುತ್ತೆ, 450 ಬರುತ್ತೆ. ಕ್ಯಾನ್ಸಲ್ ಮಾಡೋದಾದ್ರೆ 15 × 1, 15 × 3, 45 ಈ 0 ಪಕ್ಕದ ಬರುತ್ತೆ. ನೆಕ್ಸ್ಟ್ 10 × 1, 10 × 3, 30 ಕ್ಯಾನ್ಸಲ್ ಆಗುತ್ತೆ, ಇಲ್ಲಿ 3 ಉಳಿತು. ನೆಕ್ಸ್ಟ್ 3 × 3, 3 × 4, 12 ಕ್ಯಾನ್ಸಲ್ ಆಗಿ 1 × 4 = 4, 4 × 1 = 4 ಬರುತ್ತೆ. ಸೊ ಆ 3 ಜನ ಒಟ್ಟಾಗಿ ಆ ಕೆಲಸ ಮಾಡಲಿಕ್ಕೆ 4 ಡೇಸ್ ಬೇಕು ಅಂತ. ಆ 4 ಡೇಸ್ ನೋಡಲ್ಲ, ಆಪ್ಷನ್ ಬಿನಲ್ಲಿದೆ, ಅದು ಕರೆಕ್ಟ್ ಆನ್ಸರ್ ಆಗುತ್ತೆ. ಇದನ್ನು ಎಲ್ ಸಿ ಎಮ್ ಮೆಥಡಲ್ಲೂ ಮಾಡ್ಬೋದು, ಟ್ರೈ ಮಾಡಿ ನೋಡ್ರಿ. ನೆಕ್ಸ್ಟ್ 59th ಕ್ವೆಶನ್ ನೋಡ್ರಿ. ಒಂದು ಪರೀಕ್ಷೆಯಲ್ಲಿ 30% ವಿದ್ಯಾರ್ಥಿಗಳು ಗಣಿತದಲ್ಲಿ ನಪಾಸ್ ಆಗಿದ್ದಾರೆ. ನಪಾಸ್ ಅಂದರೆ ಫೇಲ್ ಆಗಿದ್ದಾರೆ ಅಂತ ಅರ್ಥ. 25% ಇಂಗ್ಲೀಷ್ನಲ್ಲಿ, 25% ವಿದ್ಯಾರ್ಥಿಗಳು ಇಂಗ್ಲೀಷಲ್ಲಿ ಫೇಲ್ ಆಗಿದ್ದಾರೆ ಅಂತ, ಮತ್ತು 15% ವಿದ್ಯಾರ್ಥಿಗಳು ಎರಡೂ ವಿಷಯಗಳಲ್ಲಿ ನಪಾಸ್ ಆಗಿದ್ದಾರೆ ಅಂತ. ಅಂದರೆ ಎಲ್ಲರೂ ಫೇಲ್ ಆಗಿರೋ ಪರ್ಸೆಂಟೇಜ್ ಕೊಟ್ಟಿದ್ದಾನೆ. 30% ಗಣಿತದಲ್ಲಿ ಫೇಲ್ ಆಗಿದ್ದಾರೆ, ನೆಕ್ಸ್ಟು 25% ಇಂಗ್ಲೀಷ್ನಲ್ಲಿ ಫೇಲ್ ಆಗಿದ್ದಾರೆ, ಮತ್ತು 15% ಅಲ್ಲಿ ಎರಡೂ ವಿಷಯಗಳಲ್ಲಿ ಫೇಲ್ ಆಗಿರೋ ಸಂಖ್ಯೆನ ಕೊಟ್ಟಿದ್ದಾನೆ. ಹಾಗಾದ್ರೆ ಪಾಸ್ ಆದವರ ಶೇಕಡಾವಾರು ಸಂಖ್ಯೆ ಎಷ್ಟು ಅಂತ ಕಂಡುಹಿಡಿಬೇಕು. 45% ಇದೆ, 55% ಇದೆ, 40% ಇದೆ, ಆ್ಯಂಡ್ ದೆನ್ 60% ಇದೆ. ಯಾವ್ದು ಕರೆಕ್ಟ್ ಅಂತ ಸಿಂಪಲ್ ಕ್ವೆಶನ್ನ. ಇದನ್ನು ವೆನ್ ಡಯಾಗ್ರಾಮ್ ಮೂಲಕ ತೋರಿಸಿ ನಿಮ್ಗೆ ಏನೊಂದು ಕ್ಲಾರಿಟಿ ಸಿಗುತ್ತೆ. ನಾನಿದು ಗಣಿತ ಸರ್ಕಲ್ ಬರೀತೇನೆ, ಫಸ್ಟ್ ಒನ್. ಇದು ಇಂಗ್ಲೀಷ್ ಅಂತ ತಗೊಳ್ತೇನೆ, ಗಣಿತ ಇಂಗ್ಲೀಷ್. ಅಲ್ಲಿ ಕೊಟ್ಟಿದ್ರೆ ಫಸ್ಟ್ ಆಫ್ ಆಲ್ ಅಲ್ಲಿ ನೋಡ್ರಿ, ಅಲ್ಲಿ ಕೊಟ್ಟಿರೋದು ಮೊದಲಿಗೆ ಏನು ಬರಿಬೇಕು ಅಂದರೆ, ನಾನು ಆಗ್ತಾರ ವೆನ್ ಡಯಾಗ್ರಾಮು, ಪಾಸ್ಡ್ ಸ್ಟೂಡೆಂಟ್ಸ್ ವೆನ್ ಡಯಾಗ್ರಾಮ, ಫೇಲ್ಡ್ ಸ್ಟೂಡೆಂಟ್ಸ್ ವೆನ್ ಡಯಾಗ್ರಾಮ್ ಅಂದರೆ ಇದು ನಪಾಸ್ ಆಗಿದ್ದಾರೆ ಅಂತ ಕೊಟ್ಟಿರೋದ್ರಿಂದ ಫೇಲ್ಡ್ ಸ್ಟೂಡೆಂಟ್ಸ್ ವೆನ್ ಡಯಾಗ್ರಾಮ್ ಗೊತ್ತಿರಲಿ. ಅಪಾಸ್ ಆಗಿದ್ದಾರೆ ಅಂತ ಎರಡು ಕಡೆನೇ ಇದೆ ಅಂದರೆ ಇದು ಫೇಲ್ಡ್ ಸ್ಟೂಡೆಂಟ್ಸ್ ವೆನ್ ಡಯಾಗ್ರಾಮ್. ಮೊದಲು ಈ ಜಾಗದಲ್ಲಿ ಏನು ಬರೀಬೇಕು ಅಂದರೆ, ಎರಡೂ ವಿಷಯಗಳಲ್ಲಿ ಫೇಲ್ ಆಗಿರೋ ಸಂಖ್ಯೆ ಬರೀಬೇಕು. ನೋಡ್ರಿ, 15% ಎರಡೂ ವಿಷಯಗಳಲ್ಲಿ ನಪಾಸ್ ಆಗಿದ್ದಾರೆ ಅಂತಿದೆಯಲ್ಲ, ಆ ಸಂಖ್ಯೆ ಫಸ್ಟ್ ಬರ್ಕೋಬೇಕು. 15% ವಿದ್ಯಾರ್ಥಿಗಳು ಎರಡೂ ವಿಷಯಗಳಲ್ಲಿ ಫೇಲ್ ಆಗಿದ್ದಾರೆ ಅಂತ ಇದೆಯಲ್ಲ, ಅದನ್ನು ಫಸ್ಟ್ ಬರ್ಕೋಬೇಕು. ಇವಾಗ ಮೊದಲನೇ ಸೆಂಟೆನ್ಸ್, ಗಣಿತದಲ್ಲಿ ಫೇಲ್ ಆಗಿರೋರು 30% ಇದೆ. ಗಣಿತ ಅಂದ ತಕ್ಷಣ ಇದಿಷ್ಟು ಸರ್ಕಲ್ ಕೂಡಿದ್ರೆ 30 ಆಗ್ಬೇಕು, ಇಷ್ಟು ಸರ್ಕಲ್ ಬರೋ ಎಲ್ಲ ಸಂಖ್ಯೆ ಸೇರಿ 30 ಆಗ್ಬೇಕು. ಆಲ್ರೆಡಿ 15 ಕಾಣಿಸ್ತಾ ಇದೆ ಅಂದರೆ ಇನ್ನು 15 ಮಾತ್ರ ಬರೀಬೇಕು, 15% ಮಾತ್ರ ಬರೀಬೇಕು. ನೆಕ್ಸ್ಟ್, ಇಂಗ್ಲೀಷಲ್ಲಿ 25% ಫೇಲ್ ಆಗಿದ್ದಾರೆ ಅಂತ. ಇಂಗ್ಲೀಷ್ ಸರ್ಕಲಲ್ಲಿ ಫೇಲ್ ಆಗಿರೋ ಎಲ್ಲ ಸೇರಿ 25 ಆಗ್ಬೇಕು,
ಇಲ್ಲಿ ಆಲ್ರೆಡಿ ಇಲ್ಲಿ 15 ಕಾಣಿಸುತ್ತೆ ಅಂದ್ರೆ ಇನ್ನು 10 ಮಾತ್ರ ಬರ್ಕೋಬೇಕು ಇಷ್ಟು ಬರ್ಕೊಂಡು ನೋಡ್ರಿ 15 ಪ್ಲಸ್ 15 ಅಡಿಷನ್ ಮಾಡ್ರಿ 30 ಪ್ಲಸ್ 10 40 ಅಂದ್ರೆ ಟೋಟಲ್ ಫೇಲ್ ಆಗಿರೋ ಪರ್ಸೆಂಟೇಜ್ ಕೇಳಿದ್ರೆ 40% ಫೇಲ್ ಆಗಿದ್ರೆ ಅಂತ 15 ಪ್ಲಸ್ 15 30 ಪ್ಲಸ್ 10 ಟೋಟಲ್ 40% ಫೇಲ್ ಆಗಿದ್ದಾರೆ ಅಂತ ಬಟ್ ಪ್ರಶ್ನೆ ಕೇಳಿರೋದು ಪಾಸ್ ಆದವರ ಶೇಕಡಾವಾರು ಸಂಖ್ಯೆ ಎಷ್ಟು ಅಂತ ಪ್ರಶ್ನೆ ಕೇಳಿದಾನೆ ಸೋ ಹಾಗಾಗಿ ನಾನು ಏನು ಮಾಡ್ತೀನಿ ಅಂದ್ರೆ ನೋಡಿ ಪಾಸ್ ಆದರ ಬೇಕಾದ್ರೆ ಅದನ್ನ ನೋಡಿದ ತಕ್ಷಣ ಹೇಳಬಹುದು 40% ಫೇಲ್ ಆಗಿದ್ರೆ ಅಂದ್ರೆ ಆಟೋಮ್ಯಾಟಿಕಲಿ 60% ಪಾಸ್ ಆದಂಗೆ ಮತ್ತೆ ಲೆಕ್ಕ ಮಾಡೋ ಅವಶ್ಯಕತೆ ಇಲ್ಲ ಪೆನ್ ತಗೊಂಡು ಬರ್ಕಂತಕ್ಕೆ ಅವಶ್ಯಕತೆನೇ ಇಲ್ಲ 40% ಫೇಲ್ ಆಗಿದ್ದಾರೆ ಅಂದ್ರೆ ರಿಮೈನಿಂಗ್ 60% ಪಾಸ್ ಆಗಿದ್ದಾರೆ ಅಂತ ಅಂತ ತೋರಿಸಬೇಕು ಅಂದ್ರೆ 100 ರಲ್ಲಿ 40 ಮೈನಸ್ ಮಾಡಬೇಕು ಇದನ್ನ 100 ಮೈನಸ್ 40 ಅಂದ್ರೆ 60% ಪಾಸ್ ಆಗಿದ್ದಾರೆ ಅಂತ ಕ್ಲಿಯರ್ ಅರ್ಥ ಆಯ್ತಾ ಓಕೆ ಕಮಿಂಗ್ ಟು ದಿ ಲಾಸ್ಟ್ ಕ್ವೆಶ್ಚನ್ 60th ಕ್ವೆಶ್ಚನ್ ಏನಿದೆ ಅಂತ ನೋಡ್ತಾ ಬನ್ನಿ ನೋಡ 60ನೇ ಪ್ರಶ್ನೆ ಏನಿದೆ ಅಂದ್ರೆ ಒಂದು ಚಿತ್ರ ಕೊಟ್ಟಿದನ ಈ ಚಿತ್ರದಲ್ಲಿರುವ ಚೌಕಗಳು ಕೌಂಟ್ ಮಾಡಬೇಕು ಈ ಚಿತ್ರದಲ್ಲಿ ಎಷ್ಟು ಚೌಕಗಳು ಇದ್ದಾವೆ ಅಂತ ಕೌಂಟ್ ದ ನಂಬರ್ ಆಫ್ ಸ್ಕ್ವೇರ್ಸ್ ಇನ್ ದ ಗಿವನ್ ಆಬ್ಜೆಕ್ಟ್ ಅಂತ ಕೊಟ್ಟಿರೋ ಚಿತ್ರದಲ್ಲಿ ಚೌಕಗಳ ಸಂಖ್ಯೆ ಆಪ್ಷನ್ ಎ 18 ಇದೆ 14 ಇದೆ ನೆಕ್ಸ್ಟ್ 10 ಇದೆ 9 ಇದೆ ಅಂತ ನೋಡಿ ಚೌಕಗಳ ಸಂಖ್ಯೆ ಕಂಡುಹಿಡಿಯೋದು ನಿಮಗೆ ಬೇರೆ ಬೇರೆ ತರ ಎಲ್ಲ ನೀವು ಕಲ್ತಿದ್ದೀರಿ ಬಟ್ ನಾನು ಒಂಚೂರು ಡಿಫ್ರೆಂಟ್ ಆಗಿ ಹೇಳ್ಕೊಡ್ತೇನೆ ಹೆಂಗೆ ಅಂದ್ರೆ ನಾನು ಹೇಳ್ಕೊಡೋ ಮೆಥಡ್ ಯೂನಿವರ್ಸಲ್ ಆಗಿ ಅಪ್ಲೈ ಆಗಬೇಕು ಎಲ್ಲ ತರ ಲೆಕ್ಕಗಳಿಗೆ ಅರ್ಥ ಅಪ್ಲೈ ಆಗಬೇಕು ಈ ಚಿತ್ರದಲ್ಲಿರೋ ಚೌಕಗಳ ಸಂಖ್ಯೆ ಸ್ಕ್ವೇರ್ಸ್ ಎಷ್ಟಿದ್ದಾವೆ ಅಂತ ಕೌಂಟ್ ಮಾಡಬೇಕಂದ್ರೆ ಯೂಶುವಲಿ ನೋಡ್ರಿ ಹಿಂಗೆ ಕಾಲಮ್ ವೈಸ್ 3 ಸ್ಕ್ವೇರ್ಸ್ ಇದ್ದಾವೆ ರೋ ವೈಸ್ 3 ಸ್ಕ್ವೇರ್ಸ್ ಇದ್ದಾವೆ ಅಂದ್ರೆ ಎಲ್ಲರೂ ಏನು ಮಾಡ್ತಾರೆ ಅಂದ್ರೆ ಇದು 1 ಸ್ಕ್ವೇರು ಇದು 2 ಸ್ಕ್ವೇರು ಇದು 3 ಸ್ಕ್ವೇರ್ ಅಂತ ಮಾಡ್ತೀರಿ ಅದು ಕರೆಕ್ಟ್ ಈ ಚಿತ್ರಕ್ಕೆ 1 ಸ್ಕ್ವೇರ್ ಅಂದ್ರೆ 1 ಪ್ಲಸ್ ಈ 2 ಸ್ಕ್ವೇರ್ ಅಂದ್ರೆ 4 ಈ 3 ಸ್ಕ್ವೇರ್ ಅಂದ್ರೆ 9 ಇವೆಲ್ಲ ಕೊಡ್ತೀವಿ 9 ಪ್ಲಸ್ 1 10 10 ಪ್ಲಸ್ 4 14 ಆಗುತ್ತೆ ಕರೆಕ್ಟ್ ಆನ್ಸರ್ ಆಗುತ್ತೆ ಇದು ಯಾವಾಗ ಅಪ್ಲೈ ಆಗುತ್ತೆ ಅಂದ್ರೆ ನಂಬರ್ ಆಫ್ ರೋಸ್ ನಂಬರ್ ಆಫ್ ಕಾಲಮ್ಸ್ ಈಕ್ವಲ್ ಇರಬೇಕು ಅಡ್ಡ ಸಾಲಲ್ಲಿ 3 ಚೌಕ ಇದ್ದರೆ ಕಂಬ ಸಾಲಲ್ಲಿ 3 ಇರಬೇಕು 3 × 3 4 × 4 1 × 1 5 × 5 ಈ ಥರ ಇದ್ದರೆ ಮಾತ್ರ ಈ ಮೆಥಡ್ ಅಪ್ಲೈ ಆಗುತ್ತೆ ಬಟ್ ಹಿಂಗೆ 4 ಕೊಟ್ಟು ಹಿಂಗೆ 3 ಕೊಟ್ಟರು ಅಂದ್ಕೊಟ್ರೆ ಅಥವಾ ಹಿಂಗೆ 5 ಕೊಟ್ಟು ಹಿಂಗೆ 4 ಕೊಟ್ಟರು ಅಥವಾ ಹಿಂಗೆ 3 ಕೊಟ್ಟು ಹಿಂಗೆ ಒಂದು 6 ಕೊಟ್ಟರು ಆವಾಗ ಈ ಮೆಥಡ್ ಬರಲ್ಲ ಸೊ ಯೂನಿವರ್ಸಲ್ ಆಗಿ ಎಲ್ಲ ಚಿತ್ರಗಳಿಗೆ ಅಪ್ಲೈ ಆಗ್ಬೇಕಂದ್ರೆ ನೋಡ್ರಿ ಈ ಥರ ಚಿತ್ರಕ್ಕೂ ಅಪ್ಲೈ ಆಗಬೇಕು ಅಥವಾ ಈಕ್ವಲ್ ಇಲ್ಲದೇ ಇರ್ತಕ್ಕಂಥ ಚೌಕಗಳಿಗೂ ಅಪ್ಲೈ ಆಗಬೇಕು ಅಂದ್ರೆ ಫಸ್ಟ್ ನೋಡ್ರಿ ಕಾಲಮೈಸು 1 2 3 3 ಚೌಕಗಳು ಕಾಣಿಸ್ತಾವೆ 3 ಬರೀನ ಹಿಂಗೆ ಕೌಂಟ್ ಮಾಡ್ರೆ ರೋ ವೈಸು 1 2 3 1 2 3 ಸೊ 3 ಇದ್ದಾವೆ 3 ಬರುತ್ತೆ ಸೊ ಅಡ್ಡ ಸಾಲಲ್ಲಿ 3 ನೆಕ್ಸ್ಟ್ ಕಂಬ ಸಾಲಲ್ಲಿ 3 ಚೌಕ ಇದಾವಲ್ಲ ಫಸ್ಟ್ 3 × 3 ಬರ್ಕೊಳ್ರಿ 9 ಆಗುತ್ತೆ ಸೊ ಅಷ್ಟೇ ಚಿತ್ರ ನೆಕ್ಸ್ಟ್ ಮುಂದೆ ನೋಡೋ ಅವಶ್ಯಕತೆನೇ ಇಲ್ಲ ಚಿತ್ರ ನೋಡೋಕೆ ಹೋಗ್ಬೇಡ್ರಿ ಇಲ್ಲಿ ನಂಬರ್ಸ್ ನೋಡ್ರಿ 3 ಏನು ನಂಬರ್ಸ್ ಬರ್ದಿರಲ್ಲ ಇವನ್ನ ಒಂದೊಂದು ರೆಡ್ಯೂಸ್ ಮಾಡ್ತಾ ಹೋಗ್ಬೇಕು ಒಂದೊಂದು ಕಡಿಮೆ ಮಾಡ್ತಾ ಹೋಗ್ಬೇಕು 3 ಇರೋದು 1 ಕಡಿಮೆ ಮಾಡಿದ್ರೆ 2 ಆಗುತ್ತೆ ಈ 3ನಲ್ಲಿ 1 ಕಡಿಮೆ ಮಾಡಿದ್ರೆ 2 ಆಗುತ್ತೆ 2 × 2 4 ಬರುತ್ತೆ ನೆಕ್ಸ್ಟ್ 2ನಲ್ಲಿ 1 ಕಡಿಮೆ ಮಾಡಿದ್ರೆ 1 ಬರುತ್ತೆ ಈ 2ನಲ್ಲಿ 1 ಕಡಿಮೆ ಮಾಡಿದ್ರೆ 1 ಬರುತ್ತೆ 1 × 1 1 ಆಗುತ್ತೆ ಮತ್ತು ಇಲ್ಲಿಂದ ಮತ್ತೆ ಕಡಿಮೆ ಮಾಡೋ ಅವಶ್ಯಕತೆ ಇಲ್ಲ 1 ಕಡಿಮೆ ಆದರೆ 0 ಆಗುತ್ತೆ 0 × ಎನಿಥಿಂಗ್ ವಿಲ್ ಬಿ 0 ಇಲ್ಲಿಗೆ ಸ್ಟಾಪ್ ಮಾಡಿ ಇವೆಲ್ಲ ಕೊಡ್ರಿ 9 × 1 = 10 ಪ್ಲಸ್ 4 = 14 ಆಗುತ್ತೆ ಟೋಟಲ್ 14 ಸ್ಕ್ವೇರ್ಸ್ ಇದ್ದಾವೆ ಸೊ ಅಲ್ಲಿ 14 ಅನ್ನೋದು ಆಪ್ಷನ್ ಬಿನಲ್ಲಿ ಇದೆ ಅದು ಕರೆಕ್ಟ್ ಆನ್ಸರ್ ಆಗುತ್ತೆ ಅರ್ಥ ಆಯ್ತಾ ನೋಡ್ರಿ ಓವರಾಲ್ ಆಗಿ ನಾನು ಈ ಪಿ ಸಿ ಎಕ್ಸಾಮಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇವೆಲ್ಲ ಪ್ರೀವಿಯಸ್ ಎಕ್ಸಾಮಲ್ಲಿ ಕೇಳಿರೋ ಪ್ರಶ್ನೆಗಳನ್ನು ಅನಾಲಿಸಿಸ್ ಮಾಡ್ತಾ ಬಂದಿನಿ 60 ಕ್ವೆಶನ್ಸ್ ಅದು ನೆಕ್ಸ್ಟ್ ಇದರ ಕಂಟಿನ್ಯೂಡ್ ಪಾರ್ಟನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಇವತ್ತಿನ ಕ್ಲಾಸು ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಏನಾದರೂ ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ತಾ ಬನ್ನಿ ಸೊ ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್